कर्नाटकसंस्कृतविश्वविद्यालयेन आयोज्यमानः अयं गान्धीस्मृतिराष्ट्रियकविसङ्गम कार्यक्रमः एतं कार्यक्रमं प्रति आगतानां सर्वेषां कवीनां हार्दं स्वागतं व्याहरामि कृपया सर्वेपि कवयः आगत्य वेदिकायाम् आसनानि अलङ्कुर्वन्तु इति प्रार्थये आदौ विद्वांसः डाक्टर् एच् वि नागराजराव महोदयः कृपया वेदिकाम् आगच्छन्तु इति प्रार्थये तथैव प्रोफेसर् जि एस् आर् कृष्णमूर्तिमहोदयाः तिरुपतितः समागताः तेपि कृपया आगच्छन्तु इति प्रार्थये विद्वांसः गुण्डमि गणपयहोळ्ळवर्याः गोकर्णप्रदेशात् आगताः तानपि हार्दं तेभ्यः अपि हार्दं स्वागतं द्राविडविश्वविद्यालयस्य कुलपतिचराः प्रोफेसर् रवा श्रीहरिवर्याः कृपया वेदिकामागत्य आसनम् अलङ्कुर्वन्तु इति प्रार्थ्यते मेलुकोटेतः समागताः विद्वांसः उमाकान्तभट्टवर्याः कृपया वेदिकामागत्य आसनम् अलङ्कुर्वन्तु बेङ्गळूरुनगरात् पूर्णप्रज्ञविद्यापीठे प्राध्यापकाः विद्वांसः रामविठ्ठलाचार्यवर्याः कृपया वेदिकामागत्य आसनम् अलङ्कुर्वन्तु डाक्टर् नागरत्न हेगडे महोदय प्रार्थ्यते कृपया आगत्य वेदिकायां स्वयम् आसनम् अलङ्करोतु इति प्रख्यातः वैद्यः डाक्टर् आर् शङ्कर्महोदय प्रार्थ्यते वेदिकामागत्य आसनम् अलङ्करोतु इति आदिचुञ्चनगिरितः समागतः विद्वान् मधुसूदन अणिगवर्यः प्रार्थ्यते वेदिकामागत्य आसनम् अलङ्करोतु इति शृङ्गेरी राजीवगान्धिपरिसरात् समागतः डाक्टर् राघवेन्द्रभट्टवर्यः प्रार्थ्यते वेदिकामागत्य आसनम् अलङ्करोतु इति कविकुलगुरु कालिदासंस्कृतविश्वविद्यालय समागतः डाक्टर् परागजोशिवर्यः प्रार्थ्यते वेदिकामागत्य आसनम् अलङ्करोतु इति अस्य कार्यक्रमस्य अध्यक्षम् ऊढ्वा अस्मान् अनुगृहीतवन्तस्सन्ति विद्वांसः डाक्टर् एच् वि नागराजराववर्याः संक्षेपेण किञ्चित् परिचयं कारयितुम् इच्छामि एते महाभागाः मैसूरुनगरस्थे प्राच्यविद्यासंशोधनालये संशोधकाः आसन् तत्र एतैः संशोधनकार्यं कृतं प्रसिद्धायाः सुधर्मासंस्कृतमासपत्रिकायाः सम्पादनकर्मणि एतेषां महद् योगदानं वर्तते डाक्टर् एस् एल् भैरप्पवर्यस्य सार्थः इति कथाग्रन्थस्य संस्कृतानुवादः एतैः कृतो वर्तते तन्निमित्तं केन्द्रसाहित्य अकाडमी प्रशस्तिरपि एभिः प्राप्ता वर्तते एतेषाम् उपन्यासशैली अत्यन्तं हृद्या मनोहरा च एतेभ्यः कार्यक्रमस्य परतया हार्दं स्वागतं व्याह्रियते अस्य कविसङ्गमकार्यक्रमस्य अध्यक्षं वहन्तु इति निवेद्यते इदानीं कविगोष्ठी अत्र आरभ्यते आदौ द्राविडविश्वविद्यालयस्य कुलपतिचराः प्रोफेसर् रव्वा श्रीहरिवर्याः तेभ्यः स्वागतं व्याह्रियते ते अत्र समागत्य अधुना गान्धिमहोदयस्य विषये पद्यानि वाचयन्तु इति प्रार्थ्यते अस्याः कवितायाः त्वां नौमि गान्धिप्रभो इति शीर्षिका वर्तते मया तावत् बाल्ये संस्कृतमेव अधीतं न आन्ध्रभाषा अधीता किन्तु एतावत् कालपर्यन्तम् अहम् आन्ध्रशाखायामेव आन्ध्रभाषाम् अध्यापयन् आसम् किन्तु मम अयं प्रयत्नः यद्यपि अहं संस्कृतभाषां न अपाठयं विद्यालयेषु तथापि तस्य विस्मरणं न भवतु इति प्रयत्नं करोमि तस्य प्रयत्नफलमेव एतादृशसमावेशु सम्मेलनं मदीयं त्वां नौमि गान्धिप्रभो गान्धिर्नेतृवरो गान्धिर्नेतृवरो विजयतात् गान्धिं स्मरन्त्वादरात् स्वेच्छा गान्धिवरेण विहिता देशे नमो गान्धये भीता गान्धिवराच्च ब्रिटिशाः भीता गान्धिवराच्च ब्रिटिशाः गान्धेस्तु शक्तिः परा गान्धौ भक्तिरतो विलसतात् त्वां नौमि गान्धिप्रभो अत्र प्रथमा द्वितीया तृतीया चतुर्थी इति सप्तम्यन्तानां विभक्तीनां सन्निवेशः कृतः तथा रामचन्द्रस्य कीर्तनश्लोकः वर्तते खलु तादृशः अयं श्लोकः
ग्रामादेशस्य भूत्यै खलु ग्रामाः देशस्य भूत्यै खलु परमाधारभूताः इतिहध्यायन् नित्यं तदीय प्रगतिविधीन् सूचयामासनैकान् ग्रामादेशस्य भूत्यै खलु परमाधारभूता इतिह ध्यायन्नित्यं तदीय प्रगतिविधीन् सूचयामासनैकान् अस्पृश्यत्वञ्च हेयं विततम् अस्पृश्यत्वञ्च हेयं विततमथ दुराचारमेवात्युदग्रं दूरीकर्तुं महात्मा दलितजनरतो बद्धदीक्षश्च गान्धी दूरीकर्तुं महात्मा दलितजनरतो बद्धदीक्षश्च गान्धी देशा अत्र इदानीं हरिजन इति शब्दं न दलिताः अनुमन्यन्ते अद्यत्वे केवलं दलितशब्दमेव ते इच्छन्ति दलितशब्दप्रयोगमेव इच्छन्ति किन्तु हरिजन इति नामापि गान्धिमहात्मना एव दत्तं तेभ्यः किन्तु किं वा कारणं हरिजन इति पदे तेषाम् इच्छा प्रयोगे इच्छा नास्ति अतः दलितपदस्य प्रयोगः कृतः देशाभ्युन्नतिकाङ्क्षिणा देशाभ्युन्नतिकाङ्क्षिणा च सततं दीनप्रजोद्धारणं लक्ष्यीकृत्य कुटीरकर्मनिचयः प्रोत्साहितो गान्धिना एवं मद्यमपीह दीनजनता नाशङ्करम् एवं मद्यमपीह दीनजनता नाशङ्करं श्रद्धया दूरीकर्तुमथापि तेन विहितो शस्यः प्रयत्नो महान् यस्वीयं परतन्त्रभारतममुं यस्वीयं परतन्त्रभारतममुं कर्तुं स्वतन्त्रं पुनः धीरः सन् युयुधे निरन्तरमहो शान्त्यायुधशत्रुभिः यस्वीयं परतन्त्रभारतममुं कर्तुं स्वतन्त्रं पुनः धीरः सन् युयुधे निरन्तरमहो शान्त्यायुधः शत्रुभिः सत्यं शान्तिम् अहिंस्रतां च सत्यं शान्तिमहिंस्रतां च व्यदधात् यो जीवनालम्बनं तस्य जीवनस्य आलम्बनम् एतत्त्रयमेव सत्यं शान्तिमहिंस्रतां च व्यदधात् यो जीवनालम्बनं तं वन्दे सुचरित्रमद्य जगति ख्यातं तु गान्धिं मुहुः तं वन्दे सुचरित्रमद्य जगति ख्यातं तु गान्धिं मुहुः गैर्वाणी ज्ञानशून्यो न हि खलु भवितुं प्राज्ञ एवात्र पूर्णः गैर्वाणी ज्ञानशून्यो न हि खलु भवितुं प्राज्ञ एवात्र पूर्णः गैर्वाणी ज्ञानशून्यः पूर्णः प्राज्ञः भवितुं न शक्नोति अत्र भारते देशे विदेशेषु भवितुं शक्नोति अत्र तु भारते देशे यदि गैर्वाणी भाषायाः ज्ञानं न भवति सः पूर्णप्राज्ञो न भवति इति गान्धीमहात्मनः निश्चयः गैर्वाणी ज्ञानशून्यो न हि खलु भवितुं प्राज्ञ एवात्र पूर्णः एवं सर्वाङ्गपूर्णा विलसति सुरवाक् भारते वर्ष एव एवं सर्वाङ्गपूर्णा विलसति सुरवाक् भारते वर्ष एव इत्थं भूयोभिमानात् प्रकटितसुरवाक् प्रेमपूर्वं महान्तम् इत्थं भूयोभिमानात् प्रकटितसुरवाक् प्रेमपूरं महान्तं वन्देऽहं देववाणी प्रणयिनममितं गान्धिवर्यन्तु भूयः वैदेशवस्तुनिचयस्य बहिष्कृतिञ्च विदेशशब्दस्य तद्धितान्तःप्रयोगः वैदेशवस्तुनिचयस्य बहिष्कृतिं स्वदेशीयवस्तुनिचये तु अभिमानमेव सम्प्रेरयंस्तु
निजदीनजनस्य च आर्थीं कर्तुं दशां प्रयतते स्म समुन्नतां सः वैदेशवस्तुनिचयस्य बहिष्कृतिं स्वदेशीयवस्तुनिचयेत्वभिमानमेव सम्प्रेरयंस्तु निजदीनजनस्य चार्थीं कर्तुं दशाम् आर्थीं दशां दशां प्रयतते स्म समुन्नतां सः नमो भवद्भ्यः कविताः प्रस्तुतवद्भ्यः प्रोफेसर् रवार् श्रीहरिमहोदयेभ्यः धन्यवादाः अधुना तिरुपतिस्थ राष्ट्रीयसंस्कृतविद्यापीठस्य साहित्यविभागाध्यक्षाः प्रोफेसर् जे एस् आर् कृष्णमूर्तिवर्याः अत्र समुपस्थिताः तेभ्यः कार्यक्रमस्य अस्य परतया हार्दं स्वागतं व्याह्रियते संक्षेपेण किञ्चित् परिचयं करोमि ते तिरुपतिस्थ राष्ट्रीयसंस्कृतविद्यापीठे साहित्यविभागाध्यक्षाः पञ्चविंशत्यधिकाः शोधच्छात्राः तेषाम् अधीने कार्यं कुर्वाणाः महामहोपाध्याय इति बिरुदाङ्किताः सन्ति एते अकाडमी प्रशस्तिरपि एभिः प्राप्ता विद्यते ते अधुना अस्मिन् गान्धीस्मृतिसंस्कृतकविसङ्गमकार्यक्रमे कविताः प्रस्तुवन्तु इति प्रार्थये श्रीमद्भ्यः गुरुभ्यो नमः वैदर्भीजानिः असकृत्पाञ्चालीजानि पूजितः गौडीन् रीतिं सुमधुरां दद्यान्नः नन्दनन्दनः इतः पूर्वस्यां सभायां ये विद्यन्ते ते सर्वेपि नन्दनन्दनस्वरूपायो भवन्ति प्राक्तनाः अस्माकं कुलपतिचराः वेङ्कटेशनामधारिणः अधुनातनाः कार्यभारकुलपतयः सन्ति श्रीनिवासाः अस्य गान्धीस्मृतेः तत्र अधिकारिणः भवन्ति तेऽपि श्रीनिवासाः एव श्रीधराः रङ्गनाथाः अस्माकं श्रीहरिमहाभागाः एतेभ्यः सर्वेभ्यः अपि प्रणामाः एतत्स्वरूपत्वेन मया क्रियते मन्दारैररविन्दसुन्दरसुमैरिन्दीवरैरिन्दिरा वृन्दावन्दितनन्दनन्दनसदानन्दैर्मरन्दावृतैः कुन्दैरिन्दुसमैस्समोदमुदिरैर्वन्दारुबृन्दैर्मृदा वन्द्यान् सभ्यगणानमन्दविदुषा वन्दामहे साधनम् एतेन सर्वेभ्यः कविभ्यः सादरं प्रणम्य अभी हमारे जो पूर्व सभा के अध्यक्ष उन्होंने कहा कि गांधी जी में क्या है जो आकर्षक है आकर्षण तत्व तो कुछ है ही नहीं कैसे हो गए मैंने क्रिया सिद्धि सत्वे भवति महतान नोपकरणे तेषां क्रिया सिद्धिरेव भवति नामने अस्ति शक्तिः कार्ये अस्ति शक्तिः संकल्पे अस्ति शक्तिः तां शक्तिं पुरस्कृत्य उस शक्ति को ध्यान में रखते हुए हम सबको जो है उनके अनुसरण करना चाहिए मेरी कविता का जो शीर्षक है भवदीय दिव्य चरितं ध्येयं सदा भारतैः हे गांधिन भवदीय दिव्य चरितं ध्येयं सदा भारतैः गांधिन हे भवदीय वंश एव अखिलः सौजन्यगन्धं वहन् गांधी इत्यस्य गान्धिनोति इति कथयन्ति एते गन्धं वहन्ति इति गान्धी इति उच्यते उसको सौजन्यरूप परिमल को जो है जो प्रसारित करने वाले ये गांधी हैं अन्वर्थः खलु मोहनः उसके बाद मोहन शब्द आया अन्वर्थः खलु मोहनः प्रतिजनैः प्रतिजनं सम्मोहयन् मोदयन् अत एव मोहनः पुनः दास् दासोऽसि प्रथितः प्रपञ्चपटले साक्ष्यं दास्यं कुर्वन् प्रथितः जातः भवान् अनन्तरं कर्मचन्द् इति अस्ति तातस्य नामापि च आह्लादेन च कर्मणा खलु पिता चन्द्रः यथार्थाविदा भवानपि यथार्थाविदा तव भवतः पितापि यथार्थाविदा अतः गान्धिन्हे भवदीय दिव्यचरितं ज्ञेयं सदा भारतैः भव्यन्ते जननञ्च गुर्जरतले भव्यन्ते जननञ्च गुर्जलतले विद्यार्जनं लण्डने सेवा दक्षिण आफ्रिका जनपदे आन्दोलनं भारते आङ्ग्लेयैः सह भारतीयजनता स्वातन्त्र्यलक्ष्यञ्च यत् गान्धिन्हे भवदीय दिव्यचरितं ध्येयं सदा भारतैः एतेषां नामानि भवन्ति बापूजी बिरुद
प्रसिद्ध यशस प्रसिद्ध यशसा जातः पिता भूतले जाते पिता भूतले जाति पिता महात्मा गांधी प्रसिद्ध यशसा जाते पिता भूतले सुज्ञानेन च कर्मणां च तपसा नामना महात्मा ह्यसि अतएव महात्मा इति साक्षात रवींद्रनाथ ठाकुर महोदय एव तम महात्मा हे गुरुदेव इति जब उन्होंने संबोधन किया तो तुम तो महात्मा हो। इसी तरह जो है हमारे जो सुभाष चंद्र बोस ने कहा कि तुम जाति के पिता हो फादर ऑफ नेशन एवं रूपेण कृतम इति गच्छते राष्ट्र इत्यर्थ स्थाने तत्खिल सर्वमेव भवति प्रामाणिकं सत्यशः गांधिनिहे भवदीय दिव्यचरितं ध्येयं सदा भारतैः गीता नित्यमधीयते तव आश्रमे कथं भवति नित्यजीवनं ध्येयं सदा भारतैः गीता नित्यमधीयते रघुपतेर् नामापि जेगीयते सत्यावाक् परिपाल्यते स्म जनता हिंसा नतंतन्यते कदापि तंतूनां वयनं सदाश्रमपदे दासैस्सदा कार्यते गांधिन्हे तव चेष्टितं जनतया ध्येयं सदा भारतैः हे गांधिन् तेन ध्रुयते हे गांधिन् तव दंड एव ऋजुतां स दण्डः न तु तिर्यक् दण्डः दण्डः ऋजुदण्ड एव ध्रियते हे गांधिन् तव दंड एव ऋजुतां सत्याग्रहं बोधयन् वक्त्रेते सुविलोचनं स्थिरपथं संदेश संपत्प्रदं इदु सुलोचनद्वयं दीर्घदृष्टिमपि दर्शयति अतीव साधुपथमपि दर्शयति दन्तैर्हीनमुखं नाम दन्ताः न भवन्ति अतीव हसा हसां कुर्वन्ति दन्तैर्हीनमुखं रुषा परिहृतं शान्तञ्च भावं वहतु सर्वं जीवनदर्शनं सुविमलं संबोधयन् त्यञ्जसा हे गांधिन् भवदीय दिव्यचरितं ध्येयं सदा भारतैः नाम अत्र गांधेः जन्मदिवसः शुक्रवासरे अनन्तरञ्च अस्माकं साम्राज्य स्वातन्त्र्य प्राप्तिरपि शुक्रवासरे एवमेव तेषां पुनः अन्तिमदिनमपि शुक्रवासरे एव जातम् इति मया पठितं तदेव हे गांधिन् भृगुवासरे शुभजनिं प्राप्यैव लक्ष्मीयुतं शुभजनिं प्राप्यैव लक्ष्मीयुतं श्रीमद्भारत भूमिमण्डलमहास्वातन्त्र्यमप्यद्भुतं श्रीमद्भार्गववासरे शुभदने सम्पादयन् दापयन् तावत्पर्यन्तं तथा कृतवान् तस्मिन्नेव दिने च नाकपदवीं सम्प्राप्तवान् भूतलात् तत्रापि स्वातन्त्र्यमानेतुम् इतः स्वातन्त्र्यं सम्पाद्य दत्तमेव पुनः तत्रापि स्वातन्त्र्यं सम्पादयितुं तत्र गतवान् अत्युच्चैः पदवी स्थितोपि बहुशः पद्भ्यां सदा सञ्चरन् कदापि विमानयात्रां न कृतवान् गान्धीमहोदयः नाम यत्र कुत्रापि गच्छन्ति चेत् तदा कदाचित् नौकायानेन गतम् अन्यत्र गतं यावज्जीवं तेन विमानं नाधिरूढम् अत्युच्चैः पदवी स्थितोपि बहुशः पद्भ्यां सदा सञ्चरन् ग्रामं ग्राममहर्निशं बहुपुरं भ्रामं भ्रमं भारतं चम्पारण्य सदङ्गनानुचरितं दारिद्र्यकष्टं पुरा पश्यन् आढ्यपटान् विहाय कुपटान् वस्त्रद्वयमेव तेन धृतं कुपटान् सद्यः दधौ भारते तादृशः दयामूर्तिः कुत्रापि न भवति अत्युच्चैः पदवी स्थितोपि बहुशः पद्भ्यां सदा सञ्चरन् ग्रामं ग्राममहर्निशं बहुपुरं भ्रामं भ्रमं भारतं चम्पारण्यसदङ्गनानुचरितं दारिद्र्यकष्टं पुरा पश्यन् आढ्यपटान् विहाय कुपटान् सद्यः दधौ भारते चण्डालोस्तु स च द्विजोस्तु गुरुरित्येषा मनीषा मम चण्डालोस्तु स च द्विजोस्तु गुरुरित्येषा मनीषा मम वाक्यञ्चेदमनारतं सुमनसा तथ्यञ्च पथ्यं मुदा कुर्वन् भारतभूतले हरिजनानुद्धारयन् जीवयन् यस्त्वां सद्गुरुमेव सत्यमनसा सम्भावयो यामो वयं भवानेव सद्गुरुः कर्मणा एतत् सर्वमपि कृतवान् इति
सत्याहिंसे बहु सरलता ब्रह्मचर्यं पवित्रं एते षड्गुणाः अपेक्षिताः भवन्ति गांधी तत्र मते सत्याहिंसे बहु सरलता ब्रह्मचर्यं पवित्रं शाकाहारः सकल जनता देवता संप्रदाये आस्था भावः सहज विचलः भूयसा धारणीयाः इत्थं षट् गुण समुदय इत्थं तत् षट् गुण समुदयं ह्याचरन् धन्यधन्यः हे गांधिन् भवदीय दिव्यचरितं ज्ञेयं सदा भारतैः अनया एका भवति अपरा एका अवतारोऽसि आधुनिक परिप्रेक्ष्ये कथं तत्र गांधेयवादः जातः इति गांधिन् मा कुरु विश्वासं तव वेदमुपास्महे हे गांधिन् मा कुरु विश्वासं तव वेदमुपास्महे शिरस्त्राणं तवैवाद्य धराम इति ते भ्रमः शिरस्त्राणं तवैवाद्य धराम इति ते भ्रमः दण्डमेकञ्च ते दत्त्वा हस्ते ग्रामे चतुष्पथे तव प्रतिष्ठां कुर्मोऽत्र न कदापि भ्रमं कुरु न कदापि भ्रमं कुरु अक्टोबर् द्वितीयाङ्के यशोगानं प्रकुर्महे इति भ्रान्तः सदा मा भूः नूनं गान्धी महोदय त्वन्मार्गगामिनो ह्यस्मान् श्रद्धस्व च कदापि न दिवङ्गतस्य ते वाक्यं कथं वा शृणुमो वयं यदि भुविध विद्यमानस्य वचनं न शृणुमः चेत् दिवङ्गतस्य ते वाक्यं कथं वा शृणुमो वयं स्वर्गे स्वप्ने त्वया दृष्टं भारतं रामपालकं रामपालितं वयं कदापि स्वप्नं न पश्यामोऽत्र न निश्चयः रामपालं नास्माहि स्वप्नेऽपि न दृश्यते मद्यपानं हानिकरं चेति वाक्यं रटामः मद्यपाने च नो बन्धः नास्ति नास्तीति नास्ति च सर्वकारो हि यतते सर्वकारो हि यतते मद्यं पाययितुं जनान् निःसङ्कोचेन जनता मद्यपानरता हृदा नित्यं खादी वस्त्रतन्तून् वयन्तामित्युपादिशः खादीं वयं धारयाम भ्रमामो भूमिमण्डले अर्धरात्रे च लल्ना सर्वालङ्कारमण्डिता नरेन्द्रमार्गे निर्भीकं यदि भद्रं चरेद्यदि तदैव भारतं राष्ट्रं स्वातन्त्र्येण विराजते इति त्वं सर्वदोद्घोषं चकर्थ इति शुश्रुम अस्माभिः न श्रुतं चकर्थ इति शुश्रुम तातः त्वं स्वर्गतो रात्रौ नेत्रमुन्मील्य पश्यसि शृङ्गाटकसहस्रेषु शृङ्गाराभासदारुणान् सामूहिकबलात्कारान् मानभङ्गादिदारुणान् नेतृवर्गाश्रितान् दृष्टान् दक्षसि क्रन्दनैः सह भवन्तु मानभङ्गाश्च भूरिभूरि प्रवर्तिताः तादृग्वार्ता समूहस्य पत्रिकासु प्रसारणं मामाकाष्ठ च भूयो हि पत्रकारा नमोऽस्तु वः इत्येव तेषां निनदः रक्षका एव भक्षकाः सुप्रजापालकाः सर्वे निर्वाचितमहोदयाः प्रकाशं घोषयन्त्यत्र मूकान्धबधिरा इव नाम्ना चैवोपनाम्ना च कुलधर्मविचक्षणाः ग्रामतो लोकतो वापि सांसदत्वं चिकीर्षवः मतानि कस्य धर्मस्य कुलस्यापि कतीति च इत्येवं गणनामात्रपरायणपरावयम् येन केनाप्युपायेन धनमद्यसुमारणैः सर्वदा विजयोऽस्माकं नूनं भवतु निश्चितं पूर्वे ये राजनेतारः युवनेतार एव च कुलधर्मावङ्गबलं तव गानं शृणोति कः ईश्वर अल्ला तेरेनाम् इति नामम् इति गानं पुरातनं सत्याहिंसे आयुधे मे वृधारण्यकरोदनं धर्मस्य निरपेक्षत्वं वाक्यं को वा ग्रहीष्यति चयनाख्ये ऋणे रङ्गे कुलधर्मौ महायुधे
जीवने चतुरंगेस्मिन् हिंसा सत्ये पुरोगते स्वपानतुल्ये चास्माकं वृथात्वं न विचारय किमर्थं भो वृथा खिन्नः तव कार्यं किमत्र हि अन्तेऽहं कथयिष्यामि कर्णं दत्त्वा शृणुष्व भोः सर्वासां देवतानां च पूजां कुर्मोत्र श्रद्धया श्रीकृष्णस्यापि च यद्वाक्यं शृणुयापि शृणुयाम कदापि न इदं सत्यं ब्रवीम्यद्या महात्मन् त्वां निवेदये त्वां सर्वे वयम् अत्राद्य पूजयाम दिवानिशं न पालयामस्ते वाक्यं प्रतिजानीमहे वयं त्वमेव ह्यवतारो हि कृष्णो रामो यथा कलिः एकदा एकादशावतारत्वं मन्महे अगस्तमासके पञ्चदशदिनाङ्के त्रामालान्ते धारयामहे तव वाक्यं न कुर्मोऽत्र धन्यवादः नमस्कारः अस्मिन् कार्यक्रमे गोकर्णप्रदेशात् समुपस्थिताः विद्वांसः गुण्डमे गणपयहोळ्ळवर्याः तेभ्यः कार्यक्रमस्य अस्य परतया हार्दं स्वागतं व्याहरामि गणपयहोळ्ळवर्याः कर्णाटके सुप्रसिद्धे गोकर्णक्षेत्रे श्री मेधा दक्षिणामूर्ति वेदभवन संस्कृतमहाविद्यालये प्राध्यापकपदे प्राचार्यप्रदेश दायित्वम् ऊढ्वा निवृत्ताः साहित्ये आचार्याणां महती गतिः साहित्यशास्त्रस्य अध्यापनं कृतं लेखनकर्मणिपि गतिर्वर्तते सम्भाषणसन्देशपत्रिकायां प्रतिमासं प्रकाश्यमानः निकषोपलः अतीव जनप्रियः वर्तते बहूनि गीतानि आचार्यैः विरचितानि डाक्टर् एस् एल् भैरप्पवर्यस्य तब्बलियु नीनादिमग्ने इति कथाग्रन्थः एभिः अनाथोऽसि इति नाम्ना अनूदितः वर्तते अस्मिन् कार्यक्रमे तेषां स्वागतम् अत्र आगत्य पद्यानि प्रस्तुवन्तु इति प्रार्थ्यते नमांसि सर्वेभ्यः तत्र कालनियमः अस्ति इति कारणात् केवलं मया यत् रचितं तत् पठामि सरागम् राष्ट्रपिता गान्धीतातः हे गान्धीतात राष्ट्रपिता त्वं भवनमिदं तव राष्ट्रम् हे गान्धीतात राष्ट्रपिता त्वं भवनमिदं तव राष्ट्रम् भवनमिदं तव राष्ट्रम् राष्ट्रप्रजा भ्रातृभगिन्यः राष्ट्रप्रजा भ्रातृभगिन्यः ते वसुधैव कुटुम्बकम् ते वसुधैव कुटुम्बकम् हे गान्धीतात राष्ट्रपिता त्वं भवनमिदं तव राष्ट्रं भुवनमिदं तव भवनम् वैष्णव जनसम्पूजितम् रघुपतिराघव राजरामं वैष्णवजन सम्पूजितं रघुपति राघव राजरामं जपसि स्मरसि निरन्तरं जपसि स्मरसि निरन्तरं कार्ये धैर्यं वहसि हे गान्धीतात राष्ट्रपिता त्वं भुवनमिदं तव भवनम् यतः गान्धिभवनमिति अस्ति गीतोक्तमनासक्तियोगं कर्मणि धत्से निष्कामं गीतोक्तम् अनासक्तियोगं कर्मणि दत्से निष्कामं राममुदाहर कर्मसमाचर इति गीतां सन्दिशसि
राम कहो काम कहो इति गीता सारः इति वदन्ति ते तदत्र उक्तम् हे गान्धितात् राष्ट्रपिता त्वं भुवनमिदं तव भवनं दीनबन्धुतां साधुमित्रतां सम्पादयसि राष्ट्रहितं दीनबन्धुतां साधुमित्रतां सम्पादयसि राष्ट्रहितम् अहर्निशं जनसेवायै स्वजीवनम् अर्पयसि अहर्निशं जनसेवायै स्वजीवनम् अर्पयसि हे गान्धितात् राष्ट्रपिता त्वं भुवनमिदं तव भवनं पञ्चशीलमिह जीवनमन्त्रः पञ्चशीलमिह जीवनमन्त्रः सत्यपथेन सञ्चरसि सत्यपथेन सञ्चरसि सत्यमहिंसा प्रबलमस्त्रं सत्यम् अहिंसा प्रबलम् अस्त्रं स्वातन्त्र्यान्दोलन समरे स्वातन्त्र्यान्दोलन समये हे गान्धितात् राष्ट्रपिता त्वं भुवनमिदं तव भवनम् विदेशी वस्त्रबहिष्कारेण स्वदेशी वस्तुनिर्माणेन विदेशी वस्त्रबहिष्कारेण स्वदेशी वस्तुनिर्माणेन त्वया हि सत्याग्रहबद्धेन त्वया हि सत्याग्रहबद्धेन परदास्यं खलु मुक्तं परदास्यं खलु मुक्तं हे गान्धितात् राष्ट्रपिता त्वं राष्ट्रमिदं तव भवनं हे शान्तिदूत देशशान्तये तवोपदिष्टं मार्गम् हे शान्तिदूत हे गान्धितात् हे शान्तिदूत हे गान्धितात् देशशान्तये तयोपदिष्टं मार्गम् अनुसराम सततासैत्या अनुसराम सततासैत्या सदा नमस्ते भवतु हे गान्धितात् हे शान्तिदूत नमो नमस्ते भवतु नमस्कार आचार्येभ्यः धन्यवादाः मेलुकोटे प्रदेशात् कार्यक्रमं प्रति समुपस्थिताः सन्ति विद्वांसः उमाकान्तभट्टवर्याः तेभ्यः कार्यक्रमस्य अस्य परतया हार्दं स्वागतं व्याहरामि विद्वांसः उमाकान्तभट्टवर्याः उत्तरकन्नडाभिजनाः मैसूरुविश्वविद्यालये संस्कृतस्य आङ्ग्लस्य च स्नातकोत्तर अध्ययनं कृत्वा उन्नतश्रेण्याम् उत्तीर्णाः प्रकृतं मेलुकोटे सर्वकारीयसंस्कृतमहाविद्यालये न्यायशास्त्रविभागे ज्येष्ठाः प्राध्यापकास्सन्ति एतेषाम् इदं वैशिष्ट्यं भवति छन्दस्वती इति पद्यपत्रिकायाः एते सम्पादकाः भृङ्गमार्गः इत्यादीनां बहूनां काव्यानि अपि रचितानि एते कृपया अधुना पद्यानि वाचयन्तु इति प्रार्थये अस्य कविसङ्गमस्य अध्यक्षस्थाने विराजमानः विद्वांसः एच् वि नागराजमहोदयः अन्ये च पण्डिताः ಗಾಂಧಿ ಭವನಕ್ಕೆ ಬರುವಾಗ
ನಾನು ಗಾಂಧಿ ಸ್ಮೃತಿ ಬಗ್ಗೆ ಆಲೋಚನೆ ಮಾಡ್ತಾ ಬಂದೆ. ನನಗನಿಸಿದ್ದೇನು ಅಂದರೆ, ಭಾರತ ದೇಶ ಇವತ್ತು ಗಾಂಧೀಜಿಯವರನ್ನು ಮರೀತಾ ಇದೆ ಎನ್ನುವುದು ಪ್ರಕಟವಾದ ಸತ್ಯ. ಅದು ಯಾಕೆ ಮರೀತಾ ಇದೆ ಎನ್ನುವ ಕಾರಣ ಕೇಳೋದಕ್ಕಿಂತ, ಮರೆಯುವ ಹಾಗೆ ಯಾಕಾಯಿತು ಎನ್ನುವಂತಹ ಒಂದು ಸಂದರ್ಭದ ಸಮಾಲೋಚನೆ ಮಾಡುವ ಅಗತ್ಯ ಇದೆ. ಆದರೆ ಒಂದು ಸಂಸ್ಥೆ ಈ ಕಾರ್ಯವನ್ನು ನಿರ್ವಹಿಸುವಾಗ ಬಹುಶಃ ಅದರ ಹಿನ್ನೆಲೆಯಲ್ಲಿ ಇನ್ನೊಂದು ಒಂದು ಮುಖ ಇದೆ ವಿಚಾರದ್ದು. ಅದು ಯಾವುದು ಅಂದರೆ, ಗಾಂಧೀಜಿಯವರ ಸ್ಮೃತಿ ಹೇಗಿತ್ತು ಅಂತ. ಅದು ಬಹಳ ಮುಖ್ಯವಾದ್ದು. ಕೇವಲ ಭಾರತಕ್ಕೆ ಅಂತಲ್ಲ, ಇಡೀ ವಿಶ್ವಕ್ಕೆ ಗಾಂಧೀಜಿಯವರ ಸ್ಮೃತಿ ಭಾರತಕ್ಕೆ ತಾರಕ ಇರಬಹುದು. ಆದರೆ ಗಾಂಧೀಜಿಯವರ ಸ್ಮೃತಿ, ಅವರ ಅಂತರಂಗದಲ್ಲಿರುವ ಸ್ಮೃತಿ ಏನಿದೆ, ಅದು ವಿಶ್ವಕ್ಕೆ ಪೂರಕವಾಗಿದೆ, ಪ್ರೇರಕವಾಗಿದೆ. ಆ ವಿಷಯವನ್ನು ಒಳಗೊಂಡಂತೆ ಒಂದು 10 ಪದ್ಯಗಳನ್ನು ನಾನು ಮಾಡಿದ್ದೇನೆ. ಬೇಗ ಬೇಗ ವಾಚಿಸುವುದಕ್ಕೆ ಪ್ರಯತ್ನ ಮಾಡ್ತೇನೆ. ಗಾಂಧಿ ಗರಿಮಸ್ತವನಂ, ಗಾಂಧಿ ಶಬ್ದದ ವ್ಯುತ್ಪತ್ತಿಯನ್ನು ಮನಸ್ಸಲ್ಲಿ ಇಟ್ಟುಕೊಂಡು ಮೊದಲನೆಯ ಪದ್ಯ. ಗಾಂಧುನೋತಿ ಪರದೇಶಿ ದೂಷಿತಾಂ, ಗಾಂಧಿನೇ ಧಿನೋತಿ ನಿಜ ಭಾವಭೂಷಿತಾಂ. ಗಾಂಧುನೋತಿ ಪರದೇಶಿ ದೂಷಿತಾಂ, ಗಾಂಧಿನೋತಿ ನಿಜ ಭಾವಭೂಷಿತಾಂ. ಗಂಧಯಂಶ್ಚ ಪರಿತೋ ಹಿ ಭಾರತಂ, ಗಾಂಧೀಜೀತಿ ಕಥಿತೋ ಜನೈರ್ಮುದಾ. ಜನರೆಲ್ಲ ಗಾಂಧೀಜಿ ಅಂತ ಕರೆಯೋದಕ್ಕೆ ಕಾರಣ ಏನು ಅಂತಂದರೆ, ಈ 3 ಅಭಿಪ್ರಾಯದಿಂದ ಅಂತ ಇಟ್ಕೊಂಡಿದ್ದೇನೆ. ಗಂಧಯತೀತಿ ಗಾಂಧಿ, ಗಾಂಧಿ ಹೇಗೂ ನಿರ್ವಚನ ಮಾಡ್ಕೋಬಹುದು. ಸತ್ಯಮೇವ ಪರಿಪಾಲಯನ್ ಚಿರಂ, ಪ್ರೇಮ ಭಾವ ಪರಿಪೋಷಣೇನ ಚ. ಸರ್ವಭಾರತ ಹೃದಂತರೇ ಪಿತೇ ತ್ಯಾಪ್ತವಾನ್ ಮೃದುತರೇ ಸ್ಥಿರಂ ಪದಂ. ಪಿತಾ ಎಂಬುದು ಸ್ಥಿರವಾದ ಪದ. ಆದರೆ ಆ ಪದವನ್ನು ಅವರು ಪಡ್ಕೊಂಡಿದ್ದೆಲ್ಲಿ ಅಂದರೆ, ಭಾರತೀಯರ ಮೃದುತರವಾದ ಹೃದಯದಲ್ಲಿ. ಅಂದರೆ ಭಾರತೀಯರಲ್ಲಿ ಚಾಂಚಲ್ಯ ಇದೆ, ಇನ್ನೂ ಪಕ್ವತೆ ಇಲ್ಲ. ಈ ವಿಷಯವನ್ನೆಲ್ಲ ಸೂಚಿಸುವುದಕ್ಕೆ ನಾನು ಅಭಿಪ್ರಾಯವನ್ನು ಇಟ್ಟಿದ್ದೇನೆ. ಸರ್ವಭಾರತ ಹೃದಂತರೇ ಪಿತೇ ತ್ಯಾಪ್ತವಾನ್ ಮೃದುತರೇ ಸ್ಥಿರಂ ಪದಂ. ಸರ್ವಲೋಕ ಸುಖ ಜೀವನಾರ್ಥಕಂ, ರಾಮರಾಜ್ಯಮು ಯುಗಾಂತರೇ ಶ್ರುತಂ. ಸತ್ಯತಃ ಪುನರ್ ಅಕಲ್ಪಯತ್ ಪಿತಾ, ರಾಮರಾಜ್ಯ ಪದ ಭೂಷಿತಂ ಸ್ವತಃ. ರಾಮರಾಜ್ಯವನ್ನೇ ಗ್ರಾಮರಾಜ್ಯ ಎಂಬ ರೂಪದಲ್ಲಿ ಗಾಂಧೀಜಿಯವರು ನಮ್ಮ ದೇಶದಲ್ಲಿ ಕಲ್ಪಿಸಿಕೊಟ್ಟಿದ್ದಾರೆ ಅಂತ. ಯಾಕೆಂದರೆ ಗ್ರಾಮ ಎಂಬಲ್ಲಿ ರಾಮ ಇದ್ದಾನೆ. ರಾಮಂ ಸ್ಮರನ್ ಸತ್ಯ ಪರಾಕ್ರಮಂ ತಂ ಸತ್ಯಾಗ್ರಹಂ ಶೋಧಿತವಾನ್ ಮಹಾತ್ಮ. ಉಪಜಾತಿಯನ್ನು ಇಲ್ಲಿ ತಗೊಂಡಿದ್ದಾನೆ. ರಾಮಂ ಸ್ಮರನ್ ಸತ್ಯ ಪರಾಕ್ರಮಂ ತಂ ಸತ್ಯಾಗ್ರಹಂ ಶೋಧಿತವಾನ್ ಮಹಾತ್ಮ. ವಿಶ್ವಾಮಿತ್ರರ ಮಾತಿನಲ್ಲಿ ಬರುತ್ತೆ ರಾಮಂ ಸತ್ಯ ಪರಾಕ್ರಮಂ ಅಂತ. ಸತ್ಯ ಪರಾಕ್ರಮ ತ್ರೇತಾಯುಗದಲ್ಲಾದರೆ, ಕಲಿಯುಗದಲ್ಲಿ ಸತ್ಯಾಗ್ರಹ. ಅದು ಗಾಂಧೀಜಿಯವರು ಪಡ್ಕೊಂಡಂತಹ ಒಂದು ಪರಿಕಲ್ಪನೆ, ಪೌರಾಣಿಕ ಪರಿಕಲ್ಪನೆ ಅದು. ರಾಮಂ ಸ್ಮರನ್ ಸತ್ಯ ಪರಾಕ್ರಮಂ ತಂ ಸತ್ಯಾಗ್ರಹಂ ಶೋಧಿತವಾನ್ ಮಹಾತ್ಮ. ಕೌಟಿಲ್ಯತೋ ನಿರ್ಜಿತ ದೇಶಕಾನಾಂ ವೈದೇಶಿಕಾನಾಂ ವಿನಿವರ್ತನಾಯ. ಕೌಟಿಲ್ಯದಿಂದಲೇ ಅವರು ನಮ್ಮ ದೇಶದವರನ್ನೆಲ್ಲ ಗೆದ್ದಿದ್ದರು ವೈದೇಶಿಕರು, ಅವರನ್ನು ಹಿಂತಿರುಗಿಸೋದಕ್ಕೆ ಮಾಡಿದರು ಅಂತ. ಇಲ್ಲಿ ಗಾಂಧೀಜಿಯವರ ಸ್ಮೃತಿ ಸೋತಿದೆ ಅಂತ ನನಗನ್ನಿಸ್ತದೆ. ಯಾಕೆಂದರೆ ವೈದೇಶಿಕರ ವಿನಿವರ್ತನ ಭೌತಿಕವಾಗಿ ಮಾತ್ರ ಅಲ್ಲ, ಅದು ಬೌದ್ಧಿಕವಾಗಿ ಸಾಂಸ್ಕಾರಿಕವಾಗಿ ಆಗಬೇಕಿತ್ತು. ದೇಶ ಇನ್ನೂ ಅದಕ್ಕೆ ಸಜ್ಜಾಗಿಲ್ಲ ಎಂಬ ನೋವು ನನ್ನಲ್ಲಿ ಗಾಢವಾಗಿದೆ. ಸತ್ಯಂ ಹಿತಂ ಸರ್ವಜನಾಹಿತಂ ಸತ್ ಕದಾಪಿ ನೋಹಂತಿ ಹತಂಚ ಕಂಚಿತೇ. ಸತ್ಯಂ ಕದಾಪಿ ನ ಕಮಪಿ ಹಿನಸ್ತಿ. ಸತ್ಯಂ ಹಿತಂ ಸರ್ವಜನಾಹಿತಂ ಸತ್ ಕದಾಪಿ ನೋಹಂತಿ ಹತಂಚ ಕಂಚಿತೇ. ಅತೋಹ್ಯ ಹಿಂಸಾ ಜಯ ಹೇತುರೇವ ರೇವೇತ್ಯಾದೃತ್ಯತೆ ಮಿಶ್ರಯತಿ ಸ್ಮ ಬಾಪು. ಸತ್ಯ ಮತ್ತು ಅಹಿಂಸೆಯನ್ನು ಈ ಕಾರಣಕ್ಕಾಗಿಯೇ ಮಿಶ್ರಣ ಮಾಡಿದ್ದಾರೆ. ಇದು ಒಂದು ನಮ್ಮ ರಾಷ್ಟ್ರದ ಇತಿಹಾಸದಲ್ಲಿ ಒಂದು ಅದ್ಭುತವಾದ ಪ್ರಯೋಗ. ಸತ್ಯದ ಜೊತೆಗೆ ಅಹಿಂಸೆಯನ್ನು ಸೇರಿಸುವ ಒಂದು ಪ್ರಯೋಗ ಇದೆಯಲ್ಲ, ಆದ್ದರಿಂದಲೇ ಅವರು ಮಹಾತ್ಮ ಆದದ್ದು. ಇಲ್ಲದಿದ್ದರೆ ಆತ್ಮ ಅಂತ ಕರೆದಿದ್ದರೂ ಸಾಕಾಗ್ತಿತ್ತು, ಮಹಾನ್ ಅಂತ ಕರೆದಿದ್ದರೂ ಸಾಕಾಗ್ತಿತ್ತು.
ಮಹಾತ್ಮ ಅಂತ ಕರೆಯೋದ ಕಾರಣ ಮಹತ್ತಾದ ಸತ್ಯವನ್ನು ಮಹತ್ತರವಾದ ಈ ಅಹಿಂಸಾ ಎಂಬ ಆತ್ಮದ ಜೊತೆಗೆ ಮಿಶ್ರಣ ಮಾಡಿದರು ಅವರು. ಹಾಗಾಗಿ ಅವರ ವಿರುದ್ಧದಲ್ಲೂ ಒಂದು ಮಿಶ್ರಣ ಇದೆ ಇದು. ಸತ್ಯಂತಪ ಶೌಚಮಥೋತಿಕ್ಷಾಂ ಶ್ರಮಂಚ ಮೌನಂ ಮಿತಭೋಜನಂಚ ಸಂಯೋಜಯಾಮಾಸ ಸಮೀಕ್ಷ್ಯ ಸೇವಾಧರ್ಮಂ ಪರಂ ರಾಷ್ಟ್ರಕ ಜೀವನೇಪಿ. ಇನ್ನವರ ಚರ್ಕದ ಬಗ್ಗೆ, ರಾಜನ್ಯ ಚಕ್ರಂ ಜನತಾ ಪ್ರಚಾಲ್ಯಂ, ರಾಜನಿಂದಲೇ ರಾಜನ್ಯ ಎಂಬುದು ನಮ್ಮ ದೇಶದ ಇತಿಹಾಸ ಸಾಧಿಸಿಕೊಟ್ಟಿತ್ತು. ಆ ರಾಜನ ಸ್ಥಾನದಲ್ಲಿ ಪ್ರಜೆಗಳನ್ನು ಇಡಬೇಕು ಅಂತ ಅವರು ಯೋಚನೆ ಮಾಡಿದರು. ರಾಜನ್ಯ ಚಕ್ರಂ ಜನತಾ ಪ್ರಚಾಲ್ಯಂ ವಿಧಾತುಮೇವ ಸೃಜದೇಕ ಚಕ್ರಂ. ಒಂದೇ ಚಕ್ರ, ಚರಕದಲ್ಲಿರೋದು ಒಂದೇ ಚಕ್ರ. ಆ ಒಂದೇ ಚಕ್ರವನ್ನು ಅವರು ಇಟ್ಕೊಂಡಿದ್ದು ಅದೇ ಉದ್ದೇಶಕ್ಕೆ. ಸ್ವತಂತ್ರ ಭಾವಾಗಮ ತಂತು ವೀತಂ ಧಾತೇವ ಗಾಂಧಿ ಚರಕಾಖ್ಯ ಯಂತ್ರಂ. ಬ್ರಹ್ಮನ ಹಾಗೆ ಒಂದು ಸೃಷ್ಟಿ ಮಾಡಿಕೊಟ್ಟಿದ್ದಾರೆ ಅಂತ ಇಲ್ಲಿ ಒಂದು ಸಾಂದರ್ಭಿಕವಾದ ಗಾಂಧಿ ಸ್ಮೃತಿಯನ್ನು ಮಾಡೋದಕ್ಕೆ ನಾನು ಇಷ್ಟಪಡ್ತೇನೆ. ಗಾಂಧೀಜಿಯವರು ಮೈಸೂರಿಗೆ ಬಂದು ಪರಕಾಲ ಮಠದಲ್ಲಿ 7 ನಿಮಿಷದ ಭಾಷಣ ಮಾಡಿದರು. ಅದೇ ರೀತಿ ಚಾಮರಾಜೇಂದ್ರ ಸಂಸ್ಕೃತ ಮಹಾಪಾಠಶಾಲೆಗೆ ಬಂದು 3 ನಿಮಿಷದ ಭಾಷಣ ಮಾಡಿದ್ದಾರೆ ಅವರು. ಅದು ಉಲ್ಲಿಖಿತ ಆಗಿದೆ. ಆ ಇಂಗ್ಲೀಷ್ ಭಾಷಣದ ಸಾರವನ್ನು ನಾನು ಸಂಸ್ಕೃತಕ್ಕೆ ಮಾಡಿದ್ದೇನೆ. ನಾನು ವಿಶ್ವವಿದ್ಯಾಲಯದ ಪತ್ರಿಕೆ ಕಳಿಸ್ಕೊಡ್ತೇನೆ, ದಯವಿಟ್ಟು ಪ್ರಕಟಪಡಿಸಿ. ಅಲ್ಲಿ ಒಂದು ವಿಷಯ ಹೇಳಿದರು ಅವರು. ಅವರು ವಿದ್ವಾಂಸರನ್ನು ಸಂಬೋಧಿಸಿ ಮಾತಾಡುವಾಗ ಗಮನಿಸಿದ್ದೇನು ಅಂದರೆ, ಎಲ್ಲ ವಿದ್ವಾಂಸರು, ವೈದಿಕ ವಿದ್ವಾಂಸರು ತಮ್ಮ ಟಿಕಲಿಯಿಂದ, ಅದು ಟಿಕಲಿ ಅಂತ ಹೇಳಿ, ತಕಲಿಯಿಂದ ನೂಲನ್ನು ತೆಗಿತಾ ಇದ್ದರು ಯಜ್ಞೋಪವೀತಕ್ಕಾಗಿ. ಉಪವೀತಕ್ಕಾಗಿ ಅವರು ತಕಲಿಯಿಂದ ನೂಲನ್ನು ತೆಗೆದ ಎಲ್ಲರೂ ಗಾಂಧೀಜಿಯವರ ಭಾಷಣ ಕೇಳುವಾಗ, ಆಗ ಅವರು ಹೇಳಿದರು, ನನ್ನ ಈ ನೂಲು ತೆಗೆಯುವ ಪ್ರಯೋಗ ಇದು ಆರ್ಷ ಅಂತ ನನಗೆ ಇವತ್ತು ನಿಮ್ಮನ್ನು ನೋಡಿದಾಗ ಕಂಡುಬಂತು ಅಂತ ಹೇಳಿದರು. ಆದ್ದರಿಂದ ತಾನು ನಮ್ಮ ದೇಶ ರಾಷ್ಟ್ರ ತಾರಕ ಯಂತ್ರ ಅಂತ ಏನು ಕೊಡ್ತಾ ಇದ್ದೇನೋ ಚರಕವನ್ನು, ಇದು ಆರ್ಷ ಯಂತ್ರ ಅಂತ ನನಗಿಲ್ಲಿ ನಿದರ್ಶನ ಆಗಿದೆ. ಸಂತೋಷಪಟ್ಟರು. ನೋಡಿ, ಉಪವೀತದ ಇರೋದು ನಿಮ್ಮ ಉತ್ತರೀಯದ ಸ್ಥಾನದಲ್ಲಿ. ಉತ್ತರೀಯ ಎಂಬುದು ಬಟ್ಟೆ, ನೀವು ಮಾಡ್ತಾ ಇರೋದು ನೂಲು ಮಾತ್ರ. ಯಾವಾಗ ವೈದಿಕ ವಿದ್ವಾಂಸರು ನೂಲಿನಿಂದ ನೀವು ಬಟ್ಟೆ ಮಾಡ್ತೀರೋ ಆಗ ನಮ್ಮ ದೇಶ ಸ್ವತಂತ್ರ ಆಯಿತು ಅಂತ ನಾನು ತಿಳ್ಕೊಡ್ತೇನೆ ಅಂತ ಹೇಳಿದೆ. ಇದು ಈಗ ನಮ್ಮ ವಿಶ್ವವಿದ್ಯಾಲಯ ಅದೇ ಭವನದಲ್ಲಿ ತನ್ನ ಕಾರ್ಯವನ್ನು ನಿರ್ವಹಿಸ್ತಾ ಇರುವಂಥ ಈ ಸಂದರ್ಭದಲ್ಲಿ, ಆದ್ದರಿಂದ ನಾವು ತೆಗಿತಾ ಇರುವ ಉಪವೀತ ಉತ್ತರೀಯ ಆಗುವ ಹಾಗೆ ನಾವು ಪ್ರಯತ್ನ ಮಾಡೋಣ ಎಂಬಂಥ ಒಂದು ಮಾತನಾಡ್ತೇನೆ. ಇದು ಗಾಂಧಿ ಸ್ಮೃತಿಯಿಂದ ಆಡುವ ಮಾತು. ಖಾದೀತಿ ವಸ್ತ್ರನ್ನ ತದೇವ ಶಸ್ತ್ರಂ. ಖಾದಿ ಅಂತಂದರೆ ಬಟ್ಟೆ ಅಲ್ಲ, ಅದು ಅದು ಸ್ವಾತಂತ್ರ್ಯ ಹೋರಾಟಕ್ಕೆ ಇರುವಂಥ ಒಂದು ಶಸ್ತ್ರ ಆಗಿತ್ತದು. ನೂಲುತ್ತಾ ನೂಲನ್ನು ತೆಗೆದ, ಯಾಕೆ ತಂತುವಿನಲ್ಲಿ ಸಂಯೋಜನೆ ಇದೆ, ಆ ಸಂಯೋಜನದ ಸ್ಥಿರತ್ವಕ್ಕೆ ಬೇಕಾದ ಒಂದು ತಿರುಪಿದೆ. ಹುರುಪು ಮತ್ತು ತಿರುಪು ಎರಡೂ ಇರಬೇಕು, ಇಲ್ಲದೇ ಇದ್ರೆ ರಾಷ್ಟ್ರ ಕಟ್ಟೋಕ್ಕಾಗೋದಿಲ್ಲ. ಆದ್ದರಿಂದ ಹರಡೆಯಾಗಿ ಹರಡಿ ಬಿದ್ದ ಅದು ನೂಲಾಗಬೇಕಿದ್ರೆ ಒಂದನ್ನು ಒಂದು ಬೆಸಿಬೇಕು, ಅಂಟಿಕೊಳ್ಬೇಕು, ಕಟ್ಟುಬಿಡಬೇಕು. ಆ ಕಟ್ಟು ಅದು ಜೀವ ಕಟ್ಟಾಗಬೇಕು, ಜೀವಬಂಧನ ಆಗಬೇಕು ಅಂತಾದರೆ ಅದಕ್ಕೊಂದು ತಿರುಪು ಬೇಕು. ಈ ತಿರುಪನ್ನು ಚರಕ ಯಂತ್ರ ಮಾಡಿಕೊಡುತ್ತೆ ಇದು. ಆದ್ದರಿಂದ ಎಲ್ಲಿ ಹುರುಪು ಮತ್ತು ತಿರುಪು ಇದೆಯೋ ಅದನ್ನು ಮೀರಿದ ಅಸ್ತ್ರ ಇನ್ನೊಂದಿಲ್ಲ. ಅದೇ ಬ್ರಹ್ಮಾಸ್ತ್ರ, ಅದು ಪುರಾಣಗಳು ಹೇಳಿದ ಬ್ರಹ್ಮಾಸ್ತ್ರ ಅದೇ. ಅಲ್ಲಿ ಮಂತ್ರಬಲವೂ ಇದೆ, ತಂತ್ರ ಕೌಶಲವೂ ಇದೆ, ಅದನ್ನು ಹೇಳ್ತಾ ಇದ್ದಾರೆ. ಖಾದೀತಿ ವಸ್ತ್ರನ್ನ ತದೇವ ಶಸ್ತ್ರಂ ವೈದೇಶಿಕಾನಾಂ ಪರಿದೇವನಾಸ್ತ್ರಂ. ಗುಂಡಿಗೆ ಹೆದರಿದವರು ಅಲ್ಲ ಅವರು, ಆದರೆ ಈ ಅಹಿಂಸೆಯ ಗುಂಡಿಗೆಗೆ ಹೆದರಿದ್ದಾರೆ ಅವರು. ಅವರನ್ನು ಹೆದರಿಸಿದರು. ಸ್ವಾತಂತ್ರ್ಯ ಸಂಪಾದಕ ದಿವ್ಯ ತಂತ್ರಂ ಮಹಾತ್ಮನ ಸಂಪರಿಕಲ್ಪಿತಂಚ ಗ್ರಾಮೇ ಕುಟೀರೇ ನಿವಸಂತ ಅದ್ಧ ಖಾದಂತಿ ದೀನ ಯದುಪಾಸನೇನ. ಗ್ರಾಮೇ ಕುಟೀರೇ ನಿವಸಂತ ಅದ್ಧ ಖಾದಂತಿ ದೀನ ಯದುಪಾಸನೇನ. ಕಾರ್ಪಾಸ ತಂತ್ವಾಕಲನಾಧಿಕೇನ ಖಾದೀತಿ ತದ್ವಸ್ತ್ರ ಮಹೋ ಪ್ರಶಸ್ತಂ. ಖಾದಯತೀತಿ ಖಾದಿ, ಎಲ್ಲರಿಗೆ ಅದ ಅನ್ನ ಕೊಡುತ್ತೆ. ಕೈಯಲ್ಲಿ ಅದು ನೂಲು ನೂಲಾಗಿ ಬರ್ತಾ ಬಡವರಿಗೆ, ದೀನರಿಗೆ, ದುರ್ಗತರಿಗೆ ಅನ್ನವನ್ನು ಕೊಡುತ್ತೆ. ಆದ್ದರಿಂದ ಅದು ತಿನ್ನಿಸುವಂಥದ್ದು ಖಾದಿ. ಗ್ರಾಮೇ ಕುಟೀರೇ ನಿವಸಂತ ಅದ್ಧ
ಖಾದಂತಿ ದೀನ, ಅರಮನೆಯಲ್ಲಿದ್ದವರಿಗೆ ತಿನ್ನೋದಕ್ಕೆ ಅವರೇ ಅಡುಗೆ ಮಾಡಬೇಕು ಅಂತಿಲ್ಲ, ಅವರೇ ತಿನ್ನಬೇಕು ಅಂತಲಿಲ್ಲ, ಅವರ ನಾಲಿಗೆ ಹಲ್ಲು ಇದ್ರೆ ಮಾತ್ರ ಸಾಕು. ಆದರೆ ಬಡವರು ತಿನ್ನಬೇಕು ಅಂತಂದರೆ ಕಾಲು ಓಡಬೇಕು, ಕೈ ದುಡಿಬೇಕಾಗತ್ತೆ. ಅದಕ್ಕೆ ಆ ದುಡಿಮೆಯ ಒಂದೇ ಒಂದು ಸಾಧನ ಅಂತಂದರೆ ಖಾದಿ. ಅದರಿಂದ ರಿಬೇಟಿ ಕಾಯಬೇಡಿ, ಖಾದಿಯನ್ನು ಕೊಂಡುಕೊಡಿ. ಅಲ್ಲ, ನಾನು ಅಡ್ವರ್ಟೈಸ್ಮೆಂಟ್ ಮಾಡ್ತೇನೆ ಅಂತಲ್ಲ, ಆದರೆ ಕವಿಗಳ ಮಾತೆಲ್ಲ ಅಡ್ವರ್ಟೈಸ್ಮೆಂಟ್ ಆಗಿರುತ್ತೆ, ಸದ್ವಿಚಾರಕ್ಕೆ ಅದೊಂದು ಪ್ರಕಟನ ಆಗಿರುತ್ತೆ. ಆದ್ರೆ ಹೇಳ್ತಾ ಇದ್ದಾರೆ, ಸಭ್ಯೋ ಭವೇಯಂ ಬಹು ಸಾಧುರಾಸೆ ರಾಷ್ಟ್ರಂ ವಿವೃದ್ಧಂ ಕರವಾಣಿ ತೂರ್ಣಂ. ಸಭ್ಯೋ ಭವೇಯಂ, ನಾನು ಸಭ್ಯನಾಗುತ್ತೇನೆ, ಬಹು ಸಾಧುರಾಸೆ ಅತ್ಯಂತ ಸಾಧುವಾಗುತ್ತೇನೆ, ರಾಷ್ಟ್ರಂ ವಿವೃದ್ಧಂ ಕರವಾಣಿ ಶಶ್ವತಿ ಇತ್ಯೇವ ಮಾಲೋಚಯತಿ ಹಯೋಜೋ. ಯಾರಾದರೂ ಹೀಗೆ ಆಲೋಚನೆ ಮಾಡಿದರೆ, ಮಾನ್ಯೋ ಜನಶ್ಚೇತ್ ಸಸ ಗಾಂಧಿ ಶಿಷ್ಯ. ಗಾಂಧಿ ಶಿಷ್ಯ ಯಾರು ಅಂತ ಕೇಳಿದರೆ, ನಾನು ಸಭ್ಯನಾಗುತ್ತೇನೆ, ನಾನು ಸಾಧುವಾಗಿರುತ್ತೇನೆ ಅಂತ ಯಾರು ಆಲೋಚನೆ ಮಾಡ್ತಾರೋ ಅವರೆಲ್ಲ ಗಾಂಧೀಜಿಯವರ ಶಿಷ್ಯರೇ. ಸಭ್ಯೋ ಭವೇಯಂ ಬಹು ಸಾಧುರಾಸೆ ರಾಷ್ಟ್ರಂ ವಿವೃದ್ಧಂ ಕರವಾಣಿ ತೂರ್ಣಂ ಇತ್ಯೇವ ಮಾಲೋಚಯತಿ ಹಯೋಯೋ ಮಾನ್ಯೋ ಜನಶ್ಚೇತ್ ಸಸ ಗಾಂಧಿ ಶಿಷ್ಯ. ಗಾಂಧಿ ಗರಿಮಸ್ತವನಂ ಅಂತ 10 ಪದ್ಯಗಳನ್ನು ಅವಸರದಲ್ಲಿ ಮಾಡಿ ಇಲ್ಲಿ ನಿರೂಪಣೆ ಮಾಡುವುದಕ್ಕೆ ಸದವಸರವನ್ನು ಕೊಟ್ಟಂತಹ ವಿಶ್ವವಿದ್ಯಾಲಯಕ್ಕೆ ನಾನು ಆಭಾರಿಯಾಗಿದ್ದೇನೆ ಮತ್ತು ಅಧ್ಯಕ್ಷರಿಗೆ ಇದನ್ನು ಸಮರ್ಪಣೆ ಮಾಡುತ್ತಾ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ಆಚಾರ್ಯೇಭ್ಯ ಧನ್ಯವಾದ. ಪೂರ್ಣಪ್ರಜ್ಞ ಸಂಸ್ಕೃತ ಮಹಾವಿದ್ಯಾಲಯಸ್ಯ ನ್ಯಾಯಶಾಸ್ತ್ರ ಪ್ರಾಧ್ಯಾಪಕಾಃ ಶ್ರೀ ರಾಮವಿಠಲಾಚಾರ್ಯವರ್ಯಾಃ ಅತ್ರ ಸಮುಪಸ್ಥಿತಾಃ, ತೇಭ್ಯಃ ಕಾರ್ಯಕ್ರಮಸ್ಯ ಅಸ್ಯ ಪರತೆಯ ಹಾರ್ದಂ ಸ್ವಾಗತಂ ವ್ಯಾಹರಾಮಿ. ಆಚಾರ್ಯಃ ರಾಮವಿಠಲಾಚಾರ್ಯಃ ನೈಯಾಯಿಕಾಃ, ಶುಷ್ಕತಾರ್ಕಿಕಾಃ ಇತ್ಯೇವ ಪ್ರಾಯಃ ವ್ಯವಹ್ರಿಯತೆ, ಕಿಂತು ತೇ ಅತ್ರ ಪದ್ಯಂ ಪ್ರಸ್ತೋತುಂ ತತ್ರಾಪಿ ಗಾಂಧಿಮಹೋದಯಸ್ಯ ವಿಷಯೆ ಪದ್ಯಂ ಪ್ರಸ್ತೋತುಂ ಸೋತ್ಸಾಹಂ ಸಮುಪಸ್ಥಿತಾಃ ಅಸ್ಮಾಕಂ ಆಚಾರ್ಯಃ, ತೇಭ್ಯಃ ಹಾರ್ದಂ ಸ್ವಾಗತಂ, ಕೃಪಯಾ ಅತ್ರ ಪದ್ಯಾನಿ ಪ್ರಸ್ತುವಂತು. ಗಾಂಧಿ ವಿಷಯವನ್ನು ಕುರಿತು ಪದ್ಯ ಮಾಡಬೇಕು ಅಂತ ಸೂಚನೆ ಬಂದ ಕೂಡಲೇ ನನಗೆ ನೆನಪಾಗಿದ್ದು ಎಮ್ ಜಿ ರೋಡು. ಹಾಗಾಗಿ ಅದರ ಆಧಾರದಲ್ಲಿ ಒಂದು ಪದ್ಯ ರಚನೆಯಾಗಿದೆ. ಸಂಸ್ಥಾಪ್ಯ ವೀಥ್ಯಾಹ ತವ ನಾಮಧೇಯಂ, ಸಂಸ್ಥಾಪ್ಯ ವೀಥ್ಯಾಹ ತವ ನಾಮಧೇಯಂ ಮದ್ಯಂ ಪಿಬಂತಸ್ತರುಣಾಶ್ಚರಂತಿ, ಅತ್ಯಲ್ಪ ವಸ್ತ್ರಾಹ ವಿಚರಂತಿ ರಾಮಾಹ ಅಂಹೋ ಮಹಾತ್ಮಂ ಸ್ತವ ಭಾಗಧೇಯಂ. ಮಹಾತ್ಮ ಗಾಂಧಿ ರಸ್ತೆ ಅಂತ ಹೆಸರಿಟ್ಟು ಅದು ಅವರ ಸಂಸ್ಕೃತಿಗಳೆಲ್ಲ ವಿಕೃತಿಗಳಾಗಿ ಅಲ್ಲಿ ನಾವು ಕಾಣ್ತಾ ಇದ್ದೇವೆ ಅನ್ನೋದು ಇದರ ಅಭಿಪ್ರಾಯ. ಇನ್ನು ಗಾಂಧಿ ಕೊಟ್ಟಿದ್ದೇನು, ನಾವು ಉಳಿಸ್ಕೊಂಡಿದ್ದೇನು ಅನ್ನುವುದನ್ನು ಮುಂದಿನ ಪದ್ಯ. ಗಾಂಧೇ ಮಹಾತ್ಮನ್ ನನು ಭಾರತಸ್ಯ ಸ್ವಾತಂತ್ರ್ಯ ಲಾಭಾಯ ಕೃತಶ್ರಮಸ್ತ್ವಂ ಸ್ವತ್ವಂ ವಿನಷ್ಟಂ ಬಹುತಂತ್ರ ಮಾತ್ರಂ ಶಿಷ್ಟಂ ಸ್ವಲಾಭಾಯ ಪ್ರಭುತ್ವಕಾರೈಹಿ. ನೀ ಸ್ವಾತಂತ್ರ್ಯ ಕೊಟ್ಟು ಸ್ವತ್ವ ಹೋಯಿತು, ತಂತ್ರ ಮಾತ್ರ ಉಳಿಸ್ಕೊಂಡ್ಯಾರೆ ನಮ್ಮ ರಾಜಕಾರಣಿಗಳು ಅನ್ನೋದು ಈ ಪದ್ಯದ ಅಭಿಪ್ರಾಯ. ಗಾಂಧೇ ಮಹಾತ್ಮನ್ ನನು ಭಾರತಸ್ಯ ಸ್ವಾತಂತ್ರ್ಯ ಲಾಭಾಯ ಕೃತಶ್ರಮಸ್ತ್ವಂ ಸ್ವತ್ವಂ ವಿನಷ್ಟಂ ಬಹುತಂತ್ರ ಮಾತ್ರಂ ಶಿಷ್ಟಂ ಸ್ವಲಾಭಾಯ ಪ್ರಭುತ್ವಕಾರೈಹಿ. ಕೃಶಂ ಶರೀರಂ ವಸನದ್ವಯಂಚ ದಂಡಶ್ಚ ಹಸ್ತೆ ಫಲಿತಶ್ಚ ಮೂರ್ಧ ಪದೇನ ಯಾನಂ ಸ್ವಜನೈಶ್ಚ ಸಾಕಂ ಭೀತ್ಯಾ ಬ್ರಿಟಿಷಶ್ಚ ಪಲಾಹಿತಾಹಿ. ರಾಷ್ಟ್ರಪಿತ ಎಂಬುದಾಗಿ ಎಲ್ಲರೂ ಕೂಡ ಮಹಾತ್ಮ ಗಾಂಧಿಯವರನ್ನು ಹೇಳ್ತಾರೆ. ಅದರ ಬಗ್ಗೆ ಒಂದು ಅಭಿಪ್ರಾಯ, ಪಿತೇತಿ ರಾಷ್ಟ್ರಸ್ಯ ವದಂತು ಸರ್ವೇ ಸುತೇತಿ ರಾಷ್ಟ್ರಸ್ಯ ವದಾಮಿ ಸದ್ಯಃ ಮಜ್ಜನ್ಮಭೂಮಿರ್ ಜನನೀ ಕಿಲಾಸೌ ತೇನೈವ ಮೋದಶ್ಚ ತವೇತಿ ಮನ್ಯೇ. ರಾಷ್ಟ್ರಪಿತ ಅಂತ ನಾವು ಗೌರವದಿಂದ ಕರೀತೇವೆ, ಪ್ರಾಯ ಅವರಿಗೆ ರಾಷ್ಟ್ರಪುತ್ರ ಅನ್ನೋದು ಬಹಳ ಸಂತೋಷಕ್ಕೆ ಕಾರಣ ಆಗಬಹುದು.
ಯಾಕೆಂದರೆ ಜನನಿ ಜನ್ಮಭೂಮಿಶ್ಚ ಅಂಥೇಳಿ ಜನ್ಮಭೂಮಿಯನ್ನು ಜನನಿ ಅಂತ ನಾವು ಗೌರವಿಸ್ತೇವೆ. ಆದ್ದರಿಂದ ಅಲ್ಲಿ ಹುಟ್ಟಿದ ರಾಷ್ಟ್ರ ನಮ್ಮ ಗಾಂಧಿಯವರು ರಾಷ್ಟ್ರಪುತ್ರ ಅನ್ನುವುದು ಇಲ್ಲಿಯ ಭಾವ. ಹಿಂಸಾಂ ಅಕೃತ್ವೈವ ಪರಾಜಿತಾರಿಹಿ, ಹಿಂಸಾಂ ಅಕೃತ್ವೈವ ಪರಾಜಿತಾರಿಹಿ ಗಾಂಧಿ ಮಹಾತ್ಮ ಖಲು ಸತ್ಯನಿಷ್ಠ ಸ್ವತಂತ್ರ ದೇಶೇ ಹ್ಯಧುನಾತನ ಜನಾ ಹಿಂಸಾವಿಹಾರಾ ಸ್ವಜನ ಪ್ರಪೀಡಕಾ. ಹಿಂಸಾಂ ಅಕೃತ್ವೈವ ಪರಾಜಿತ ಅರಿಹಿ ಸ್ವತಂತ್ರ ದೇಶೇ ಹ್ಯಧುನಾತನ ಜನಾ ಹಿಂಸಾವಿಹಾರಾ ಸ್ವಜನ ಪ್ರಪೀಡಕಾ. ಅನಂತರ ಇವತ್ತಿನ ಕನ್ನಡದ ಶೈಲಿಯಲ್ಲಿ ಇದುವರೆಗೂ ಸ್ವಚ್ಛಂದ ಕವಿತೆ ಆಯಿತು, ಈಗ ಸ್ವಚ್ಛಂದ ಕವಿತೆ ಅಂದರೆ ಛಂದೋಬಂಧ ಇಲ್ಲದೇ ಇರತಕ್ಕಂಥದ್ದನ್ನು ನಾಲ್ಕು ಲೈನು ನಿಮ್ಮ ಮುಂದೆ ಅರಿಕೆ ಮಾಡಿಕೊಳ್ತೇನೆ. ಗಾಂಧಿ ಮಹಾತ್ಮ ಹುತಾತ್ಮ ಹತಾತ್ಮ ಚ, ಗಾಂಧಿ ನಜಾಯೇತ ಜಾತೋಪಿ ನಮ್ರಿಯೇತ ಯತಃ ರಾಜಕೀಯಾಹ ತನ್ನಾಮನೈವ ಸ್ವಾರ್ಥ ಸಮುತ್ಸುಕಾಹ. ಅಂದರೆ ಗಾಂಧಿ ಹುಟ್ಟಬಾರದಿತ್ತು, ಹುಟ್ಟಿದ ಮೇಲೆ ಸಾಯಬಾರದಿತ್ತು. ಯಾಕೆಂದರೆ ಅವನ ಹೆಸರು ಹೇಳಿಕೊಂಡೇ ನಮ್ಮ ರಾಜಕಾರಣಿಗಳು ಸ್ವಾರ್ಥ ಸಾಧಿಸ್ಕೋತಾರೆ ಹಾಗೆ ಅಂತ ಒಂದು ವಿಷಾದದ ಮಾತನ್ನು ಇಲ್ಲಿ ಹೇಳ್ತಾ ಇದೆ. ಗಾಂಧಿ ಅತ್ರೈವ ದೇಶೇ ಜಾತಃ ವಯಂ ನ ಜಾನೀಮಃ, ಗಾಂಧಿ ಅತ್ರೈವ ಮೃತಃ ತದ್ವಯಂ ಜಾನೀಮಃ ಯತಃ ತನ್ನಾಶೇ ವಯಮೇವ ಸಾಕ್ಷಿಣಃ. ಗಾಂಧಿ ಗೀತಾಪ್ರಿಯಃ ರಾಮಭಕ್ತಶ್ಚ ಪ್ರಾಯಃ ಕೇಸರಿ ಪಕ್ಷೀಯಃ ಇತಿ ಪ್ರಾಜ್ಞಂ ಮನ್ಯಾಹ ಸಂಪ್ರತಿ ಮನ್ಯೇರನ್. ಇವತ್ತು ಗಾಂಧಿ ಇದ್ದಿದ್ದರೆ ಅವರ ಗೀತಾಪ್ರಿಯತೆ ರಾಮಭಕ್ತಿ ನೋಡಿ ಯಾರೋ ಕೇಸರಿ ಪಕ್ಷದವರು ಕೋಮವಾದಿಗಳು ಅಂತ ಇವತ್ತಿನ ರಾಜಕಾರಣಿಗಳು ಬುದ್ಧಿಜೀವಿಗಳು ಹೇಳಿದರೆ ಅದೇನು ಆಶ್ಚರ್ಯ ಅಲ್ಲ. ಗಾಂಧಿ ಮಹಾತ್ಮ ಯತಃ ಅಸ್ಮತ್ತಃ ಪೂರ್ವಮೇವ ಮೃತಃ, ಗಾಂಧಿ ಮಹಾತ್ಮ ಪರಂ ಕುಶಲೋ ನ ಸ್ವಸಂತತೇ ಅಕೃತ್ವೈವ ಸಂಪತ್ತಿ ಮೃತಃ. ತಮ್ಮ ಸಂತಾನ ಪರಂಪರೆಗೆ ಸಂಪತ್ತೇ ಕೂಡಿಡದೆ ಸತ್ರು ಅಂದರೆ ಅವರೆಂಥ ಮಹಾತ್ಮರು ಅಂತ ಇವತ್ತಿನ ಜನರಿಗೆ ಅನಿಸಿದರೆ ಆಶ್ಚರ್ಯ ಅಲ್ಲ. ಹೀಗೆ ಗಾಂಧಿಯ ಒಂದು ವ್ಯಕ್ತಿತ್ವ ಮತ್ತು ಈಗ ಕಾಣುವ ವ್ಯಕ್ತಿತ್ವಗಳ ಬಗ್ಗೆ ಒಂದು ಹೋಲಿಕೆ ವಿಷಾದದ ಕವನಗಳನ್ನು ನಿಮ್ಮ ಮುಂದೆ ಹಂಚಿಕೊಂಡು ನಮಸ್ಕಾರ ಮಾಡ್ತೇನೆ. ಅಸ್ಮಿನ್ ಕಾರ್ಯಕ್ರಮೆ ವಿದುಷಿ ಡಾಕ್ಟರ್ ನಾಗರತ್ನ ಹೆಗಡೆ ಮಹೋದಯ ಸಮುಪಸ್ಥಿತ ಅಸ್ತಿ, ಸುರಾನ ಮಹಾವಿದ್ಯಾಲಯ ಸಂಸ್ಕೃತ ಪ್ರಾಧ್ಯಾಪಿಕ ಅಸ್ತಿ, ಸಾಹಿತ್ಯಶಾಸ್ತ್ರೇ ಏತಯ ಪದವಿ ವಿದ್ವತ್ ಉತ್ತಮ ಪದವಿ ಪ್ರಾಪ್ತ, ಮೈಸೂರು ವಿಶ್ವವಿದ್ಯಾಲಯದ ಎಂ ಎ ಪದವಿ ಪ್ರಾಪ್ತ, ತಿರುಪತಿಸ್ಥ ರಾಷ್ಟ್ರೀಯ ಸಂಸ್ಕೃತ ವಿದ್ಯಾಪೀಠಾತ್ ಅತ್ರ ಉಪಸ್ಥಿತಾನಾಂ ಆಚಾರ್ಯಾಣಾಂ ಜಿ ಎಸ್ ಆರ್ ಕೃಷ್ಣಮೂರ್ತಿ ಮಹೋದಯಾನಾಂ ಮಾರ್ಗದರ್ಶನೆ ಆಧುನಿಕ ಸಂಸ್ಕೃತೆ ಪ್ರಾಂತೀಯ ಭಾಷಾಣಾಂ ಪ್ರಭಾವ ಇತಿ ವಿಷಯ ಶೋಧ ಕಾರ್ಯಂ ಕೃತಂ, ಜ್ಞಾನದೀಪ್ತಿ ಉತ್ತಿಷ್ಠತ ಜಾಗೃತ ಗೋಮಂತಕಂ ಮನಃ ತತ್ಪ್ರಶಮನಂ ಇತ್ಯಾದೀನಿ ಇತ್ಯಾದಯ ಗ್ರಂಥಾ ಸಂಸ್ಕೃತೇನ ಅನೂದಿತಾ, ಏಷಾ ಮಮ ಮಾತಾ ಇತಿ ಅಹಂ ಸಾಭಿಮಾನಮತ್ರ ಕಥಯಾಮಿ, ಏತಸ್ಯ ಕಾರ್ಯಕ್ರಮಸ್ಯಾಸ್ಯ ಪರತೆಯ ಹಾರ್ದಂ ಸ್ವಾಗತಂ ವ್ಯಾಹರಾಮಿ, ಅತ್ರ ಆಗತ್ಯ ಪದ್ಯಾನಿ ಪ್ರಸ್ತೋತು ಇತಿ ಪ್ರಾರ್ಥಯೆ. ಸರ್ವೇಭ್ಯಃ ನಮಸ್ಕಾರ. ಗುರುಣಾಂ ಆದೇಶಾತ್ ಅಧಿಕಾಧಿಕಂ ಷಣ್ ನಿಮೇಷಂ ಸ್ವೀಕುರ್ಯಾಂ, ದಶ ನಿಮಿಷಂ ನ ಸ್ವೀಕರೋಮಿ. ಮಹದಿದಂ ಸೌಭಾಗ್ಯಂ ಮಮ ಯತ್ ಅದ್ಯ ಅದ್ಯತನ ವೇದಿಕಾಯಂ ಮಮ ಗುರವಃ ವರ್ತಂತೆ ಶ್ರೀಮಂತಃ ಗುಂಡಮಿ ಗಣಪಯ್ಯಹೊಳ್ಳ ಮಹೋದಯಃ, ತಿರುಪತಿತಃ ಸಮಾಗತಃ ಡಾಕ್ಟರ್ ಜಿ ಎಸ್ ಆರ್ ಕೃಷ್ಣಮೂರ್ತಿ ಮಹಾಭಾಗಃ, ತಯೋಃ ಉಭಯೋಃ ಸಮ್ಮುಖೇ ಮಮ ಪದ್ಯವಾಚನಂ ಮಮ ಸೌಭಾಗ್ಯಮಿತಿ ಅಹಂ ಭಾವಯಾಮಿ. ಅತ್ರಾಪಿ ಇದಂ ವಿಶೇಷತೆ ಅಹಂ ಏಕನಿಮಿಷಂ ಅಧಿಕಂ ನ ಸ್ವೀಕರೋಮಿ. ನ ಮಮ ಮಹಾನ್ ಅನುಭವಃ ಕವಿತಾರಚನೆ, ತತ್ರಾಪಿ ಕವಿತಾರಚನಾಯಾಂ ಪ್ರೇರಣಾಕರ್ತ ಪ್ರೊಫೆಸರ್ ಮಲ್ಲೇಪುರಂ ಜಿ ವೆಂಕಟೇಶ್ ಮಹಾಭಾಗಃ ಇತಿ ಅಹಂ ಅದ್ಯ ಅಸ್ಯಾಂ ಸಭಾಯಾಂ ವಕ್ತುಂ ಇಚ್ಛಾಮಿ. ಮಮ ಪದ್ಯಂ ಅತೀವ ಸರಳಮಸ್ತಿ, ಅತಃ ಅಹಂ ಅತ್ರ ವಿವರಣಂ ನ ಕರೋಮಿ, ಗಾಯಾಮಿ. ನಮೋ ನಮೋ ಗಾಂಧಿವರ್ಯ ಸಾದರಂ ನಮೋ, ನಮೋ ನಮೋ ಶಾಂತಿದೂತ ಸನ್ಮತೇ ನಮೋ, ನಮೋ ನಮೋ ಗಾಂಧಿವರ್ಯ ಸಾದರಂ ನಮೋ, ನಮೋ ನಮೋ ಶಾಂತಿದೂತ ಸನ್ಮತೇ ನಮೋ. ತ್ಯಾಗ ಸತ್ಯ ಧರ್ಮ ಶಾಂತಿ ಸಮರ ನಾಯಕ,
ಭರತ ಪುತ್ರ ಸಚ್ಚರಿತ್ರ ಲೋಕಪಾಲಕ ತ್ಯಾಗ ಸತ್ಯ ಧರ್ಮ ಶಾಂತಿ ಸಮರ ನಾಯಕ ಭರತ ಪುತ್ರ ಸಚ್ಚರಿತ್ರ ಲೋಕಪಾಲಕ ದಿವ್ಯ ಭವ್ಯ ರಮ್ಯ ರಾಷ್ಟ್ರ ಲಕ್ಷ್ಯ ಚಿಂತಕ ಭಾರತೀಯ ತತ್ವಶಾಸ್ತ್ರ ಸಾರ ಬೋಧಕ ನಮೋ ನಮೋ ಗಾಂಧಿವರ್ಯ ಸಾದರಂ ನಮೋ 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 ಶಾಂತಿ ದೂತ ಸನ್ಮತೆ ನಮೋ ಸತ್ಯ ಧರ್ಮ ಪೋಷಕ ಕ್ರಾಂತಿಕಾರಕ ಸಾಮರಸ್ಯ ಸಾಧಕ ಪ್ರೀತಿದಾಯಕ ಸತ್ಯ ಧರ್ಮ ಪೋಷಕ ಕ್ರಾಂತಿಕಾರಕ ಸಾಮರಸ್ಯ ಸಾಧಕ ಪ್ರೀತಿದಾಯಕ ದೀನ ಸುಜನ ಸೇವಕ ಚಿತ್ತ ತೋಷಕ ಭರತ ಭೂಮಿ ಪಾಲಕ ಸಫಲ ಜೀವಿತ ನಮೋ ನಮೋ ಗಾಂಧಿವರ್ಯ ಸಾದರಂ ನಮೋ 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 ಶಾಂತಿ ದೂತ ಸನ್ಮತೆ ನಮೋ ರಾಷ್ಟ್ರದಾಸ್ಯ ಮುಕ್ತಿ ಲಬ್ಧಿ ಸೂತ್ರ ಬೋಧಕ ದೇಶಭಕ್ತ ಯುವ ಸಮೂಹ ಮಾರ್ಗದರ್ಶಕ ರಾಷ್ಟ್ರದಾಸ್ಯ ಮುಕ್ತಿ ಲಬ್ಧಿ ಸೂತ್ರ ಬೋಧಕ ದೇಶಭಕ್ತ ಯುವ ಸಮೂಹ ಮಾರ್ಗದರ್ಶಕ ರಾಷ್ಟ್ರ ನಿರ್ಮಾಣ ರೂಪ ಮಂತ್ರ ಪಾಠಕ ಮಾತೃಭಕ್ತಿ ಶಕ್ತಿ ಪೂರ್ಣ ಗೀತ ಗಾಯಕ ನಮೋ ನಮೋ ಗಾಂಧಿವರ್ಯ ಸಾದರಂ ನಮೋ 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 ಶಾಂತಿ ದೂತ ಸನ್ಮತೆ ನಮೋ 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 ಶಾಂತಿ ದೂತ ಸನ್ಮತೆ ನಮೋ ಯದ್ಯಪಿ ವಿಷಯ ಸಮಾನ ತಥಾಪಿ ಕಿಂಚಿದಿವ ಜನಪದ ಶೈಲ್ಯ ಕಿಂಚಿದಿವ ವಕ್ತುಂ ಇಚ್ಛಾಮಿ ಜನನೇತಾ ಖಲು ಗಾಂಧಿ ಮಹಾತ್ಮ ಭಾರತ ದೇಶೇ ಜಾತೋಯಂ ಜನನೇತಾ ಖಲು ಗಾಂಧಿ ಮಹಾತ್ಮ ಭಾರತ ದೇಶೇ ಜಾತೋಯಂ ಗ್ರಾಮೇ ನಗರೇ ಸಮಗ್ರ ರಾಷ್ಟ್ರೇ ರಾಷ್ಟ್ರಪಿತ ವಿಖ್ಯಾತೋಯಂ ಗ್ರಾಮೇ ನಗರೇ ಸಮಗ್ರ ರಾಷ್ಟ್ರೇ ರಾಷ್ಟ್ರಪಿತ ವಿಖ್ಯಾತೋಯಂ ಸತ್ಯಮಹಿಂಸಾ ತ್ಯಾಗಚಿಂತನಂ ಬೋಧಿತವಾನ್ ಸಹ ಪುಣ್ಯಾತ್ಮ ಸತ್ಯಮಹಿಂಸಾ ತ್ಯಾಗಚಿಂತನಂ ಬೋಧಿತವಾನ್ ಸಹ ಪುಣ್ಯಾತ್ಮ ಜನಜಾಗರಣಂ ಯುವ ಸಂಘಟನಂ ಸಾಧಿತವಾನ್ನನು ಧರ್ಮಾತ್ಮ ಜನಜಾಗರಣಂ ಯುವ ಸಂಘಟನಂ ಸಾಧಿತವಾನ್ನನು ಧರ್ಮಾತ್ಮ ವಿಖ್ಯಾತಃ ಸಹ ರಾಷ್ಟ್ರಪಿತೇದಿ ತದೀಯ ಪಥಮನು ಗಚ್ಚಾಮ ವಿಖ್ಯಾತಃ ಸಹ ರಾಷ್ಟ್ರಪಿತೇತಿ ತದೀಯ ಪಥಮನು ಗಚ್ಚಾಮ ವಯಮನುದಿನಮಪಿ ಗಾಂಧಿ ವಿಚಾರಂ ಭಾರತ ಭೂಮೌ ವಿತರಾಮ ವಯಮನುದಿನಮಪಿ ಗಾಂಧಿ ವಿಚಾರಂ ಭಾರತ ಭೂಮೌ ವಿತರಾಮ ಭಾರತ ಭೂಮೌ ವಿತರಾಮ ಧನ್ಯವಾದ ಧನ್ಯವಾದ ಅಸ್ಮಿನ್ ಕಾರ್ಯಕ್ರಮೇ ಸಮುಪಸ್ಥಿತ ಅಸ್ತಿ ಡಾಕ್ಟರ್ ಆರ್ ಶಂಕರ್ ಮಹೋದಯ ವೃತ್ತ್ಯ ಮನಃಶಾಸ್ತ್ರಜ್ಞ ಸೈಕಿಯಾಟ್ರಿಸ್ಟ್ ವರ್ತತೆ ಕಿಂತು ಪ್ರವೃತ್ತ್ಯ ಕವಿ ವರ್ತತೆ ಪ್ರಾಯಃ ಶತಾವಧಾನಿನಃ ಡಾಕ್ಟರ್ ಆರ್ ಗಣೇಶವರ್ಯಸ್ಯ ಸರ್ವೇಷೋಪಿ ಶತಾವಧಾನೇಷು ಅಷ್ಟಾವಧಾನೇಷು ಚ ಪ್ರಮುಖಂ ಪಾತ್ರಂ ನಿರ್ವಹತಿ ಸ್ವಯಂ ಅಷ್ಟಾವಧಾನಿ ಚ ವರ್ತತೆ ಏಷಃ ಮಹೋದಯಃ ಅತ್ರ ಸಮುಪಸ್ಥಿತಃ ಏತಸ್ಮೈ ವಿಶ್ವವಿದ್ಯಾಲಯಸ್ಯ ಪರತಃ ಹಾರ್ದಂ ಸ್ವಾಗತಂ ವ್ಯಾಹರಾಮಿ ಅತ್ರ ಆಗತ್ಯ ಅಧುನಾ ಪದ್ಯಾನಿ ಪ್ರಸ್ತೋತು ಇತಿ ಪ್ರಾರ್ಥನೆ ವೇದಿಕೆಯಲ್ಲಿರುವ ವಿದ್ವಾಂಸರಿಗೂ ಕವಿಗಳಿಗೂ ಉಪಸ್ಥಿತಿರುವಂತಹ ಶ್ರೋತೃಗಳಿಗೂ ನನ್ನ ನಮಸ್ಕಾರಗಳು. ಮಮ ಪದ್ಯಸ್ಯ ಶೀರ್ಷಿಕಾ ವರ್ತತೆ ಭೂತಧಾತ್ರಿ ತವ ಕುತ್ರ ಸ ಪುತ್ರಃ ಇತಿ. ಸ್ವಾಗತ ಛಂದಸಿ ವಿರಚಿತಂ ಚತುರ್ದಶ ಪದ್ಯಾನಿ ವರ್ತಂತೆ. ಅಂತಿಮಂ ಪದ್ಯಂ ತು ರುಚಿರಾ ಛಂದಸಿ ವರ್ತತೆ ಗೋಮೂತ್ರಿಕಾ ಬಂಧೇ ಚ. ಪೋರಬಂದರಪಯೋನಿಧಿ ವೇಲಾ ವಾಲುಕಾ ವಿಹಿತ ಶೈಶವ ಕೇಲಿಹಿ ಪೋರಬಂದರಪಯೋನಿಧಿ ವೇಲಾ ವಾಲುಕಾ ವಿಹಿತ ಶೈಶವ ಕೇಲಿಹಿ ಅಥವಾ ಶ್ರೀಸುಧಾಮಪುರವಾರಿಧಿ ವೇಲಾ ವಾಲುಕಾ ವಿಹಿತ ಶೈಶವ ಕೇಲಿಹಿ ಶಾಂತಿನೌ ಚತುರ ನಾವಿಕ ಏಕೋ ಭೂತಧಾತ್ರಿ ತವ ಕುತ್ರ ಸ ಪುತ್ರಃ ಶಾಂತಿ ನೌ ಚತುರ ನಾವಿಕ ಏಕೋ ಭೂತಧಾತ್ರಿ ತವ ಕುತ್ರ ಸ ಪುತ್ರ. ಪೋರಬಂದರದ
ಸಮುದ್ರದ ದಡದಲ್ಲಿ ಶೈಶವವನ್ನು ಕಳೆದಂತಹ, ಸಮುದ್ರದ ದಡದಲ್ಲಿ ಶೈಶವವನ್ನು ಕಳೆಯುವವರು ಪ್ರಾಯಶಃ ನಾವಿಕರಾಗಿರ್ತಾರೆ. ಅದಕ್ಕೆ ಇವನು ಗಾಂಧಿ ಮಹಾತ್ಮ ನಾವಿಕ ಆಗಿದ್ದು. ಯಾವುದಕ್ಕೆ ನಾವಿಕ ಆಗಿದ್ದು? ಶಾಂತಿ ನೌ, ಶಾಂತಿ ಎನ್ನುವಂತಹ ನೌಕೆಗೆ ನಾವಿಕನಾದಂತಹ ಗಾಂಧಿ ಮಹಾತ್ಮ ಎಲ್ಲಿ? ರಾಜಕೋಟಪುರಿ ವೀಕ್ಷ್ಯ ಪುರೋ ಯಸ್ತಾಡನಾದಿ ಕನಕಸ್ಯ ಕಿಶೋರ, ರಾಜಕೋಟಪುರಿ ವೀಕ್ಷ್ಯ ಪುರೋ ಯಸ್ತಾಡನಾದಿ ಕನಕಸ್ಯ ಕಿಶೋರ, ಆದದೇ ನಿಯತ ಮಂತರ ಹಿಂಸಾಂ ಭೂತಧಾತ್ರಿ ತವ ಕುತ್ರ ಸಪುತ್ರ. ರಾಜಕೋಟ್ನಲ್ಲಿ ಅವರು ಅವರ ವಿದ್ಯಾಭ್ಯಾಸವನ್ನು ಮಾಡಿದ್ರು. ರಾಜಕೋಟ್ ಇಸ್ ಫೇಮಸ್ ಫಾರ್ ಗೋಲ್ಡ್. ಅಲ್ಲಿ ಸುವರ್ಣವನ್ನು ನಿಘರ್ಷಣ ಛೇದನ ತಾಪತಾಡನಕ್ಕೆ ಓಡ್ತಾ ಇದ್ರು. ಅದನ್ನು ನೋಡಿಯೇ ಪ್ರಾಯಶಃ ಅಹಿಂಸಾಂಕುರ ಅವರ ಹೃದಯದಲ್ಲಿ ಮೂಡಿರಬೇಕು. ಯಸ್ಯ ನೀತಿಮ್ ಅತಿಯಾತಿನ ಪಂಥ, ಯಸ್ಯ ನೀತಿಮ್ ಅತಿಯಾತಿನ ಪಂಥ, ಯಾತಿ ಯಸ್ಯ ಪಟತಾಮಪಿ ಕಂಥ, ಯಾತಿ ಯಸ್ಯ ಪಟತಾಮಪಿ ಕಂಥ, ನಿತ್ಯ ಸತ್ಯವಚನೈಕತನುತ್ರೋ ಭೂತಧಾತ್ರಿ ತವ ಕುತ್ರ ಸಪುತ್ರ. ಯಾರ ಪಂಥ ಮಾರ್ಗವು ನೀತಿಯನ್ನು ಉಲ್ಲಂಘಿಸೋದಿಲ್ವೋ, ಯಾರಿಗೆ ಕಂಥಾನೆ ಕಂತೆಯೇ ಬಟ್ಟೆ ಆಗತ್ತೋ, ಹಾಗಿರುವಂತಹ ಸತ್ಯವಚನವನ್ನೇ ಕವಚವಾಗುಳ್ಳಂತಹ ನಿನ್ನ ಮಗ ಎಲ್ಲಿ? ಓ ಭೂತಧಾತ್ರಿ ಭೂಮಿಯೇ, ಸ್ವೀಕೃತಾಧಿಕರಣ ಸ್ಥಿತಿ ಮಾದೌ ಧಿಕೃತಾಧಿಕರಣ ಸ್ಥಿತಿ ಮಂತೆ, ಜಾನತೇಯಮಖಿಲಾ ಅಪಿ ಲೋಕಾ ಭೂತಧಾತ್ರಿ ತವ ಕುತ್ರ ಸಪುತ್ರ. ಸ್ವೀಕೃತ ಅಧಿಕರಣ ಸ್ಥಿತಿಂ ಆದೌ, ಅವರು ಮೊದಲು ಕೋರ್ಟ್ನಲ್ಲಿ ಕೆಲಸ ಮಾಡ್ತಾಯಿದ್ರು. ಅಧಿಕರಣ ಅಂದರೆ ಕೋರ್ಟು, ನ್ಯಾಯಾಲಯ. ಸ್ವೀಕೃತ ಅಧಿಕರಣ ಸ್ಥಿತಿಂ ಆದೌ, ಅಂತೆ ಧಿಕೃತ ಅಧಿಕರಣ ಸ್ಥಿತಿಂ, ಧಿಕೃತ ಅಧಿಕರಣ ಸ್ಥಿತಿಮಂತೆ, ಜಾನತೇಯಮಖಿಲಾ ಅಪಿ ಲೋಕಾ ಭೂತಧಾತ್ರಿ ತವ ಕುತ್ರ ಸಪುತ್ರ. ಭಾರತೀಯ ಪರತಂತ್ರ ದಶಾಯ ದೂರ ದೂರಮಪಸಾರಣ ಹೇತೋ, ವೇತ್ರದಂಡಮಿವ ದಂಡಮಧಾದ್ಯೋ ಭೂತಧಾತ್ರಿ ತವ ಕುತ್ರ ಸಪುತ್ರ. ಅವರ ಕೈನಲ್ಲಿ ಹಿಡಿದಿದ್ದು ದಂಡವಲ್ಲ, ಬೆತ್ತ. ಭಾರತದ ಪರತಂತ್ರ ದಶೆಯನ್ನು ದೂರ ದೂರ ಹೋಗಲಾಡಿಸಿಕ್ಕಿರುವಂತಹ ಬೆತ್ತವನ್ನು ಹಿಡಿದಿರೋದು ಕೇವಲ ದಂಡವಲ್ಲ ಅನ್ನೋದು ಪದ್ಯ. ಸಿಂಧು ಸೀಂ ನಿಲವಣೋತ್ಕರ ಸಂಪತ್ ಏನ ತುಲ್ಯ ಮಧನೇ ಸ್ಮಿತ ಶೋಭಾ, ಪಾಂಡರಾವ್ಯರಚಿ ದಿಕ್ಷುಚ ಕೀರ್ತಿ ಭೂತಧಾತ್ರಿ ತವ ಕುತ್ರ ಸಪುತ್ರ. ಸಿಂಧು ಸೀಮ್ನಿ ಲವಣೋತ್ಕರ ಸಂಪತ್ ಅಧನೇ ಸ್ಮಿತ ಶೋಭಾ ದಿಕ್ಷುಚ ಪಾಂಡರಾಕೀರ್ತಿ ಏನ ಸಮಂ ವ್ಯರಚಿ ಸ ತವ ಪುತ್ರ ಕುತ್ರ ವರ್ತತೆ. ಯಾರು ಸಿಂಧುವಿನ ದಡದಲ್ಲಿ ಬಿಳಿಯಾದಂತಹ ಉಪ್ಪಿನ ಒಂದು ರಾಶಿಯನ್ನು ಅಧನರಲ್ಲಿ, ದರಿದ್ರರ ಮುಖದಲ್ಲಿ ಮಂದಹಾಸವನ್ನು, ಬಿಳಿಯಾದ ಮಂದಹಾಸವನ್ನು, ದಿಕ್ಕಿನಲ್ಲಿ ಅಷ್ಟೇ ಬಿಳಿಯಾದಂತಹ ತಮ್ಮ ಕೀರ್ತಿಯನ್ನು ಒಮ್ಮೆಲೇ ಹಬ್ಬಿದರೋ ಅಂತಹ ಗಾಂಧಿಯಲ್ಲಿ. ರಾಮನಾಮ ರುಚಿರಾಮೃತ ಪಾನಾದ್ ವ್ಯಕ್ತ ಮುಕ್ತಿರಿವ ಮೃತ್ಯುಭಯಾದ್ಯ, ರಾಮನಾಮ ರುಚಿರಾಮೃತ ಪಾನಾದ್ ವ್ಯಕ್ತ ಮುಕ್ತಿರಿವ ಮೃತ್ಯುಭಯಾದ್ಯ, ಪರ್ಯಪೋಷಯದು ಪೋಷಣ ದೀಕ್ಷಾಂ ಭೂತಧಾತ್ರಿ ತವ ಕುತ್ರ ಸಪುತ್ರ. ಅವರು ಉಪವಾಸವನ್ನು ಮಾಡ್ತಾಯಿದ್ರು. ಅದು ಯಾಕೆ ಅಷ್ಟು ಧೈರ್ಯವಾಗಿ ಮಾಡ್ತಾಯಿದ್ರು ಅಂತ ಹೇಳಿದ್ರೆ, ರಾಮನಾಮ ಅನ್ನುವಂಥ ಅಮೃತವನ್ನು ತಾವು ಕುಡಿದಿದ್ದ ಕಾರಣ ಮೃತ್ಯುಭಯದಿಂದ ಪಾರಾಗಿ ಎಂತಹ ಉಪವಾಸವನ್ನು ನಾನು ಮಾಡಬಲ್ಲೆ ಅನ್ನುವಂಥ ಧೈರ್ಯ ಬಂದಿತ್ತು ಅನ್ನೋದು ಉತ್ಪ್ರೇಕ್ಷೆ. ಧ್ವಾಂತಭಾಜನಮ ಜಾಯತ ಕಾರ ವೈಪರೀತ್ಯ ಕಲನಾದಿವರಾಕ, ಧ್ವಾಂತಭಾಜನಂ ಅಜಾಯತ ಕಾರ ವೈಪರೀತ್ಯ ಕಲನಾದಿವರಾಕ, ಯಸ್ಯ ಬಂಧನ ಜುಷೋ ಜನಭೂತ್ಯೈ ಭೂತಧಾತ್ರಿ ತವ ಕುತ್ರ ಸಪುತ್ರ. ಜನರ ಭೂತಿಗಾಗಿಯೇ, ಜನರ ಸಂತೋಷಕ್ಕಾಗಿಯೇ ಅವರು ಬಂಧನವನ್ನು ಸ್ವೀಕರಿಸಿದ್ರು. ಹಾಗಿದ್ದಾಗ ಏನಾಯಿತು, ಅವರು ಸಂತೋಷಕ್ಕಾಗಿ ಸ್ವೀಕರಿಸಿದ ಕಾರಣ ಅದು ವಿಪರೀತವಾಗಿ ಕಾರ ಹೋಗಿ ರಾಕ ಆಗಿಬಿಡ್ತು. ರಾಕ ಅಂತ ಹೇಳಿದ್ರೆ ಹುಣ್ಣಿಮೆಯ ರಾತ್ರಿ ಅಂತ. ಆ ಕಾರ ಶಬ್ದವನ್ನು ವಿಪರೀತವಾಗಿ ಓದಿದ್ರೆ ರಾಕ ಅಂತ ಬರುತ್ತೆ. ಮಾಧವೇನ ಹತ ಜಾತಿ ಮಹಿಮ್ನ ಏನ ದೇವಕುಲ ಕಾನನ ವೀಥ್ಯಾಂ ಪಂಚಮಧ್ವನಿರ ನಾಯಿ ವಿಕಾಸಂ ಭೂತಧಾತ್ರಿ ತವ ಕುತ್ರ ಸಪುತ್ರ. ಯಾರು ದೇವಾಲಯಗಳು ಅನ್ನುವಂತಹ ಉದ್ಯಾನಗಳಲ್ಲಿ ವಸಂತನಂತೆ ಪಂಚಮಧ್ವನಿಯನ್ನು ಉಂಟು ಮಾಡಿದ್ರು, ಪಂಚಮಾನಾಂ ಧ್ವನಿ ಪಂಚಮ ಕೋಕಿಲಸ್ಯ ಪಂಚಮಾಭಿಧ ಧ್ವನಿ. ವೀತಹೇತಿರಮಲೀಮಸ ವರ್ತ್ಮ ಸರ್ವಭೂತ ಪರಿವಾರ ಹಿತೈಷಿ
ಮ್ಲೇಚ್ಛಕಾನನ ವಿಚಿತ್ರದ ವಾಗ್ನಿ ಭೂತಧಾತ್ರಿ ತವ ಕುತ್ರ ಸಪುತ್ರ. ಇವರು ಮ್ಲೇಚ್ಛರ ಸಮೂಹ ಅನ್ನುವಂತಹ ವನಕ್ಕೆ ವಿಚಿತ್ರವಾದ ಕಾಡ್ಗಿಚ್ಚಾಗಿದ್ದರು. ಯಾಕಂತ ಹೇಳಿದ್ರೆ ಕಾಡ್ಗಿಚ್ಚಿಗೆ ಜ್ವಾಲೆ ಇರುತ್ತೆ, ಆದರೆ ಇವರು ವೀತ ಹೇತಿ ಅನ್ನೋದಕ್ಕೆ ಎರಡರ್ಥ, ಒಂದು ಜ್ವಾಲೆ ಅಂತ, ಒಂದು ಆಯುಧ ಅಂತ. ಇವರು ಆಯುಧವಿಲ್ಲದಿದ್ದರೂ, ಜ್ವಾಲೆ ಇಲ್ಲದಿದ್ದರೂ ದಾವಾಗ್ನಿಯಾಗಿದ್ದರು. ಬೆಂಕಿ ಕೃಷ್ಣವರ್ತ್ಮ, ಆದರೆ ಇವರು ಕೃಷ್ಣವರ್ತ್ಮ ಆಗಲಿಲ್ಲ, ಅಮಲೀಮಸವರ್ತ್ಮ, ಶುದ್ಧವರ್ತ್ಮರಾಗಿದ್ದರು. ದಾವಾಗ್ನಿಯು ಎಲ್ಲ ಸತ್ವಗಳಿಗೂ, ಎಲ್ಲ ಪ್ರಾಣಿಗಳು ಭಯವನ್ನು ಉಂಟು ಮಾಡುತ್ತೆ, ಆದರೆ ಇವರು ಸರ್ವಭೂತ ಪರಿವಾರ ಹಿತೈಷಿ. ಹೀಗಿದ್ರೂ ಕೂಡ ಅವರು ಮ್ಲೇಚ್ಛಕಾನನ ವಿಚಿತ್ರ ದವಾಗ್ನಿಯಾಗಿದ್ದರು. ಹಾಗಿರುವಂತಹ ಗಾಂಧಿ ಎಲ್ಲಿ? ಪರ್ಯವರ್ತಯತ ಚಕ್ರಮ ವಕ್ರೋ ಭಾಗ್ಯಚಕ್ರಮಪಿ ಯೋ ಜನತಾಯಾಹ ಸ್ಯಾದ್ಯತಾಚಿರ ಸುಖಾದಿ ಸಮೃದ್ಧಿರ್ಭೂತಧಾತ್ರಿತವ ಕುತ್ರ ಸಪುತ್ರ. ಅವರು ಚಕ್ರವನ್ನು ತಿರುಗಿಸ್ತಿದ್ರು. ಪರ್ಯವರ್ತಯತ ಚಕ್ರಂ, ಕೇವಲ ನ ಚಕ್ರಂ ಕಿಂತು ಜನತಾಯಾಹ ಭಾಗ್ಯಚಕ್ರಮಪಿ, ಭಾಗ್ಯಚಕ್ರಸ್ಯ ಪರಿವರ್ತನಮಪಿ ಅಕರೋತ್. ಕಿಮರ್ಥಂ ಯಥಾ ಸ್ಯಾತ್ ಚಿರ ಸುಖಾದಿ ಸಮೃದ್ಧಿ, ಸುಖಾದಿ ಸಮೃದ್ಧಿ, ಸುಂದರವಾದಂಥ ಖಾದಿಯ ಸಮೃದ್ಧಿ ಆಗೋದಕ್ಕೆ ಹಾಗೂ ಜನರಿಗೆ ಸುಖಾದಿ ಸಮೃದ್ಧಿ ಆಗೋದಕ್ಕೆ ಅವರು ಚಕ್ರವನ್ನು ತಿರುಗಿಸ್ತಾ ಇದ್ರು, ಮತ್ತು ಇವರ ಭಾಗ್ಯಚಕ್ರವನ್ನು ಹಾಗೆ ಪರಿವರ್ತನೆಗೊಳಿಸಿದ್ರು. ಚಕ್ರಬಂಧುರತಿರೋಹಿತ ರೋಚಿ ಸ್ಪಷ್ಟ ದೌತ ಹರಿದಂಬರ ಭಾಗ ಯಶ್ಚರಿಷ್ಣುರಿವ ಭಾರತ ಕೇತುರ್ಭೂತಧಾತ್ರಿತವ ಕುತ್ರ ಸಪುತ್ರ. ಇವರು ಓಡಾಡುತ್ತಿರುವಂತಹ ಭಾರತದ ಕೇತುವೆ ಆಗಿದ್ದರು, ಭಾರತದ ಧ್ವಜವೇ ಆಗಿದ್ದರು. ಯಾಕೆ ಅಂತ ಹೇಳಿದ್ರೆ ಭಾರತ ಧ್ವಜ ಚಕ್ರಬಂಧು, ಅದರ ಮಧ್ಯದಲ್ಲಿ ಚಕ್ರ ಇರುತ್ತೆ, ಇವರು ಕೂಡ ಚಕ್ರಬಂಧು, ಚರಖಾನ ಉಪಯೋಗಿಸೋ ಕಾರಣ. ಅತಿರೋಹಿತ ರೋಚಿ, ಅಲ್ಲೂ ರೋಹಿತ ರೋಚಿ ಇದೆ, ಅಂದರೆ ಕೆಂಪಾದಂಥ ಕೇಸರಿಯ ಬಣ್ಣ ಇದೆ. ಇವರು ಅತಿರೋಹಿತ ರೋಚಿ, ಅವರ ರೋಚಿಸು ಎಲ್ಲೂ ತಿರೋಹಿತವಾಗಿರಲಿಲ್ಲ. ಅಂತಹ ತಮ್ಮ ಅತಿರೋಹಿತವಾದಂತಹ ಕಾಂತಿಯಿಂದ ಸ್ಪಷ್ಟ ಧೌತ ಹರಿದಂಬರ ಭಾಗ, ಹರಿತ್ತು ಅಂದರೆ ದಿಕ್ಕುಗಳನ್ನು ಮತ್ತು ಅಂಬರವನ್ನು, ಆಕಾಶವನ್ನು ಅವರು ಸ್ವಚ್ಛಗೊಳಿಸ್ತಾ ಇದ್ರು ಅನ್ನೋದು ಒಂದರ್ಥ. ಇಲ್ಲಿ ಧ್ವಜಕ್ಕೆ ಸ್ಪಷ್ಟ ಧೌತ ಹರಿತ್ ಅಂಬರ ಭಾಗ, ಈ ಇದರಲ್ಲಿ ಧ್ವಜದಲ್ಲಿ ಅಂಬರ, ಧ್ವಜದ ವಸ್ತ್ರ ಹರಿತ್ತು ಮತ್ತು ಧೌತ ವರ್ಣದ್ದು ಆಗಿರುತ್ತೆ, ಬಿಳಿ ಹಾಗೂ ಹಸಿರು ಭಾಗಗಳು ಅದರಲ್ಲಿರುತ್ತೆ. ಹೀಗಿರುವಂತಹ ನಡೆದಾಡುತ್ತಿರುವಂತಹ ರಾಷ್ಟ್ರಧ್ವಜದಂತೆ ಕಾಣಿಸಿದಂತಹ ನಿನ್ನ ಮಗ ಎಲ್ಲಿ? ಕೊನೆಯ ಪದ್ಯ ಜಜಾಪಯೋ ರಘುಸುತನಾಮ ಭಾವಕ ಸ್ತುಷಾರಜಿಲ್ ಲಲಿತಯಶ ಅನಾರತಂ ಅಜಾಪಯೋ ಲಘುಸುತರಾಮ ಸೇವತ ಸ್ತುವೇ ರಣೋಲ್ಲಸಿತ ನೃಶಾತನಾಯ ತಂ ಸ್ತುವೇ. ಕೀದೃಶಃ ಸಹ ಜಜಾಪಯೋ ರಘುಸುತನಾಮ ಭಾವಕ, ಭಾವಕಸ್ಸನ್ ಭಕ್ತನಾಗಿ ರಘುಸುತನ ಅಂದರೆ ರಾಮನ ಹೆಸರನ್ನು ಅವರು ಜಪಿಸ್ತಾ ಇದ್ರು. ತುಷಾರಜಿಲ್ ಲಲಿತಯಶ, ಅವರ ಕೀರ್ತಿಯು ತುಷಾರವನ್ನು ಅಂದರೆ ಹಿಮವನ್ನು ಜಯಿಸುವಷ್ಟು ಬಿಳಿಯಾಗಿತ್ತು. ಅಜಾಪಯೋ ಲಘು ಸುತರಾಮ ಸೇವತ, ಅಜಾಪಯ ಅಜ ಅಂದರೆ ಕುರಿಯ, ಮೇಕೆಯ ಹಾಲನ್ನು ಲಘುವಾದ, ಅದು ಆಯುರ್ವೇದದಲ್ಲಿ ಅದಕ್ಕೆ ಲಘುತ್ವದ ಗುಣ ಇರುತ್ತೆ, ಲಘುವಾದ ಆ ಅಜಾಪಯವನ್ನು ಅವರು ಕುಡಿತಾ ಇದ್ರು. ಸ್ತುವೆ, ಅವರನ್ನು ಸ್ತುತಿ ಮಾಡ್ತೇನೆ. ಯಾಕೆ ಅಂತ ಹೇಳಿದ್ರೆ ರಣೋಲ್ಲಸಿತ ನೃ ಶಾತನಾಯ, ರಣದಲ್ಲಿ ಸಂತೋಷವನ್ನುಳ್ಳಂತಹ ನೃ ಜನರ ಶಾತನ, ಕೃಷಿ ಭಾವಾಯ, ಅವರು ಕಡಿಮೆ ಆಗಲಿ ಅನ್ನೋ ಕಾರಣಕ್ಕೆ, ಹಿಂಸೆಯು ಹೋಗಲಿ ಅನ್ನೋ ಕಾರಣಕ್ಕೆ ಅವ್ರನ್ನ ಸ್ತುತಿಸ್ತೀನಿ ಅನ್ನೋದು ಪದ್ಯದ ಆಶಯ. ಇಲ್ಲಿ ಒಂದು ಗೋಮೂತ್ರಿಕಾ ಬಂದ ಇದೆ. ಒಂದು 14 ಪದ್ಯಗಳನ್ನು ಓದಲು ನನಗೆ ಅವಕಾಶವನ್ನು ಕೊಟ್ಟಂತಹ ಸಂಸ್ಕೃತ ವಿಶ್ವವಿದ್ಯಾಲಯದವರೆಗೂ, ಶ್ರೋತೃಗಳಾದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಧನ್ಯವಾದ. ಆದಿಚುಂಚನಗಿರಿ ಪ್ರದೇಶ ಅತ್ರ ಸಮುಪಸ್ಥಿತ ಡಾಕ್ಟರ್ ಮಸೂದನ ಅಡಿಗವರ್ಯ ಅಯಂ ಮಹೋದಯ ಉತ್ತರ ಕನ್ನಡ ಅಭಿಜನ ನವೀನ ನ್ಯಾಯಶಾಸ್ತ್ರೇ ವಿದ್ವತ್ ಪದವಿ ಅನೇನ ಪ್ರಾಪ್ತ ವರ್ತತೆ. ನ್ಯಾಯಶಾಸ್ತ್ರ ರೀತಿಯ ಅವಯವಾನಾಂ ವಿಮರ್ಶಾತ್ಮಕ ಅಧ್ಯಯನ ಇತಿ ವಿಷಯಮಧಿಕೃತ್ಯ PhD ಉಪಾಧಿ ಪ್ರಾಪ್ತ ವರ್ತತೆ. ಅನೇನ ರಚಿತಂ ಔದಾರ್ಯ ಗಾದಾಧರಂ ಇತಿ ರೂಪಕಂ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯೇನ ಪ್ರೊಫೆಸರ್ ಎಂ ಹಿರೇಣ್ಣ ಗ್ರಂಥ ಪುರಸ್ಕಾರ ಅನೇನ ಪ್ರಾಪ್ತ.
ಪ್ರಕೃತಂ ಆದಿಚುಂಚನಗಿರಿ ಕ್ಷೇತ್ರಸ್ಥ ಶ್ರೀ ಕಾಲಭೈರವೇಶ್ವರ ಸಂಸ್ಕೃತ ಮಹಾವಿದ್ಯಾಲಯೇ ಸಾಹಿತ್ಯ ಸಹಾಯಕ ರೂಪೇಣ ಕಾರ್ಯಂ ಕರೋತಿ. ಅಧುನಾ ಅತ್ರ ಪ್ರಸ್ಥಾನಿ ಪ್ರಸ್ತೋತು ಇತಿ ಪ್ರಾರ್ಥಯ. ಶ್ರೀ ಗುರುಭ್ಯೋ ನಮಃ. ಗಾಂಧಿಯ ಚರಿತ್ರೆಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ಒಂದಿಷ್ಟು ಭಾಗವನ್ನು ಉಪಜಾತಿ ಛಂದಸ್ಸಿನಲ್ಲಿ ರಚನೆ ಮಾಡಿದ್ದೇನೆ. ಸಮಾಗತ ಸಾಧುರಿವಾಂಗ್ಲ ಭಾಷೀ ನರೋ ದುರಾಶಃ ಖಲು ಧೂರ್ತ ಚಿತ್ತಃ ವಿಸ್ತಾರಯಾಮಾಸ ನಿಜಾಧಿಪತ್ಯಂ ಯಥಾ ಚ ಭಿಕ್ಷುರು ವಿತನೋತಿ ಪಾದಂ. ಭಿಕ್ಷುಕ ಹೇಗೆ ತನ್ನ ಪಾದವನ್ನು ಅವಕಾಶ ಕೊಟ್ಟರೆ ವಿಸ್ತಾರ ಮಾಡ್ತಾನೋ, ಹಾಗೆಯೇ ಇಲ್ಲಿ ಬಂದಂತಹ ಆಂಗ್ಲ ಭಾಷೀ ನರಹ ಅಂದರೆ ಬ್ರಿಟಿಷ್ ಜನ ತಮ್ಮ ಸಾಮ್ರಾಜ್ಯವನ್ನು ವಿಸ್ತಾರ ಮಾಡಿದರು ಅಂತ. ತದಾನತಾ ಭಾರತ ಭೂಮಿ ವೀರಾಃ ರಾಜ್ಯಾನಿ ಲೀಲಾನಿ ಹತಾ ಜನಾಶ್ಚ ವಿಸ್ತಾರಿತಸ್ತಸ್ಯ ಕಬಂಧ ಬಾಹುಃ ಮಹಾಂಧಕಾರೋ ಹಿ ಯಥಾ ಪ್ರದೋಷೇ. ಪ್ರದೋಷಕಾಲದಲ್ಲಿ ಹೇಗೆ ಮಹಾಂಧಕಾರ ಆವರಿಸುತ್ತೋ ಅದೇ ರೀತಿಯಲ್ಲಿ ಅವರು ರಾಜ್ಯಾದಿಗಳನ್ನು ಆವರಿಸಿಕೊಂಡು ಇಡೀ ದೇಶವನ್ನೇ ಆಕ್ರಮಿಸಿದರು ಅನ್ನೋ ಅಭಿಪ್ರಾಯದಲ್ಲಿ. ತಸ್ಯಾಧಿಪತ್ಯೇ ಪರತಂತ್ರ ಗೂಢೇ ದೇಶೇ ತದಾ ಮೋಹನ ದಾಸ ಬಾಲಂ ಅಸೂತ ಮಾತಾ ಪುತಲೀ ಹಿತಾಯ ಲೋಕಸ್ಯ ಚಂದ್ರಂ ಹಿ ಯಥಾನುಸೂಯ. ಲೋಕದ ಅಂಧಕಾರವನ್ನು ನಿವಾರಣೆ ಮಾಡಲಿಕ್ಕೆ ಹೇಗೆ ಅನಸೂಯ ಚಂದ್ರನನ್ನು ಹಡೆದಳೋ, ಹಾಗೆಯೇ ಲೋಕದ ಹಿತಕ್ಕಾಗಿ ತಾಯಿಯಾದಂತಹ ಪುತಲಿ ಮಹಾತ್ಮ ಮೋಹನದಾಸ ಎಂಬಂತಹ ಬಾಲನನ್ನು ಹಡೆದಳು ಎಂಬುದು ಅಭಿಪ್ರಾಯ. ಬಾಲೋಪಿ ಚಾಸೌ ಮೃದು ಭಾಷಮಾಣೋ ಲಜ್ಜಾಸ್ವಭಾವಸ್ತನು ದೇಹಧಾರೀ ಕದಾಚಿದಜ್ಞಾನವಶಾದ ಶಿಷ್ಟ ಸಂಸ್ಕಾರ ಭಾವಾದ್ ಭವತಿ ಸ್ಮ ಶಿಷ್ಟ. ತುಂಬ ಕಡಿಮೆ ಮಾತನಾಡುವವನು, ಕೃಶವಾದ ದೇಹವುಳ್ಳವನು, ತುಂಬ ಲಜ್ಜಾ ಸ್ವಭಾವದವನು, ಆದರೂ ಕೂಡ ಕೆಲವೊಮ್ಮೆ ಅಜ್ಞಾನದಿಂದ ಅಶಿಷ್ಟನಾಗಿ ವರ್ತಿಸಿದ್ದುಂಟು. ಕಳ್ಳತನ ಮಾಡಿದ್ದು ಮತ್ತು ಮಾಂಸಾಹಾರವನ್ನು ಮಾಡಿದ್ದು ಇತ್ಯಾದಿ ಅವರ ಚರಿತ್ರೆಯಲ್ಲಿ ನಾವು ಕೇಳ್ತೇವೆ. ಹಾಗಿದ್ದರೂ ಕೂಡ ತನ್ನ ಸಂಸ್ಕಾರದಿಂದ, ಗೃಹ ಸಂಸ್ಕಾರದಿಂದ ಆತ ಶಿಷ್ಟನೇ ಆಗ್ತಾ ಇದ್ದ. ಸಂಪ್ರಾಪ್ತ ವಿದ್ಯಾ ಸಮವಾಪ್ಯ ಕನ್ಯಾಂ ಕುಟುಂಬಿಕೋಸೌ ನಿತರಾಂ ಜಹರ್ಷ ಪ್ರಭೂತ ವಿದ್ಯಾಧಿಗಮೇಚ್ಛಯಾತು ಇಂಗ್ಲೆಂಡ ದೇಶಂ ತ್ವರಿತಂ ಪ್ರಯಾತಃ ತತ್ರೈವ ದೇಶೇ ಪದವೀಮವಾಪ್ಯ ವಾಕ್ಕೀಲ ವೃತ್ತೇಶ್ಚ ಸಮಾಜಗಾಮ. ಮಹಾ ಇದು ಸುಕವಿಗಳಾದಂತಹ ಭಾಸ್ಕರ ಭಟ್ರು ತಮ್ಮ ಕಾದಂಬಿನಿ ಹರಣ ಎಂಬಂತಹ ರೂಪಕದಲ್ಲಿ ವಕೀಲ ಎಂಬಂತಹ ಪದವನ್ನು ಅಸಕೃತ್ ಪ್ರಯೋಗ ಮಾಡಿದ್ದಾರೆ. ಆದ್ದರಿಂದ ಅದೇ ಪದವನ್ನು ನಾನು ಇಲ್ಲೂ ಕೂಡ ಬಳಸ್ಕೊಂಡಿದ್ದೇನೆ. ತತ್ರೈವ ದೇಶೇ ಪದವೀಮವಾಪ್ಯ ವಕೀಲ ವೃತ್ತೇಶ್ಚ ಸಮಾಜಗಾಮ ಮುಂಬಾಪುರೀಂ ಪ್ರಾಪ್ಯ ಚಿಕಾಯ ತೂಷ್ಣೀಂ ತದೇವ ವೃತ್ತಂ ಯದುಪಾರ್ಜಿತಂ ಸಹ. ಪುನಃ ಮುಂಬೈಗೆ ಬಂದು ಅದೇ ವೃತ್ತಿಯನ್ನು ಅವರು ಆಶ್ರಯಿಸಿದರು. ಏನನ್ನು ಅಧ್ಯಯನ ಮಾಡಿದ್ರೋ ಅದನ್ನೇ ವೃತ್ತಿಯಾಗಿ ಅವರು ಅದನ್ನು ಸ್ವೀಕರಿಸಿಕೊಂಡ್ರು, ವರ್ತನವಾಗಿ ಸ್ವೀಕರಿಸಿಕೊಂಡ್ರು ಅಂತ ಇದರ ಅಭಿಪ್ರಾಯ. ಆದರೆ ಪರಾಜಿತೋ ಸವ್ಯವಹಾರ ಮಾರ್ಗೇ ವಕೀಲ ವೃತ್ತೌ ಚ ಭಯಾತ್ ಸಕಂಪ ಸಹಾಯ ವೃತ್ತ್ಯಾಚರಿತುಂ ನಿಯುಕ್ತೋ ಭ್ರಾತೃಗೃಹೇ ಜೀವನ ಭಾರವಾಹಿ. ಆದರೆ ಮೊದಲಿಗೆ ವಕೀಲಿ ವೃತ್ತಿಯಲ್ಲಿ ಅವರಿಗೆ ಅಪಜಯವಾಯಿತು, ಹೆದರ್ಕೊಂಡ್ಬಿಟ್ರಂತೆ. ಯಾವುದೋ ಒಂದು ಚಿಕ್ಕ ಕೇಸನ್ನು ತಗೊಂಡು ಅದನ್ನು ವಾದ ಮಾಡಲಿಕ್ಕೆ ಅಂತ ಹೋದಾಗ ತುಂಬ ಹೆದರಿಕೆಯಾಗಿ ಆ ವ್ಯಕ್ತಿಯಿಂದ ತೆಗೆದುಕೊಂಡಂಥ ಹಣವನ್ನು ಅವನಿಗೆ ವಾಪಸ್ ಕೊಟ್ಟು ಪುನಃ ಆ ವೃತ್ತಿಯನ್ನೇ ಬಿಟ್ಟು ತನ್ನ ಅಣ್ಣನ ಗೃಹಕ್ಕೆ ಬಂದು ಅವನಿಗೆ ಸಹಾಯ ಮಾಡಿಕೊಂಡಿದ್ರು ಅಂತ ಅವರ ಚರಿತ್ರೆಯಲ್ಲಿ ನಾವು ಕೇಳ್ತೇವೆ. ಲೇಖಾದಿ ಸಜ್ಜೀಕರಣೇ ಪ್ರವೃತ್ತ ಸ್ವಕಾರ್ಯ ರೀತ್ಯಾಜಿತ ಸರ್ವಚಿತ್ತ ಸುಖಂ ಪ್ರಪೇದೆ ಲಘು ಸಂಪದಾಸೌ ಸತಾಮಪೇಕ್ಷಾ ಲಘುರೇವ ಲೋಕೆ ಸಹೋದರಾರ್ಥಂ ಹಿ ಸಯಾಚಮಾನಃ ಕದಾಚಿದಾಂಗ್ಲೈರಪಮಾನಿತೋ ಭೂತ್ ನೇತಃ ಪರಂ ಯಾಚ ಇತಿ ಪ್ರತಿಜ್ಞಾಂ ಕುರುವನ್ ಹಿತಾನ್ ಸಂಪ್ರತಿ ನೈಷ್ಠಿಕೋ ಭೂತ್. ಒಂದು ಬಾರಿ ಅಣ್ಣನಿಗಾಗಿ ಆಂಗ್ಲಾಧಿಕಾರಿಯನ್ನು ಕೇಳಲಿಕ್ಕೆ ಹೋದ್ರಂತೆ ಸಹಾಯ ಮಾಡುವಂತ. ಆತ ತುಂಬ ಅಪಮಾನ ಮಾಡ್ತಾನೆ. ಆವತ್ತಿನಿಂದ ಇನ್ನು ಮುಂದೆ ನಾನು ಇವರನ್ನ ನಾನು ಬೇಡೋದಿಲ್ಲ ಅಂತ ಪ್ರತಿಜ್ಞೆಯನ್ನು ಅವರು ಮಾಡ್ತಾರೆ. ಆ ಸನ್ನಿವೇಶವನ್ನು ಮನಸ್ಸಿನಲ್ಲಿಟ್ಕೊಂಡು ಈ ಪದ್ಯವನ್ನು ರಚನೆ ಮಾಡಿದ್ದೇನೆ.
ಕಾಲಾದವಾಪ್ತೋ ವಸರಸ್ತದಾಸ್ಯ ದೇಶಾಂತರೇ ತತ್ರ ಸಹಾಯ ವೃತ್ತೇಃ ರೇಮೇ ಸ ಗಾಂಧಿಸ್ತದವಾಪ್ಯ ವೃತ್ತಂ ಮೇಘೋನ್ನತೆ ಮತ್ತ ಶಿಖೀವ ಹೃಷ್ಟಃ. ಬಹಳ ಕಾಲ ಹೀಗೆ ಸಹಾಯ ವೃತ್ತಿಯನ್ನು ಮಾಡಿಕೊಂಡಿದ್ದರು, ತುಂಬ ಬೇಸರ ಬರ್ತಾ ಇತ್ತು. ಆ ಸಂದರ್ಭದಲ್ಲಿ ಇನ್ನೊಂದು ದೇಶದಲ್ಲಿ ಇನ್ನೊಬ್ಬನಿಗೆ ಸಹಾಯಕನಾಗಿ ಕೆಲಸ ಮಾಡುವಂತಹ ಒಂದು ಅವಸರ ಒದಗಿ ಬಂತು, ಅದರಿಂದ ಸಂತೋಷಗೊಂಡರು ಎನ್ನುವಂಥದ್ದು ಎನ್ನುವುದು ಈ ಒಂದು ಪದ್ಯದ ಅಭಿಪ್ರಾಯವಾಗಿದೆ. ಉದ್ಯೋಗ ಕಾಂಕ್ಷುದ್ಯತ ದೃಷ್ಟಿರೇಷ ಪತ್ನೀಂಚ ಪುತ್ರೌ ಚ ವಿಹಾಯ ದೂರಂ ಅಬ್ದುಲ್ಲ ನಾಮ್ನಾ ವಣಿಜಾಭಿಹೂತ ದೇಶಂಜಗಾಮ ಅಭ್ರಕ ನಾಮಧೇಯಂ. ಅಭ್ರಕ ಆಫ್ರಿಕ ಅನ್ನೋದನ್ನು ಮನಸ್ಸಲ್ಲಿಟ್ಕೊಂಡು ಇದನ್ನು ಪ್ರಯೋಗ ಮಾಡಿದ್ದು, ಅಭ್ರಕ ದೇಶ ಅಂತ ಗ್ರಹಿಸಿಕೊಂಡು ಪ್ರಯೋಗ ಮಾಡಿದ್ದೇನೆ. ನೇಟಾಲ ಪ್ರಾಂತಂ ಸಮವಾಪ್ಯ ಗಾಂಧಿ ಸುಜ್ಞಸ್ಯ ತದ್ಬೇಕರ ನಾಮಕಸ್ಯ ವಾಕೀಲ ವೀರಸ್ಯ ಸಹಾಯ ಕರ್ಮ ಕರ್ತುಂ ನಿಯುಕ್ತಶ್ಚ ಹಿತಪ್ರದಾತು. ಅಲ್ಲಿ ಅಟಾರ್ನಿ ಬೇಕರ್ ಅನ್ನೋರು ಪ್ರಧಾನ ವಕೀಲರಾಗಿದ್ದರು, ಅವರಿಗೆ ಅನುವಾದಾದಿ ಕೆಲಸ ಮಾಡಲಿಕ್ಕೆ ಇವರು ನಿಯುಕ್ತರಾಗಿದ್ದರು. ಅತ್ರ ಅಂತರೇ ತತ್ರ ನಿವಾಸಿನಾಂಚ ಮೂಲ ಪ್ರಜಾನಾಮಪಿ ದುರ್ಗತಾನಾಂ ಪಶ್ಯನ್ ಹಿ ಕಷ್ಟಂ ಚಿಖಿದೇ ಸಮಾನೀ ವರ್ಣದ್ವಿಷ ಸಂತತಮಾನತಾನಾಂ. ಈ ಮಧ್ಯದಲ್ಲಿ ಅಲ್ಲಿರುವಂತಹ ಮೂಲ ಜನರನ್ನು ನೋಡಿ, ತುಂಬ ಕಷ್ಟದಲ್ಲಿರುವಂತಹ ಮೂಲ ಜನರನ್ನು ನೋಡಿ, ಅದರಲ್ಲೂ ವಿಶೇಷವಾಗಿ ವರ್ಣವನ್ನು ದ್ವೇಷಿಸುವಂತಹ ಆಂಗ್ಲರಿಂದ ಸತತವಾಗಿ ಬಗ್ಗಿಸಲ್ಪಟ್ಟಂತಹ ಆ ಮೂಲ ಪ್ರಜೆಗಳನ್ನು ನೋಡಿ ತುಂಬ ದುಃಖವನ್ನು ಹೊಂದಿದರು ಅನ್ನೋದು ಈ ಪದ್ಯದ ಅರ್ಥ. ವಿಜ್ಞಾಯ ಗಾಢಂ ವ್ಯವಹಾರ ಭಾರಂ ಪ್ರಿಟೋರಿಯಾ ನಾಮಕ ರಾಜಧಾನೀಂ ಗಂತುಂ ಸತೂರ್ಣಂ ಸ್ವಮತಿಂ ಚಕಾರ ವ್ಯರ್ಥಂ ವಿವೇಕೀನ ಜಹಾತಿ ಕಾಲಂ ರೇಲ್ಯಾನಮಾರುಹ್ಯ ಚ ಗಂತು ಕಾಮಃ ನಿರ್ವಾಹಕೇಣ ಪ್ರತಿಷಿಧ್ಯಮಾನಃ ಅರ್ಹೋಪಿ ದೇಶಾಂತರವರ್ಣಹೇತೋ ನಿಷ್ಕಾಸಿತೋ ಸಾವಸಹಾಯ ದೀನಃ. ರೈಲನ್ನು ಏರಿ ಫಸ್ಟ್ ಕ್ಲಾಸ್ ಟಿಕೆಟನ್ನು ತೆಗೆದುಕೊಂಡು ಪ್ರಯಾಣ ಮಾಡುವಾಗ ಈತ ಕರಿಯ ಚರ್ಮದವನು ಅನ್ನುವ ಕಾರಣಕ್ಕೋಸ್ಕರವಾಗಿ ಅವನನ್ನು ಅಲ್ಲಿಂದ ಮೋಹನ ಗಾಂಧಿಯನ್ನು ಹೊರಹಾಕಲಾಗುತ್ತೆ. ಆ ಅಂಶವನ್ನು ಇಟ್ಕೊಂಡು ಈ ಪದ್ಯವನ್ನು ರಚನೆ ಮಾಡಿದ್ದೇನೆ. ಅಸಹ್ಯ ದುರ್ಭಾವಮ ಸಾಧು ವೃತ್ತೇ ನಿರ್ವಾಹಕಸ್ಯ ಪ್ರತಿಕರ್ತುಮಿಚ್ಛನ್ ತತ್ರೈವ ತಸ್ಥೌ ಸಚ ಗಾಂಧಿವರ್ಯಃ ನೀತಃ ಕಥಂಚಿತ್ ತದುರಾಜಧಾನೀಂ ಸಚಿಂತಯಾಮಾಸ ತದಾ ಜನಾನಾಂ ವರ್ಣದ್ವಿಷ ದುರ್ಗತಿಮಾಗತಾನಾಂ ಸಾಹ್ಯಂ ವಿಧಾತುಂ ಕೃತವಾನ್ ಪ್ರತಿಜ್ಞಾಂ ಸ್ವಭಾವ ಏಷಃ ಖಲು ಸಜ್ಜನಾನಾಂ ನ್ಯಾಯಾಲಯೇ ಸೌ ವರಬೇಕರಸ್ಯ ಪತ್ರಾನುವಾದಾದಿಚಿತ ಪ್ರಕಾರೈಃ ಅಧ್ಯೈಷ್ಟ ತೀವ್ರಾಂ ಪ್ರತಿವಾದ ರೀತಿಂ ಪ್ರಾರಬ್ಧ ಕಾರ್ಯಂ ನ ಜಹಾತಿ ಧೀರಃ. ನ್ಯಾಯಾಲಯದಲ್ಲಿ ಬೇಕರನ್ನುವರಿಗೆ ಸಹಾಯವನ್ನು ಮಾಡ್ತಾ ಮಾಡ್ತಾ ಸ್ವತಃ ಇವರೂ ಕೂಡ ವಕೀಲಿ ವೃತ್ತಿಯನ್ನು ಚೆನ್ನಾಗಿ ಅಧ್ಯಯನ ಮಾಡಿದರು. ಮುಂದೆ ಅಲ್ಲಿ ಅವರ ವೃತ್ತಾಂತದಲ್ಲಿ ಬರುತ್ತೆ, ಮುಂದೆ ಅವರು ಅಲ್ಲಿಯ ಜನರಿಗೆ ವಕೀಲರಾಗಿ ತುಂಬ ಸಹಾಯ ಮಾಡ್ತಾರೆ. ಇದನ್ನು ಗ್ರಹಿಸಿಕೊಂಡು ಈ ಪದ್ಯವನ್ನು ಬರೆದಿದ್ದೇನೆ. ನ್ಯಾಯಾನುವರ್ತಿ ಚ ಜನಾನುರಾಗಿ ಭವಂಸ್ತದಾದೀನ ಸಮಾಜ ಭಾಗಿ ಸಂಕಲ್ಪಿತಂ ತಚ್ಚ ಸಹಾಯ ಕರ್ಮ ತನ್ವನ್ ಸತೂರ್ಣಂ ಸುಪದಂ ಪ್ರಪೇದೆ. ಇಲ್ಲ, ಇನ್ನೊಂದು ಎರಡು ಮೂರು ಶ್ಲೋಕ ಇದೆ ಅಷ್ಟೇ. ಅಬ್ದುಲ್ಲವರ್ಯಸ್ಯ ಚ ಕಾರ್ಯಭಾರಂ ಸಮಾಪಯಾಮಾಸ ಸಬುದ್ಧಿಶಕ್ತ್ಯ ಕಾರ್ಯೇ ಸಮಾಪ್ತೇ ಪ್ರತಿಗಂತು ಕಾಮಃ ಜನಾನುರಾಗಾತ್ ಪ್ರತಿಬದ್ಧ ಏವ. ಕೆಲಸ ಮುಗಿಸಿ ವಾಪಸ್ ಬರುವಾಗ ಅವರನ್ನು ತುಂಬ ಹೋಗಬೇಡಿ ಅಂತ ಬೇಡ್ಕೊಳ್ತಾರೆ. ಆ ವೃತ್ತಾಂತವಲ್ಲಿ ಬರುತ್ತೆ, ಅದನ್ನು ಮನಸ್ಸಲ್ಲಿಟ್ಕೊಂಡು ಈ ಪದ್ಯವನ್ನು ರಚನೆ ಮಾಡಿದ್ದೇನೆ. ನಿರ್ವಾಚನವಾಸ ಪದಚ್ಯುತಾನಾಂ ಹಿತಂ ಸಮಾಲಕ್ಷ್ಯತು ಶೋಷಿತಾನಾಂ ನೇಟಾಲ ಕಾಂಗ್ರೆಸ್ ಇತಿ ಸಂಸ್ಥೆಯಾ ಚ ಸಕಲ್ಪಯಾಮಾಸ ಸಮಾಧಿಕಾರಂ. ಆ ಸಂದರ್ಭದಲ್ಲಿ ನೇಟಾಲ್ ಇಂಡಿಯನ್ ಕಾಂಗ್ರೆಸ್ ಅನ್ನುವಂತಹ ಒಂದು ಸಂಸ್ಥೆಯನ್ನು ಮಾಡಿ ಅವರು ಅಲ್ಲಿರುವಂತಹ ಯಾವ ಮೂಲ ಜನರಿದ್ದಾರೆ ಅವರಿಗೆ ತುಂಬ ಸಹಾಯವನ್ನು ಮಾಡ್ತಾರೆ. ಸಾಕಷ್ಟು ಈ ಚುನಾವಣೆ ಮತ್ತು ಆವಾಸ ಭೂಮಿ ಈ ವಿಷಯದಲ್ಲಿ ಸಾಕಷ್ಟು ಸಹಾಯ ಅಧಿಕಾರವನ್ನು ಅವರಿಗೆ ಒದಗಿಸಿಕೊಡ್ತಾರೆ. ಕೃತ್ವಾ ಚ ಕಾರ್ಯಂ ವಿವಿಧ ಪ್ರಕಾರಂ ಧನ್ಯ ಸ್ವಯಂ ಜೀನ ದೀನ ಜನಾನುರಾಗಿ ದೇಶೇ ಸ್ವಕೀಯೇ ಪಿಹಿತಂ ಚಿಕೀರ್ಷಂ
ತೂರ್ಣಂ ತದಾ ಭಾರತಮ ಜಗಾಮ. ಹೀಗೆ ವಿವಿಧ ಪ್ರಕಾರವಾದ ಕಾರ್ಯಗಳನ್ನೆಲ್ಲ ಅಲ್ಲಿ ಮಾಡಿ ದೀನ ಸಮಾಜದಲ್ಲಿ ಒಬ್ಬರಾಗಿ ವಿವಿಧ ಪ್ರಕಾರದ ಕೆಲಸಗಳನ್ನು ಮಾಡಿ ತನ್ನ ದೇಶದಲ್ಲಿಯೂ ಕೂಡ ಇದೇ ತರಹದ ಕೆಲಸವನ್ನು ಮಾಡಬೇಕು, ಹಿತವನ್ನುಂಟು ಮಾಡಬೇಕು ಎನ್ನುವ ಇಚ್ಛೆಯಿಂದ ಭಾರತಕ್ಕೆ ಪುನಃ ಬಂದರು ಎನ್ನುವಂಥದ್ದು. ಮುಂದೆ ಅಕಸ್ಮಾತ್ ನಮ್ಮ ರಾಮ ವಿಠಲಾಚಾರ್ಯರು ಹೇಳಿದಂತಹ ಈ ರಾಷ್ಟ್ರಪುತ್ರ ಆಗಬೇಕು ಅನ್ನುವ ಅಂಶ ನನ್ನ ಇದರಲ್ಲೂ ಬಂದಿದೆ. ಆದರೆ ಒಂದು ಅಂಶವನ್ನು ನಾನು ಅದಕ್ಕೆ ಹೆಚ್ಚುವರಿಯಾಗಿ ಜೋಡಿಸ್ಕೊಡೋ ಪ್ರಯತ್ನ ಇಲ್ಲಿ ಮಾಡಿದ್ದೇನೆ. ಇದು ಚಂಪಕಮಾಲಾ ವೃತ್ತದಲ್ಲಿದೆ. ಗಾಂಧಿ ಮಹಾತ್ಮ ಭಾರತ ಪುತ್ರ ಸದ್ಗುಣ ಪಾತ್ರಂ ಯಃ ಕೃಶ ಗಾತ್ರ ಅನ್ವಸರತ್ತಂ ಪುತ್ರವದಾರ್ಥ ರಾಷ್ಟ್ರಪಿತಾಸೌ ತೇನ ಹಿ ಜಾತಃ. ಗಾಂಧಿ ಮಹಾತ್ಮ ಭಾರತ ಪುತ್ರ. ಗಾಂಧಿ ಮಹಾತ್ಮ ಈತ ಭಾರತದ ಮಗ. ಸದ್ಗುಣ ಪಾತ್ರಂ ಯಃ ಕೃಶ ಗಾತ್ರ ಯಹ ಸದ್ಗುಣ ಪಾತ್ರಂ ಕೃಶ ಗಾತ್ರ ಸಹ ಗಾಂಧಿ ಮಹಾತ್ಮ ಭಾರತ ಪುತ್ರ. ಯಾರು ಸದ್ಗುಣಗಳಿಗೆ ಮೂಲ ಆಧಾರ ವಸ್ತುವಾಗಿದ್ದಾರೋ ಮತ್ತು ಅತ್ಯಂತ ಕೃಶವಾದಂತಹ ಶರೀರವನ್ನು ಹೊಂದಿದ್ದಾರೋ ಅಂತಹ ಗಾಂಧಿ ಮಹಾತ್ಮ ಭಾರತದ ಮಗನಾಗಿದ್ದಾನೆ. ಹಾಗಿದ್ದರೂ ಕೂಡ ಆರ್ತಃ ತಂ ಪುತ್ರವತ್ ಅನ್ವಸರತ್, ಯಾರು ದುಃಖಿತನಾಗಿರ್ತಾನೋ ಅವನು ಪುತ್ರನಂತೆ ಮಗನಂತೆ ಗಾಂಧಿಯನ್ನು ಅನುಸರಿಸ್ಬಿಟ್ಟ. ರಾಷ್ಟ್ರಪಿತ ಸೌ ತೇನ ಹಿ ಜಾತಃ, ಆದ್ದರಿಂದ ಈತ ರಾಷ್ಟ್ರಪಿತ ಅಂತ ಕರೆಸಿಕೊಳ್ಳಲ್ಪಟ್ಟ. ಕಡೆಯದಾಗಿ ಮುನಿವ, ಇದು ಮಾಲಿನಿ ವೃತ್ತದಲ್ಲಿದೆ. ಮುನಿವರ ಸುಕುಮಾರಂ ಸೇವಯ ಯೋತಿಷೇತೆ ಪಶುಪತಿ ಸಮಭಾವಂ ವಿಂದತೆ ಸತ್ಯವಾಚ ಹೃದಿ ರಘುವರ ರಾಮಂ ಭಾವಯನ್ ಸತ್ವಮೂರ್ತಿ ಸತು ಜಯತಿ ಮಹಾತ್ಮ ಗಾಂಧಿರೇವಾದ್ವಿತೀಯ. ಸೇವೆಯಿಂದ ಯಾರು ಶ್ರವಣಕುಮಾರನನ್ನು ಮೀರಿಸಿದರೋ, ಶ್ರವಣಕುಮಾರ ತಂದೆ ಮತ್ತು ತಾಯಿಯನ್ನು ಮಾತ್ರ ಸೇವಿಸಿದ, ಗಾಂಧಿ ಮಹಾತ್ಮ ಗಾಂಧಿಯವರು ತಂದೆ ತಾಯಿಯನ್ನು ಸೇವಿಸಿದರು, ಒಡನೆ ಸಮಸ್ತ ಭಾರತದ ಪ್ರಜೆಗಳನ್ನು ಕೂಡ ಸೇವಿಸಿದರು, ದೀನದಲಿತರನ್ನೆಲ್ಲ ಸೇವಿಸಿದರು. ಪಶುಪತಿ ಸಮಭಾವಂ ವಿಂದತೆ ಸತ್ಯವಾಚ, ಸತ್ಯವನ್ನು ಮಾತನಾಡ್ತಾ ಮಾತನಾಡ್ತಾ ದೇವರೇ ಆದರು. ಹೃದಿ ರಘುವರ ರಾಮಂ ಭಾವಯನ್ ಸತ್ವಮೂರ್ತಿ, ರಘುಕುಲ ರಘುಶ್ರೇಷ್ಠನಾದಂತಹ ರಾಮನನ್ನು ಮನಸ್ಸಿನಲ್ಲಿ ಭಾವಿಸಿಕೊಳ್ತಾ ಸತ್ವಮೂರ್ತಿಯಾದಂತಹ ಮಹಾತ್ಮ ಗಾಂಧಿಯವರು ಸರ್ವೋತ್ಕರ್ಷವಾಗಿ ಶೋಭಿಸ್ತಾ ಇದ್ದಾರೆ ಎನ್ನುವುದು ಈ ಪದ್ಯದ ಒಂದು ತಾತ್ಪರ್ಯವಾಗಿದೆ. ಈ ಪದ್ಯವನ್ನು ರಚನೆ ಮಾಡಿದ ನಂತರದಲ್ಲಿ ಇರುವಂತಹ ಸಾಕಷ್ಟು ಪ್ರಮಾದಗಳನ್ನು ಸರಿಪಡಿಸಿ ಮಾರ್ಗದರ್ಶನವನ್ನು ಮಾಡಿದಂತಹ ವಿದ್ವಾಂಸರಾದಂತಹ ಉಮಾಕಾಂತ ಭಟ್ರವರಿಗೆ ಸಶ್ರದ್ಧನಾಗಿ ಭಕ್ತಿಪೂರ್ವಕವಾದಂತಹ ಪ್ರಣಾಮಗಳನ್ನು ಹೇಳ್ತೇನೆ ಮತ್ತು ಎಲ್ಲರಿಗೂ ನಮಸ್ಕಾರ. ಧನ್ಯವಾದ. ಶೃಂಗೇರಿ ಪ್ರದೇಶಾತ್ ತತ್ರ ಸಮುಪಸ್ಥಿತಾ ಡಾಕ್ಟರ್ ರಾಘವೇಂದ್ರ ಭಟ್ಟವರ್ಯಾ ತೇಭ್ಯ ಕಾರ್ಯಕ್ರಮಸ್ಯ ಅಸ್ಯ ಪರತೆಯ ಹಾರ್ದಂ ಸ್ವಾಗತಂ. ರಾಘವೇಂದ್ರ ಭಟ್ಟವರ್ಯಾ ರಾಜೀವ್ ಗಾಂಧಿ ಪರಿಸರೆ ಶೃಂಗೇರಿ ಸ್ಥೆ ಸಾಹಿತ್ಯ ವಿಭಾಗಾಧ್ಯಕ್ಷ ವಿದ್ಯಂತೆ ಆಶು ಕವಯ ಏತೆ ವಿಶಿಷ್ಯ ನಾಟಕ ನಿರ್ದೇಶನ ಕ್ಷೇತ್ರೆ ಎತ್ತಾಂ ಮಹದ್ ಯೋಗದಾನಂ. ಸದ್ಯ ಇವ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ ಆಯೋಜಿತೆ ಸಂಸ್ಕೃತ ರೂಪಕೋತ್ಸವೆ ಏನ ಪ್ರಥಮ ಸ್ಥಾನ ನಾಟಕೇನ ಪ್ರಾಪ್ತ ಕರ್ಪೂರ ಮಂಜರಿ ಇತಿ ತಸ್ಯ ನಾಟಕಸ್ಯ ಇಮೇ ನಿರ್ದೇಶಕಾಃ ಭವಂತಿ. ಏತೇ ಅಸ್ಮಾಕಂ ಆಹ್ವಾನಂ ಅಂಗೀಕೃತ್ಯ ಸಮುಪಸ್ಥಿತಾ ಸಂತಿ ಅತ್ರ ಅಗತ್ಯ ಪದ್ಯಾನಿ ವಾಚಯಂತು ಇತಿ ಪ್ರಾರ್ಥಯೆ. 47 ಪದ್ಯ ಇದೆ, ಕೂತ್ಕೊಳ್ತೀರಾ? 1947 ಇಸ್ವಿಯಲ್ಲಿ ಸ್ವಾತಂತ್ರ್ಯ ಬಂದಿದ್ದರಿಂದ 47 ಬರೆದಿದ್ದೀನಿ, ಇನ್ನು 1900 ಬರೀಲಿಕ್ಕಿದೆ. ಆದರೆ 47 ಇಲ್ಲಿ ಓದೋದಿಲ್ಲ, ಕೆಲವೇ ಪದ್ಯಗಳನ್ನು ಓದ್ತೇನೆ. ಮಂಚದಲ್ಲಿ ಅಲಂಕೃತರಾದಂತಹ ಅಧ್ಯಕ್ಷರಿಂದ ಸಹಿತವಾದ ಎಲ್ಲ ವಿದ್ವಾಂಸರನ್ನು ವಂದಿಸಿ ಸಭೆಯಲ್ಲಿ ಸೇರಿದ ವಿಶ್ವವಿದ್ಯಾಲಯದ ಕುಲಪತಿಗಳನ್ನು ಹಾಗೂ ಗಾಂಧಿಯ ತತ್ವವನ್ನು ಸ್ಮರಿಸಿಕೊಳ್ಳಿಕ್ಕಾಗಿ ಇಲ್ಲಿ ಸಮವೇತರಾದಂತಹ ತಮ್ಮೆಲ್ಲರನ್ನು ವಂದಿಸ್ತಾ ಈ ಸಂದರ್ಭವನ್ನು ಒಂದು 10 ನಿಮಿಷದಲ್ಲಿ ಉಪಯೋಗಿಸಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಕವಿತೆ ಮಹಾತ್ಮನಃ ಸಂದೇಶ ಸಾರ್ವಜನೀನಃ ಅಂತ ಕವಿತೆಯ ಶೀರ್ಷಿಕೆ. ಇದು ಅನೇಕ ವಿಷಯಗಳ ಸಂಗಮ, ಅನೇಕ ಶಾಸ್ತ್ರಗಳಲ್ಲಿ ತೊಡಗಿದವರ ಸಂಗಮ, ಅನೇಕ ಭಾವಗಳಲ್ಲಿ ತೊಡಗಿದವರ ಸಂಗಮ, ಭೌಗೋಳಿಕವಾಗಿ ಅನೇಕ ಕ್ಷೇತ್ರಗಳಲ್ಲಿ ತೊಡಗಿದವರ ಸಂಗಮ,
ವಿಶೇಷವಾಗಿ ಎರಡು ಅಮೃತಗಳ ಸಂಗಮವನ್ನು ನಾವು ನೋಡ್ತಾ ಇದ್ದೇವೆ. ಒಂದು ಗಾಂಧಿ, ಒಂದು ಸಂಸ್ಕೃತ ಭಾಷೆ ಅಮೃತ ಆದರೆ ಇನ್ನೊಂದು ಗಾಂಧಿ ತತ್ವ ಅಮೃತ. ಈ ಎರಡೂ ಅಮೃತಗಳ ಸಂಗಮವನ್ನು ಇಲ್ಲಿ ನೋಡ್ತಾ ಇದ್ದೇವೆ. ಹಾಗಾಗಿ ಇದ್ರ ಜೊತೆ ಜೊತೆಯಲ್ಲೇ ನನ್ನ ಕವಿತೆಯಲ್ಲೂ ಒಂದು ಸಂಗಮವನ್ನು ತರುವ ಪ್ರಯತ್ನ ನಡೆದಿದೆ. ಆ ಕಾಲದ ಗಾಂಧಿ, ಈ ಕಾಲದ ಅವರ ಪ್ರಪೌತ್ರ ಮೊಮ್ಮಗ ಅಂತ ಇಟ್ಕೊಳ್ಳಿ, ಮರಿಮಗ ಅಂತ ಇಟ್ಕೊಳ್ಳಿ, ಇವರ ಇಬ್ಬರ ಒಂದು ಸಂವಾದವನ್ನು ನಾವಿಲ್ಲಿ ನೋಡೋಣ. ಈತ ತನ್ನ ಇವತ್ತಿನ ಅನೇಕ ಸಮಸ್ಯೆಗಳನ್ನು ಮತ್ತೆ ಮತ್ತೆ ಈ ಸಮಸ್ಯೆಗಳಿಗೆ ನೀನೇನು ಹೇಳ್ತೀಯ ಅಜ್ಜ ಅಂತ ಪರಿಹಾರದ ರೂಪದಲ್ಲಿ ಕೇಳ್ತಾ ಹೋಗ್ತಾನೆ ತನ್ನ ಸಂದೇಹವನ್ನು. ಅದಕ್ಕೆ ಉತ್ತರ ರೂಪವಾಗಿ ಗಾಂಧೀಜಿಯಿಂದ ನಾವೇನು ತಿಳ್ಕೊಳ್ಬೋದು ಅನ್ನುವುದನ್ನು ತಿಳಿಸುವ ಅನ್ನುವುದನ್ನು ಇಲ್ಲಿ ಅಳವಡಿಸುವ ಪ್ರಯತ್ನ ನಡೆದಿದೆ. ಸರ್ಗ್ವಿಣಿ ವೃತ್ತದಲ್ಲಿ ಆಧುನಿಕ ವ್ಯಕ್ತಿ ಮಾತನಾಡಿದರೆ ಉಪಜಾತಿ ವೃತ್ತದಲ್ಲಿ ಗಾಂಧೀಜಿಯವರು ಅಭಿಪ್ರಾಯವನ್ನು ಹೇಳ್ತಾರೆ. ಏಕತಃ ಶ್ಲಾಘನಂ ಚಾನ್ಯತೋ ದೂಷಣಂ ವೈಷಮೀ ಭಾವನಾಂ ಮಾನವಾನಾಂ ಮಿಥಃ ದುರ್ಮುಖಾಃ ಕುರ್ವತೆ ಸ್ವಾರ್ಥ ಸಂಪ್ರಾಪ್ತಯೇ ಭಾರತೀಯಾಃ ಕಿಮೇತೇ ನಭೋ ರಾಸಭಾಃ ಏವಂ ವೈಷಮ್ಯ ಭಾವಂ ಯೇ ಮನಸಿ ಆವಹಂತಿ. ಪರಸ್ಪರ ದ್ವೇಷವನ್ನು, ಎದುರಿಗೆ ಬಂದಾಗ ಗೌರವಿಸುವುದು, ಹಿಂಬದಿಯಿಂದ ಅವರನ್ನೇ ಛೇಡಿಸುವುದು, ಈ ರೀತಿಯ ವೈಷಮ್ಯ ಭಾವವನ್ನು ಇವತ್ತು ನಾವು ನಿಜವಾಗಿ ನೋಡ್ತಾ ಇದ್ದೇವೆ. ಅದು ನಿಜವಾಗಿ ಅವರು ಭಾರತೀಯರಲ್ಲ, ರಾಸಭರೇಸರಿ. ಕತ್ತೆಗೂ ಇದೇ ಗುಣ ಇರುತ್ತೆ, ಎದುರಿಗೆ ಹೀಗೆ ಮಾಡುತ್ತೆ, ಹಿಂದೆ ಬಂದರೂ ಒದೆಯುತ್ತೆ. ಈ ರೀತಿಯ ಗುಣ ನಮ್ಮ ಭಾರತೀಯರಲ್ಲಿ ಇವತ್ತು ನೋಡ್ತಾ ಇದ್ದೇನೆ ಅಜ್ಜ. ಅಥ ಪ್ರಬುದ್ಧೋ ಜಗತ ಸುಖಾರ್ಥಿ ನ ದ್ವೇಷ್ಟಿನೋ ನಿಂದತಿ ಜೀವರಾಶಿಂ. ನಾನು ಯಾವಾಗ ಈ ಇಲ್ಲಿಂದ ಕರೆ ಬಂತೋ, ಉದಯನರು ಫೋನ್ ಮಾಡಿ ತಿಳಿಸಿದರು, ಆವಾಗ ಮತ್ತೂರು ಕೃಷ್ಣಮೂರ್ತಿಯವರ ಗಾಂಧಿ ಉಪನಿಷತ್ತನ್ನು, ಯಂತ್ರಗಳನ್ನು ಕಳಚೋಣ ಎನ್ನುವ ಪ್ರಸನ್ನರ ಪುಸ್ತಕವನ್ನು, ನಾನಾ ಪುಸ್ತಕಗಳನ್ನು ಮತ್ತೆ ಮತ್ತೆ ಮೊಗಚಿ ಹಾಕಲಿಕ್ಕೆ ಶುರು ಮಾಡಿದರೆ, ಒಂದು 4-5 ಪುಸ್ತಕಗಳನ್ನು ಇದಕ್ಕಾಗಿ ನೋಡಿದೆ, ಆಗ ಅವರ ತತ್ವಗಳ ದರ್ಶನ ಮತ್ತೊಮ್ಮೆ ಆಯಿತು. ಅದಕ್ಕೆ ಗಾಂಧಿಯವರು ಉತ್ತರ ಕೊಡ್ತಾರೆ. ಅಥ ಪ್ರಬುದ್ಧೋ ಜಗತ ಸುಖಾರ್ಥಿ ನ ದ್ವೇಷ್ಟಿನೋ ನಿಂದತಿ ಜೀವರಾಶಿಂ ಪೀಡಾಂ ಪರೇಶಾಂ ಖಲು ನಾಶ ಹೇತುಂ ವದಂತಿ ತಾತ ಸ್ಮರಧಾರ್ಥ ರಾಷ್ಟ್ರಾನ್. ಇದು ಸರಳವಾಗಿದೆ, ಎಲ್ಲವನ್ನೂ ವಿವರಿಸೋದಿಲ್ಲ. ಮತ್ತೆ ಕೇಳ್ತಾನೆ ಮಗ. ಕಂಪನಿ ವ್ಯಾಜತ ಸಂಪದೋಹಾರಕಾಃ ಭಾರತಂ ಏನರ ಶುಷ್ಕಮಾ ಕುರ್ವತೆ ವೀಕ್ಷತಾನ್ ನಾಯಕ ಮೌನಮಾ ತನ್ವತೆ ಭಾರತೀಯಾ ಕಿಮೇತೆ ನಭೋ ನಗ್ನಕಾಃ. ಇವರು ನಗ್ನರೇ ಸರಿ, ಯಾಕೆ ಇವರಿಗೆ ಭಾರತಾಂಬೆಗೆ ಉಡುಗೆ ತೊಡುಗೆಯನ್ನು ಉಡಿಸಬೇಕು ಅನ್ನುವ ಪರಿಜ್ಞಾನ ಇಲ್ಲ. ತನ್ನ ತಾಯಿಗೆ, ತಾಯಿಯನ್ನು ಸಂಪೂರ್ಣವಾಗಿ ಡ್ರೆಸ್ನಲ್ಲಿ ನೋಡುವಂತಹ ಪರಿಜ್ಞಾನ ಇವರಿಗೆ ಇಲ್ಲದೇ ಇರುವುದರಿಂದ ಇವರನ್ನು ನಗ್ನರು ಅಂತ ಕರೆಯುವುದೇ ಸರಿ. ಕಂಪನಿ ವ್ಯಾಜ್ಯದಲ್ಲಿ ಆಗುವ ಘಟನೆಗಳನ್ನು ನೋಡಬಹುದು. ಇಲ್ಲಿ ಕಂಪನಿ ಅನ್ನುವುದು ಕಂಪ್ಯತೆ ಭೂಮ್ಯಾದಿ ಅನಯ ಇತಿ ಕಂಪನಿ, ಅನಯ ಸಂಸ್ಥೆ ಆಯ್ತಿರ್ಥ. ಅದಕ್ಕೆ ಉತ್ತರ ಕೊಟ್ಟರು ಗಾಂಧೀಜಿಯವರು. ಸರ್ವೇ ವಯಂ ಭೂಮಿಸುತಾ ವಿವೇಕಿನ್ ಸರ್ವೇ ವಯಂ ಭೂಮಿಸುತಾಃ ಸರ್ವೇ ವಯಂ ಭೂಮಿಸುತಾ ವಿವೇಕಿನ್ ಭೋಗಾತುರ ನೌದರಿಕಾ ಭವೇಮ ನ ಔದರಿಕಾ ಭವೇಮ ತಿಮಿಂಗಿಲೋಪ್ಯಾತ್ಮಜನಿ ಪ್ರದಾತ್ರೀಂ ನ ಹಂತಿ ಪಾನೀಯ ಚರಾಶನೋಸೌ. ತಿಮಿಂಗಿಲ ಕೂಡ ತನ್ನ ತಾಯಿಯನ್ನು ತಿನ್ನೋದಿಲ್ಲಂತೆ ಓದಿದ್ದು, ಹಾಗಾಗಿ ತನ್ನ ತಾಯಿಯನ್ನು ತಿನ್ನುವ ಕೆಲಸವನ್ನು ಮಾಡಬಾರದು ಅನ್ನುವ ಸಂದೇಶವನ್ನು ಗಾಂಧೀಜಿಯವರು ಕೊಡ್ತಾರೆ. ಇನ್ನು ಬೇರೆಯವರಿದ್ದ ಪದಾರ್ಥ, ಬೇರೆಯವರ ಆಹಾರವನ್ನು ತಿನ್ನುವ ಭಾರತೀಯರನ್ನು ನಾವು ನೋಡ್ತೇವೆ. ನಿರ್ಧನ ಭುಂಜತೆ ಚೂರ್ಣಿತಾಂ ರೋಟಿಕಾಂ ಕರ್ಪಟಾಚ್ಛಾದಕ ಶೇರತೆ ವರ್ತ್ಮಸು. ಒಂದೊಂದು ಚೂರು ತಿನ್ನಲಿಕ್ಕೂ ಸಿಗೋಲ್ಲ ರೊಟ್ಟಿಯನ್ನು, ಆಮೇಲೆ ಮಲಗಲಿಕ್ಕೆ ಮನೆ ಸಿಗಲ್ಲ, ದಾರಿಯಲ್ಲಿ ಮಲಗ್ತಾರೆ. ಅಲ್ಲಿ ರೋಟಿಕಾ ಶಬ್ದವು ಸಂಸ್ಕೃತ ರುಟ ಪ್ರತಿಘಾತೆ ಅಂತ ಧಾತು. ರೋಟತೆ ಪ್ರತಿಬದ್ನಾತಿ ಕ್ಷುದಂ ಇತಿ ರೋಟಿಕಾ. ಸಂಪದ ಮಂತ್ರಿಣೋ ವಿತ್ತಕೋಶಾಶಿನೋ, ಇವರು ಇದನ್ನೇ ಬ್ಯಾಂಕ್ನೇ ನುಂಗ್ತಾ ಇದ್ದಾರೆ. ಹಾಗಾಗಿ ನಿರ್ಧನ ಭುಂಜತೆ ಪರಸ್ಪರಂ ವಿಪರ್ಯಾಸ. ನಿರ್ಧನ ಭುಂಜತೆ ಚೂರ್ಣಿತಾಂ ರೋಟಿಕಾಂ ಕರ್ಪಟಾಚ್ಛಾದಕ ಶೇರತೆ ವರ್ತ್ಮಸು. ತುಂಬ ಹೊಲಸಾದ ಬಟ್ಟೆಗೆ ಕರ್ಪಟ ಅಂತ ಹೇಳ್ತೇವೆ.
ಸಂಪದಾ ಮಂತ್ರಿಣೋ ವಿತ್ತಕೋಶಾಶಿನೋ ಭಾರತೀಯ ಕಿಮೇತೆ ನಭೋ ಲುಂಟಕಾಹ ಲುಟಿ ಸ್ತೇ. ಅದಕ್ಕೆ ಉತ್ತರ, ಸ್ವರಾಜ್ಯ ಚಿಂತ ಸಚಿವ ಸ್ವಸೌಖ್ಯಂ, ಸ್ವರಾಜ್ಯ ಚಿಂತ ಯಸ್ಯ ಸಹ, ಸ್ವರಾಜ್ಯ ಚಿಂತ ಸಚಿವ ಸ್ವಸೌಖ್ಯಂ ವಿಹಾಯ ಸರ್ವೋದರ ಪೂರಣಾಯ ಯತೇತ ಚಿತ್ತಸ್ಯ ಶುಚಿಂ ವಿಧಾಯ. ಶೌಚವನ್ನು ಹೇಳ್ತಾರೆ ಅವರು, ಅಹಿಂಸಾ ಸತ್ಯಮಸ್ತೇಯ ಶೌಚಂ ಇಂದ್ರಿಯ ನಿಗ್ರಹ, ಅಲ್ಲಿ ಶೌಚವನ್ನು ಮುಖ್ಯವಾಗಿ ಹೇಳಿದರು. ಯತೇತ ಚಿತ್ತಸ್ಯ ಶುಚಿಂ ವಿಧಾಯ ವ್ರತೇನ ಬದ್ಧೋಪ್ಯಪರಿಗ್ರಹೇಣ. ಅಪರಿಗ್ರಹವನ್ನು ಮುಖ್ಯವಾಗಿ ಹೈಲೈಟ್ ಮಾಡ್ತಾರೆ ಗಾಂಧೀಜಿಯ ಜೀವನದಲ್ಲಿ, ನಾವು ಅದನ್ನು ಅಳವಡಿಸಿಕೊಂಡದ್ದನ್ನು ನೋಡ್ಬೋದು. ಮತ್ತೆ ಪ್ರಶ್ನೆ ಕೇಳ್ತಾನೆ ಮೊಮ್ಮಗ, ಲೇಖನೀ ಮೇ ಕರಾಲಂಕೃತ ಲೇಖಿತುಂ. ನಾವು ಕಳೆದ ವರ್ಷವೇ ನೋಡಿದ್ದೇವೆ ಸುಮಾರು ಜನ ಲೇಖನಿ ಹಿಡ್ಕೊಂಡು ಅಂತೆಂತು ಮಾಡಿದರು. ಲೇಖನೀ ಮೇಕರಾಲಂಕೃತ ಲೇಖಿತುಂ ಶೇಮುಷಿ ಸೂರ್ಯಭಾ ಭಾಸಿನೀತಿ ಸ್ವಯಂ ಶಂಕರ ಸೃಜ್ಯತೆ. ಇವರಲ್ಲ ಶಂಕರ ಸೃಜ್ಯತೆ ಸಂಸ್ಕೃತೈರ್ಭಂಜಕೈ ಭಾರತೀಯ ಕಿಮೇತೆ ನಭೋ ಡುಂಡಿಪಾಹ. ಅದಕ್ಕೆ ಉತ್ತರ ಕೊಡ್ತಾರೆ ಅವರು, ಅವರು ಜಾಹೀರಾತು ಹೇಗಿರಬೇಕು, ಪತ್ರಿಕೋದ್ಯಮ ಹೇಗಿರಬೇಕು, ಲೇಖನಿಯನ್ನು ಹೇಗೆ ಬಳಸಬೇಕು ಅನ್ನೋದ್ರ ಬಗ್ಗೆ ಗಾಂಧೀಜಿಯವರ ಜೀವನವೇ ಒಂದು ಆದರ್ಶ, ನಾವು ನೋಡಬಹುದಲ್ಲಿ. ಚಿತ್ತಂ ಸಮುದ್ವೇ ಜಯತೆ ಕುಲೇಖೋ ವಿತ್ತಂ ವಿನಾಶಯತಿ ಸ್ವಕೀಯಂ ಖ್ಯಾತ್ಯೈಕಲಾಭಾಯ ವಿಮುಕ್ತ ನೀತಿಂ ಗ್ರಂಥಂ. ವಿಮುಕ್ತ ನೀತಿ ಯಸ್ಯ ವಿಮುಕ್ತ ನೀತಿಂ ಗ್ರಂಥಂ ಸಖೇ ಕಾ ಪುರುಷ ಲಿಖಂತಿ. ಇದನ್ನು ತಿಳಿದುಕೊಳ್ಬೇಕು ನೀನು ಅಂತ ಮೊಮ್ಮಗನಿಗೆ ಹೇಳಿದರು. ಇನ್ನು ದುಡ್ಡಿಗಾಗಿ ಎಲ್ಲೆಲ್ಲೋ ದೇವತೆಗಳನ್ನು ಚಿತ್ರ ಹಾಕಲಿಕ್ಕೆ ಶುರು ಮಾಡಿದ್ದಾರೆ, ಅದು ಹೇಳಲಿಕ್ಕೂ ಹೇಸಿಗೆ ಆಗ್ತದೆ. ದೇವತಾ ಚಿತ್ರಣಾತ್ ಪಾದುಕಾ ಚೋರುಕಂ, ಪಾದುಕಾ ಊರುಕಂಚ, ಪಾದುಕಾ ಚೋರುಕಂ ಕ್ರೈಯತಾ ಮಾಪ್ಯತೆ ಕುತ್ಸಿತೈರ್ವಾಣಿಜೈ ತಾನಿಮಾನ್ ಸಾದರಂ ವಂದಿತುಂ ಸಂಸ್ಥಿತಾಹ ಭಾರತೀಯ ಕಿಮೇತೆ ನಭೋ ಷಂಢಕಾಹ. ಇವರನ್ನು ಷಂಡ್ರು ಅಂತ ಕರೆಯುವುದೇ ಸರಿ, ಯಾರು ಈ ರೀತಿಯ ಕಮರ್ಷಿಯಲ್ ಥಿಂಗ್ಸಿಗಾಗಿ ಹಪಹಪಿಸ್ತಾ ಇದ್ದಾರೋ ಸ್ವಾರ್ಥವನ್ನು ಪಡೀಲಿಕ್ಕೆ. ಅದಕ್ಕೆ ಗಾಂಧೀಜಿಯವರ ಒಂದು ಗ್ರಾಮ ಸ್ವರಾಜ್ಯದ ಕಲ್ಪನೆ ಒಂದು ಒಳ್ಳೆಯ ಉತ್ತರ ಆಗ್ತದೆ ಅಂತ ನನಗೆ ತೋರುತ್ತೆ. ಗ್ರಾಮೈರ್ವಿವೃದ್ಧೈಃ ಖಲು ದೇಶವೃದ್ಧಿ ಗ್ರಾಮೋಪಿ ವಿಜ್ಞಾನ ವಿಶೇಷ ಯೋಗಾತ್ ಜ್ಞಾನೇನ ವಿಜ್ಞಾನ ಮತಿ ಪ್ರಕರ್ಷಂ ಯಾತೀತಿ ಮತ್ವಾ ಜಹಿ ಲೋಭ ಮೋಹವು. ಅವರು ಧುಮ್ಮಿಕ್ಕಲಿ ಧೀಗಂಗೆಯು ಹಳ್ಳಿಗರೆದೆಯಲ್ಲಿ ವಿಜ್ಞಾನವು ಮನೆ ಮಾಡಲಿ ಗುಡಿಸಲ ಬದಿಯಲ್ಲಿ ಅನ್ನುವ ಒಂದು ತತ್ವವನ್ನು ಸಾರ್ತಾರೆ. ಈಗ ಗುಡಿಸಲ ಬದಿಯಲ್ಲಿ ಬೇರೆ ಬೇರೆ ಎಲ್ಲ ಶುರುವಾಗಿದೆ, ಆದರೆ ವಿಜ್ಞಾನವನ್ನು ಹಳ್ಳಿಯಲ್ಲಿ ತರಬೇಕು ಅನ್ನುವಂತಹ ಮಹದಾಶೆ ಗಾಂಧೀಜಿಯವರದ್ದಾಗಿತ್ತು. ಆ ಉತ್ತರ ಇದಕ್ಕೆ ಸರಿಯಾಗ್ತದೆ. ನಾನಿನ್ನು 2 ನಿಮಿಷದಲ್ಲಿ ಮುಗಿಸ್ತೇನೆ, 7 ನಿಮಿಷ ಆಯಿತು. ಸಜ್ಜನೋ ಹನ್ಯತಾಂ ಆಸ್ತಿಕೋ ಮಾರ್ಯತಾಂ ಮಂದಿರಸ್ಯೋಪರಿ ಸ್ಫೋಟಕಂ ಕ್ಷಿಪ್ಯತಾಂ ಇತ್ಥಮಾ ತಂಕವಾ ದಪ್ರಿಯಾ ಶಿಕ್ಷಿತಾಹ ಭಾರತೀಯಾ ಕಿಮೇತೆ ನಭೋ ರಾಕ್ಷಸಾಹ. ಇದಕ್ಕೆ ಗಾಂಧೀಜಿಯವರ ಉತ್ತರ, ಬಿಹಾರ ಭೂಮೌ ಜನಜಂತು ಘೋರಂ 1930 ಇರಬೇಕು. ಬಿಹಾರ ಭೂಮಿಯಲ್ಲಿ ಘೋರವಾದಂತಹ ದೌರ್ಭಿಕ್ಷ್ಯ ಉಂಟಾಗತ್ತೆ. ಅಂತಹ ಸಂದರ್ಭದಲ್ಲಿ ಗಾಂಧೀಜಿಯವರು ಕಾರ್ಯಕಾರಣ ಭಾವವನ್ನು ಬಹಳ ಚೆನ್ನಾಗಿ ಹೇಳಿದರು. ಇದಕ್ಕೆ ಅಸ್ಪೃಶ್ಯತೆಯೇ ಕಾರಣ, ಜನರಲ್ಲಿರುವಂತಹ ಅಜ್ಞಾನವೇ ಕಾರಣ, ಜನರಲ್ಲಿರುವಂತಹ ಪರಸ್ಪರ ವೈಷಮ್ಯವೇ ಭೇದ ಭಾವವೇ ಕಾರಣ ಅನ್ನುವ ಕಾರ್ಯಕಾರಣ ಭಾವವನ್ನು ನಿಜವಾಗಿ ನಮಗೆ ನೋಡಿದರೆ ಅರೆ ದೌರ್ಭಿಕ್ಷ್ಯಕ್ಕೂ ಇದಕ್ಕೂ ಕಾರ್ಯಕಾರಣ ಭಾವ ಸಂಬಂಧ ಕಾಣೋದಿಲ್ಲ. ಆದರೆ ಗಾಂಧೀಜಿಯವರು ಪಾರಂಪರಿಕ ಜ್ಞಾನವುಳ್ಳವರಾದಂತಹ ನ್ಯಾಯಶಾಸ್ತ್ರಜ್ಞರಾದ್ದರಿಂದ ಅದನ್ನು ಹೇಳ್ತಾರೆ. ಬಿಹಾರ ಭೂಮೌ ಜನಜಂತು ಘೋರಂ ದುರ್ಭಿಕ್ಷ ದೌರ್ಭಾಗ್ಯಂ ಅತಿ ಪ್ರವೃದ್ಧಂ ಅನ್ಯತ್ರ ಯುದ್ಧಂ ಭಯಂ ಅಗ್ನಿದಾಹ ಸರ್ವಸ್ಯ ಹೇತು ಸುತ ಭೇದ ಬುದ್ಧಿ. ಇನ್ನು ಕಾಮಕೇಲಿ ಅಂತೂ ದೇಶದಲ್ಲಿ ಬಹಳಷ್ಟು ನೋಡ್ತಾ ಇದ್ದೇವೆ. ಮೊಮ್ಮಗ ಕೇಳ್ತಾನೆ, ಪಟ್ಟಣೆ ಪದ್ಧತೌ ವಾಹನೇ ಚಾಪಣೆ ಲಜ್ಜಯ ಪ್ರಜ್ಞೆಯ ಮಾತೃಬುದ್ಧ್ಯಾತ್ಯಯೇ ಉಜ್ಜಿತಾ ಕಾಮುಕಾ ಯೋಷಿತಾಂ ಭಕ್ಷಕಾ ಭಾರತೀಯ ಕಿಮೇತೆ ನಭೋ ಕುಕ್ಕುರಾಹ ಜ್ಞಾನ ವಿಜ್ಞಾನ ಯೋಗಾದಿ ಕೇಂದ್ರಾಶ್ರಯಾಹ ಜ್ಞಾನ ವಿಜ್ಞಾನ ಯೋಗಾದಿ ಕೇಂದ್ರಾಶ್ರಯಾಹ ಛದ್ಮ ಸನ್ಯಾಸಿನ ಕೃಣ್ವತೆ ಲೌಕಿಕಾನ್ ಕೃಣು ಹಿಂಸಾಯಾಂ ಯಾಮಿನಿ ಮೋದಿನ ಕಾಮಿನೀರ್ಬಿಭ್ರತಿ ಭಾರತೀಯ ಕಿಮೇತೆ. ರಕ್ತ ಪರೀಕ್ಷೆ ಎಲ್ಲ ಶುರುವಾಗಿದೆ, ಅದನ್ನು ಇಟ್ಟುಕೊಂಡು
ಯಾಮಿನೀ ಮೋದಿನಃ ಕಾಮಿನೀರ್ಬಿಭ್ರತಿ ಭಾರತೀಯಾಃ ಕಿಮೇತೆ ನಭೋಃ ಕೀಚಕಾಃ. ಅದಕ್ಕೆ ಉತ್ತರವನ್ನು ಕೊಡ್ತಾರೆ ಬಹಳ ಸ್ವಾರಸ್ಯಪೂರ್ಣವಾಗಿ. ಗಾಂಧೀಜಿಯ ಜೀವನ ಸಂದೇಶವನ್ನು ನೋಡ್ತಾ ಹೋದರೆ ರಾಮ ಒಂದೇ ಸಾಕು, ಈ ಎಲ್ಲ ಸಂಯಮಿಗಳಾಗಲಿಕ್ಕೆ ರಾಮನ ಧ್ಯಾನ ಒಂದೇ ಸಾಕು. ರಾಮಸ್ಯ ಸಂಕೀರ್ತನ ತತ್ಪರಾಶ್ಚೇತ್ ಧರ್ಮಂಚರ ಸಂಯಮಿನೋ ಭವಂತಿ ಸೀತಾಯುತೋ ರಾವಣ ಸೋದರೀಂ ವಾ. ಶೂರ್ಪಣಖಿಯನ್ನು ನಾನ್ಯಾಂ ವಿಯೋಗೇ ಪಿದದರ್ಶಮಾನಿ. ಅವನು ಹೆಂಡತಿ ಪಕ್ಕದಲ್ಲಿದ್ದಾಗ ಶೂರ್ಪಣಖಿ ಬಂದು ಕೇಳಿದಾಗಲೂ ಬೇಡ ಅಂದ, ಆಮೇಲೆ ವಿರಹದಲ್ಲಿದ್ದಾಗ, ಮುಂದೆ ಉತ್ತರ ರಾಮನ ಚರಿತೆಯಲ್ಲಿ ವಿಯೋಗದಲ್ಲಿದ್ದಾಗಲೂ ಕೂಡ ಬೇರೆ ಯಾರನ್ನು ನೋಡಲಿಕ್ಕೆ ಹೋಗಲಿಲ್ಲ ಅನ್ನುವ ಈ ರಾಮನ ಕಥೆಯೇ ನಮಗಿಲ್ಲಿ ಇದಕ್ಕೆ ಉತ್ತರ ಸಾಕಾಗತ್ತೆ. ಇನ್ನು ಕೊನೆಯದಾಗಿ, ಇಂತಹ ಈ ಕಾಮುಕರ ರಾಸಲೀಲೆಗೆ ಒಳಗಾಗ್ತಾರೆ ಅಂತಹ ಹೆಂಗಳೆಯರಿಗೆ ಒಂದು ಸಂದೇಶ ಗಾಂಧಿಯ ಜೀವನವನ್ನು ನೋಡಿದರೆ ತಿಳಿಯತ್ತೆ. ಗಾಂಧೀಜಿಯವರು ಹೇಳ್ತಾರೆ, ರೇ ರೇ ಮಾನಿನಿ, ಶಾರ್ದೂಲ ವಿಕ್ರೀಡಿತ, ರೇ ರೇ ಮಾನಿನಿ ಮಾನಮೇವ ಧನಮಿತ್ಯಾಚಿಂತ್ಯ ಪಾದಂ ನ್ಯಸೇಹೆ ನೋಚೇತ್ ಕಾಮುಕ ಕಾಮಕೇಲಿನಿ ಹತಾ ಶೀಲಂ ತ್ಯಜೇ ಪ್ರಾಣದಂ ಪೀಯೂಷೋ ಪೀಯೂಷೋಪಮೇವ ಧೂರ್ತವಚನಂ ಪಶ್ಚಾಚ ಹಾಲಾಹಲಃ ತಸ್ಮಾಜ್ಜಾಗೃಹಿ ಭಾರತೀಯ ವನಿತಾ ಚಾರಿತ್ರ್ಯ ಸಂರಕ್ಷಣೆ. ಇನ್ನು ಕೊನೆಯದಾಗಿ ಗಾಂಧೀಜಿಯವರ ಒಂದು ಗಂಧದ ಕೊರಡಿನಂತೆ ಪರರ ಹಿತಕ್ಕಾಗಿಯೇ ಜೀವನವನ್ನು ಸವೆಸಿದಂತಹ ಗಾಂಧೀಜಿಯವರನ್ನು ನಾವು ಹೀಗೆ ಕಾಣಬಹುದು. ಚಾರುಭ್ರಾಮ್ಯತಿ ಬಂಭ್ರಮಃ ಸುಮನಸ ಸಂಸೇವತೆ ಬಂಭರೋ ವನ್ಯೇಭ್ಯೋ ಮಧುಮಕ್ಷಿಕಾಹೃತರಸಾನ್ ಮಧುಮಕ್ಷಿಕಾ ಆಹೃತರಸಾನ್ ಸ್ವಾದೂಕರೋತ್ಯದ್ಭುತಂ ಗಾಂಧಿ ಏತಾನ್ ಸರ್ವಗುಣಾನ್ ಗಾಂಧಿ ಸರ್ವಗುಣಾನ್ ಜಗದ್ಧಿತಕರಾನ್ ಏತಾನ್ ಅಧತ್ತ ಸ್ವಯಂ ಜಾಯಂತೆ ಕೃತಿನ ಸಖೇ ಪರಹಿತಂ ಸಂಪಾದ್ಯ ಲೋಕೋತ್ತರಾಃ. ವಿಶ್ವವಿದ್ಯಾಲಯದ ಕುಲಪತಿಗಳಿಗೆ, ಕೇಳಿದಂತಹ ಸಭ್ಯರಿಗೆ ವಂದಿಸಿ ನನ್ನ ಇದನ್ನು ಈ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ನಮಸ್ಕಾರ. ಧನ್ಯವಾದ. ಅಸ್ಮಿನ್ ಕಾರ್ಯಕ್ರಮೆ ಸುದೂರಾತ್ ನಾಗಪುರಾತ್ ಅತ್ರ ಸಮುಪಸ್ಥಿತ ಡಾಕ್ಟರ್ ಪರಾಗ ಜೋಶಿ ವರ್ಯ ತಸ್ಮೈ ಕಾರ್ಯಕ್ರಮಸ್ಯ ಅಸ್ಯ ಪರತೆಯ ಸ್ವಾಗತಂ ವ್ಯಾಹರಾಮಿ. ನಾಗಪುರೆ ವಿದ್ಯಮಾನಸ್ಯ ಕವಿಕುಲಗುರು ಕಾಳಿದಾಸ ಸಂಸ್ಕೃತ ವಿಶ್ವವಿದ್ಯಾಲಯ ಡಾಕ್ಟರ್ ಪರಾಗ ಜೋಶಿ ವರ್ಯ ಸಾಹಿತ್ಯ ವಿಭಾಗೆ ಅಧ್ಯಾಪನ ಕರೋತಿ. ಅತ್ರ ಆಗತ್ಯ ಪದ್ಯಾನಿ ವಾಚಯಿತು ಇತಿ ಪ್ರಾರ್ಥಯೆ. ಉದ್ಘಾಟ್ಯ ಯೋಗಕಲೆಯ ಹೃದಯಾಬ್ಜಕೋಶಂ ಧನ್ಯೈಶ್ಚಿರಾದಪಿ ಯಥಾ ರುಚಿ ಗೃಹ್ಯಮಾನಃ ಯಃ ಪ್ರಸ್ಫುರತ್ಯವಿರತಂ ಪರಿಪೂರ್ಣ ರೂಪಃ ಶ್ರೇಯಸ್ಸಮೇ ದಿಶತು ಶಾಶ್ವತಿಕಂ ಮುಕುಂದಃ. ನಮಸ್ಸಭಾಯೈ ಸಭಾಧ್ಯಕ್ಷೈ ಅತ್ರ ವಿದ್ಯಮಾನಃ ಮದ್ಗುರುಚರಣಃ ಡಾಕ್ಟರ್ ಜಿ ಎಸ್ ಆರ್ ಕೃಷ್ಣಮೂರ್ತಿ ಮಹೋದಯಃ ತೇಭ್ಯಃ ಆದೌ ಪ್ರಣಮ್ಯ. ಉಪಸ್ಥಿತೇಭ್ಯಃ ಶ್ರೀನಿವಾಸ ವರಖೇಡಿ ಮಹೋದಯೇಭ್ಯಃ ಕುಲಪತಿ ಮಹೋದಯೇಭ್ಯಃ ಪ್ರಣಮ್ಯ. ಮಹಾಕವೀನಾಂ ಕಾವ್ಯಪ್ರಸಂಗೇ ಕುತೋ ಮಮಾಯಂ ವೃಥಾ ಪ್ರಯಾಸಃ ಇತಿ ಮನ್ ಮನಸಿ ಆಗಚ್ಛತಿ. ತಥಾಪಿ ಧೈರ್ಯಂ ಕಿಂಚಿತ್ ಕೃತ್ವಾ ಪ್ರಸ್ತೌಮಿ ಅತ್ರ. ಅಖಂಡತಾಯೈ ಖಲು ಭಾರತಸ್ಯ ಕ್ಷಮಾಪರಃ ಕಾರ್ಯಪರೋಹಿತೈಷಿ ಕೃತಪ್ರತಿಜ್ಞಸ್ತ್ವಚಲೋ ಗರಿಷ್ಠಃ ವಿಶ್ವೇ ಪ್ರಜಾತಃ ಪ್ರತಿ ಸೂರ್ಯ ಏವ ಆಸೀನ್ ನಿಮಗ್ನಃ ಸತತಂ ಹಿತಾರ್ಥೇ ವ್ರತಂ ಹಿ ಸತ್ಯಸ್ಯ ಸದಾ ದಧಾನಃ ಸತ್ ಆದಧಾನಃ ಸದಾ ದಧಾನಃ ವ್ರತಂ ಹಿ ಸತ್ಯಸ್ಯ ಸದಾ ದಧಾನಃ ಕಾರ್ಯೇನ ತುಷ್ಟಾಃ ಖಲು ದೇಶಪುತ್ರಾಃ ಸತ್ಯಾಗ್ರಹಿ ಗಾಂಧಿ ಮಹೋದಯಸ್ಯ ದೇಶೇ ವಿದೇಶೇ ನಿರತಂ ಭ್ರಮಿತ್ವಾ ಶಾಂತಿಂ ಚಿರಂ ವರ್ಧಯಿತುಂ ನು ಲೋಕೇ ಉತ್ಸಾಹ ಕಾರ್ಯಕ್ಷಮತಾದಿಯುಕ್ತೋ ಸತ್ಯಸ್ಯ ಮಾರ್ಗೇನ ಸ್ವಯಂ ಜಗಾಮ. ಆದೌ ಸ್ವಯಂ ಸತ್ಯಸ್ಯ ಮಾರ್ಗೇಣ ಗತ್ವಾ ಅನಂತರಂ ಉಪದೇಶಂ ಕೃತವಾನಿತಿ. ವಿಭಿನ್ನವರ್ಗೇಷು ತಥಾ ಜನಾನಾಂ ವಿಭಿನ್ನವರ್ಗೇಷು ಅರ್ಥಾತ್ ಹಿಂದೂ ಮುಸ್ಲಿಂ ಸಿಖ್ ಇಸಾ ಇತ್ಯಾದಿ ಏವಂ ಪ್ರಕಾರೇಣ ವಿಭಿನ್ನ ವರ್ಗೇಷು ತಥಾ ಜನಾನಾಂ ಸೌಹಾರ್ದ ಹಾನಿಂ ಪರಿಲಕ್ಷ ಖಿನ್ನಃ ಧರ್ಮಾಂಧತಾಯಃ ಖಲು ಕೀಡ ಧರ್ಮಾಂಧತಾಯಃ ಕಿಲ ಕೂಟ ಬೀಜಂ ಛೇತ್ತುಂ ಸಮೂಲಂ ಸಮುಪಸ್ಥಿತೋ ಭೂತ್.
ಕ್ವಚಿತ್ ಪ್ರಮಾದ ಕ್ವಚಿದನ್ಯ ಹಿಂಸಾ ಧ್ಯಾತಂಕಪೂರ್ಣ ಸ್ವಜನೋ ಯದಾಸೀತ್ ಯದಾ ಸ್ವಜನ ಆತಂಕಪೂರ್ಣ ಆಸೀತ್ ಪ್ರಮಾದ ಹಿಂಸಾ ಇತ್ಯಾದಿಕಂ ದೃಷ್ಟ್ವಾ ತದಾ ಸಮಸ್ಯಾ ವಿನಿವಾರಣಾರ್ಥಂ ಯತ್ನೇನ್ಯಮಜ್ಜತ್ ಸಹ ಸರ್ವಶಕ್ತ್ಯ ಮನೋಬಲಸ್ಯಾಕಲನೇನ ಸಾಕಂ ದೇಶಸ್ಯ ಶಾಂತೇರ್ದಲ ಸಿದ್ಧತಾಯೈ ದೇಶಂ ಸ್ವತಂತ್ರಂ ಹ್ಯಚಿರಾತ್ ವಿಧಾತುಂ ಸೇನಾ ಜನಾನಾಂ ನಿರಮಾಯಿತೇನ ಜನಾನಾಂ ಸೇನಾ ಏವ ತೇನ ನಿರಮಾಯಿ ಕೀದೃಶಿ ಆಸೀತ್ ಸಾ ಸೇನಾ ಇತಿ ಚೇತ್ ಸತ್ಯಂ ಅಹಿಂಸಾ ನನು ಶಾಂತಚಿತ್ತಂ ಸಮರ್ಪಣಂ ಶ್ರೇಷ್ಠ ಮನೋಬಲಂ ಚ ಏತೈರ್ಯುತ ಗಾಂಧಿ ಮತಸ್ಯ ಸೇನಾ ಕಥಂ ವರೆಣ್ಯಾ ನ ಭವೇತ್ ಜಯಶ್ರೀ ಏವಂ ಸತ್ಯ ಅಹಿಂಸಾ ಇತ್ಯಾದಿ ಶಸ್ತ್ರೈಃ ಯುತ ಗಾಂಧಿಮತಸ್ಯ ಸೇನಾ ಚೇತ್ ಕಥಂ ವರೆಣ್ಯಾ ನ ಭವೇತ್ ಜಯಶ್ರೀ ಉತ್ಪಾಟಿತಂ ದೂಷಿತ ಶಾಸನಂ ಹಿ ಶಸ್ತ್ರೈರ್ವಿನಾ ಗಾಂಧಿ ಮಹೋದಯೇನ ಸ್ವಾತಂತ್ರ್ಯ ಲಾಭ ಕಿಲ ಕಾರ್ಯ ಸಿದ್ಧಿ ನೂನಂ ನ ಸಾಧಾರಣ ಕಾರ್ಯಮೇತತ್ ಸಮ್ಮಾನಿತುಂ ಕಾರ್ಯಮಲೌಕಿಕಂ ತತ್ ರಾಷ್ಟ್ರಾಯ ಯಸ್ಮಾಚ್ಚ ಯಥಾರ್ಥ ಗರ್ವಃ ದತ್ತಂ ಜನೈಃ ಸ್ವಾಂತ ಸುಖೇನ ತಸ್ಮೈ ಮಹಾತ್ಮ ಗಾಂಧೀರಿತಿ ನಾಮಧೇಯಂ ಗತವರ್ಷೆ ಕಾಚನ ಬಾಲಿಕಾ ಏಕಂ ಆರ್ ಟಿ ಐ ಸ್ಥಾಪಯಿತ್ವಾ ಪೃಷ್ಟವತಿ ಆಸೀತ್ ಮಹಾತ್ಮ ಗಾಂಧಿ ಇತಿ ಬಿರುದಂ ಕೇನಾಪಿ ದತ್ತಂ ವಾ ಸರ್ವಕಾರೇಣ ಚೇತ್ ಕುತ್ರಾಪಿ ತಥಾ ಉಲ್ಲೇಖಃ ನಾಸ್ತಿ ಇತಿ ತತ್ರ ಉತ್ತರಂ ಆಗತಂ ಆಸೀತ್ ಅತಃ ದತ್ತಂ ಜನೈಃ ಸ್ವಾಂತ ಸುಖೇನ ತಸ್ಮೈ ಮಹಾತ್ಮ ಗಾಂಧೀರಿತಿ ನಾಮಧೇಯಂ ಶಸ್ತ್ರೈರ್ವಿನಾ ಕೇವಲಮಾತ್ಮಶಕ್ತ್ಯ ಶಕ್ಯಂ ಸಮಗ್ರಂ ವಿಜಯಂ ವಿಧಾತುಂ ದೇಶಸ್ಯ ಸ್ವಾತಂತ್ರ್ಯ ವಿಕಾಸ ಸೇತುಂ ಸತ್ಯಸ್ಯ ಮೂರ್ತಿಂ ಮನಸಾ ಸ್ಮರಾಮಃ ದೇಶಸ್ಯ ಸ್ವಾತಂತ್ರ್ಯ ವಿಕಾಸ ಮೂರ್ತಿಂ ಮಹಾತ್ಮ ಗಾಂಧಿಂ ಪ್ರಣಮಾಮಿ ನಿತ್ಯಂ ಕಿಂಚಿತ್ ಪದ್ಯದ್ವಯಂ ಅನ್ಯದಸ್ತಿ ಯತ್ ಅಹಿಂಸಾ ಇತಿ ಯತ್ ತತ್ವಂ ತೈಃ ಪ್ರತಿಪಾದಿತಂ ತಸ್ಯ ವಸ್ತುತಃ ಅರ್ಥಃ ಏವಂ ತೇಷಾಂ ದರ್ಶನೆ ಕುತ್ರಚಿತ್ ಮಯಾ ಪಠಿತಂ ಮಹಾತ್ಮ ಗಾಂಧಿ ವಾಸ್ ನಾಟ್ ಎ ಫಿಲಾಸಫರ್ ಹಿ ಹಿಂಸೆಲ್ಫ್ ವಾಸ್ ಎ ಫಿಲಾಸಫಿ ಸಹ ಸ್ವಕೀಯಮೇಕಂ ದರ್ಶನ ಆಸೀತ್ ತರ್ಹಿ ಅಹಿಂಸಾ ಇತಿ ತಸ್ಯ ಮತೇನ ಕಥಮಿತಿ ಚೇತ್ ಅಹಿಂಸಾ ಹಿ ಸಾ ಯಾ ಮನೋಭಾವಜನ್ಯ ಕ್ಷಮಾ ಸಾತ್ವಿಕಿ ರಾಜತೆ ಹೃತ್ ಪ್ರದೇಶೇ ಅಹಿಂಸಾ ಹಿ ಸಾ ಯಾ ಮನೋಭಾವಜನ್ಯ ಕ್ಷಮಾ ಸಾತ್ವಿಕಿ ರಾಜತೆ ಹೃತ್ ಪ್ರದೇಶೇ ಯಯಾ ಮಾನವೋ ಹಂತಿ ಹಿಂಸಾಂ ಜಘನ್ಯಾಂ ಅವಾಪ್ನೋತಿ ನಿತ್ಯಂ ಸದಾ ಶಾಂತಿ ಸೌಖ್ಯಂ ಕ್ವಚಿತ್ ಕಾರ್ಯ ಸಿದ್ಧೈ ಕದಾಚಿತ್ ಪರಾರ್ಥೇ ಜನಃ ಕೋಪವಾನ್ಯ ಅಹಿಂಸಾಂ ಜಹಾತಿ ಕ್ವಚಿತ್ ಕಾರ್ಯ ಸಿದ್ಧೈ ಕದಾಚಿತ್ ಪರಾರ್ಥೇ ಜನಃ ಕೋಪವಾನ್ಯ ಅಹಿಂಸಾಂ ಜಹಾತಿ ಅನಾದೃತ್ಯ ಶಾಂತಿಂ ಸುಖಂ ಮಾನಸಂ ನು ಪತತ್ಯೇಷ ಕ್ರುದ್ಧೋ ವೃಥಾ ರೋಷ ಮಾರ್ಗೇ ಅಹ ಸಮಾಜೋ ಅಹಿಂಸಾ ಕ್ಷಮಾ ಶಾಂತಿ ಯುಕ್ತೋ ಭವೇತ್ ಸರ್ವಲೋಕೇ ಸದಾ ಪ್ರೇಮ ಯುಕ್ತೋ ಸತಾಂ ಸತ್ಪಥಿ ಪ್ರೇಷಯೇಚ್ಚಾರು ಚಿತ್ತಂ ನ ಕೇನಾಪಿ ಲೋಕೇ ಪ್ರಮಾದೋ ವಿಧೇಯಃ ಪ್ರಮಾದಾತ್ ಪ್ರಕೋಪಾತ್ ನ ಕಸ್ಯಾಪಿ ಸೌಖ್ಯಂ ಸಮಾಧಾನ ಸೌಖ್ಯಂ ಅಹಿಂಸಾ ದದಾತಿ ಅತಸ್ತ್ವಂ ಸಮಾಗತ್ಯ ಹಿಂಸಾಂ ವಿಹಾಯ ಅಹಿಂಸಾಂ ಸಮಾದೃತ್ಯ ಶಾಂತಿಂ ಪ್ರಕೀರ್ತ್ಯಾತ್ ಇತಿ ಉಪದೇಶಃ ತೈಃ ಅಹಿಂಸಾ ವಿಷಯ ಕೃತಃ ಕಿಂತು ಸಂಪ್ರತಿ ಕಾಲೇ ಗಾಂಧಿ ವಿಷಯಕಂ ಚಿಂತನಂ ತು ಬಹುಭಿಃ ಕ್ರಿಯತೆ ತೇ ಚ ನೇತಾರಃ ಕೀದೃಶಾಃ ಇತಿ ಚೇತ್ ಸಕಲ ಜಗತಿ ಕೋಯಂ ಕ್ರೋಧಜನ್ಯೋ ವಿಪಾಕಃ ಕಲಹಮತಿ ವಿಘೂರ್ಣ ದೃಶ್ಯತೆ ಸರ್ವಲೋಕ ಸಕಲ ಜಗತಿ ಕೋಯಂ ಕ್ರೋಧಜನ್ಯೋ ವಿಪಾಕ ಕಲಹಮತಿ ವಿಘೂರ್ಣ ದೃಶ್ಯತೆ ಸರ್ವಲೋಕ ದಹತಿ ಖಲು ಮನುಷ್ಯೋ ಸ್ವಾರ್ಥಚಿತ್ತೋ ವಿಚಾರಾನ್ ವಿನಯರಹಿತ ಮೂಢಾ ಗಾಂಧಿವರ್ಯಂ ಸ್ಮರಂತಿ ದಹತಿ ಖಲು ಮನುಷ್ಯೋ ಸ್ವಾರ್ಥಚಿತ್ತೋ ವಿಚಾರಾನ್ ವಿನಯರಹಿತ ಮೂಢಾ ಗಾಂಧಿವರ್ಯಂ ಸ್ಮರಂತಿ ಸರತಿ ರುಧಿರಧಾರಾ ಲುಪ್ತ ಲೋಕಾನುರಾಗ ಚಲತಿ ಅಪರ ಪಾರ್ಶ್ವೇ ವಿಶ್ವಶಾಂತ್ಯೈ ಪ್ರಯಾಸ ಸರತಿ ರುಧಿರಧಾರಾ ಲುಪ್ತ ಲೋಕಾನುರಾಗ ಚಲತಿ ಅಪರ ಪಾರ್ಶ್ವೇ ವಿಶ್ವಶಾಂತ್ಯೈ ಪ್ರಯಾಸ ಉಭಯಮಿದಮಯಥಾರ್ಥಂ ದೃಶ್ಯತೆ ಮಾನುಷೀಷು ವಿಫಲ ಕಲಿ ಕಲಾಬ್ದೆ ಗಾಂಧಿವರ್ಯಂ ಸ್ಮರಂತಿ ವಿಫಲ ಕಲಿ ಕಲಾಬ್ದೆ ಗಾಂಧಿವರ್ಯಂ ಸ್ಮರಂತಿ ಧನ್ಯವಾದ
ಯದ್ಯಸ್ತಿ ಸೌಷ್ಠವಂ ತತ್ರ ತದ್ ಗುರೋರೇವ ಮೇ ನಹಿ ಯದ್ಯಸ್ತಿ ಅಸೌಷ್ಠವಂ ಕಿಂಚಿತ್ ತನ್ ಮಮೈವ ಗುರೋರ್ನಹಿ ಇತಿ ಉಕ್ತ ವಿರಮ. ಧನ್ಯವಾದ. ಗಾಂಧಿವರ್ಯಸ್ಯ ವಿಷಯ ಏತಾನಿ ಪದ್ಯಾನಿ ಕವಿಭಿಃ ಪ್ರಸ್ತುತಾನಿ. ಬಹೂನಿ ಏತಾನಿ ಪದ್ಯಾನಿ ಶ್ರುತ್ವಾ ಉತ್ಸಾಹಂ ಪ್ರಾಪ್ಯ ಪ್ರೇಕ್ಷಕೇಶು ಅನ್ಯತಮಃ ಡಾಕ್ಟರ್ ತಿರುಮಲ ಕುಲಕರ್ಣಿವರ್ಯಾಃ ಪದ್ಯಂ ಪ್ರಸ್ತೋತುಂ ಇಚ್ಛಂತಿ. ಅಧ್ಯಕ್ಷಾನಾಂ ಅನುಜ್ಞೆಯ ಏಕಂ ಪದ್ಯಂ ಪ್ರಸ್ತೋತುಂ ಅವಸರಃ ಕಲ್ಪಿತಃ ಅಸ್ತಿ. ತೇ ಅಧುನಾ ಪದ್ಯಂ ಪ್ರಸ್ತುವಂತಿ. ನಮಸ್ಸಭಾಯೇ, ಕೇವಲಂ ವಿಶ್ವವಿದ್ಯಾಲಯಸ್ಯ ಉಪಕ್ರಮಸ್ಯ ಪ್ರೋತ್ಸಾಹನಾರ್ಥಂ ಮಯಾ ಪದ್ಯಂ ಲಿಖಿತಂ. ಪ್ರಥಮಾತಿಕ್ರಮಣೆ ಮಾನಾಭಾವಾದಿತಿ ಪ್ರಥಮಂ ಪದ್ಯಮೇವ ಶ್ರಾವಯಾಮಿ. ಅಂಧೀಚಕಾರ ಪರದೇಶ ಜನಾನ್ ಮಹೋಭಿಃ ಸ್ವಕಾಂತ್ಯ ಸ್ವತೇಜಸ. ಅಂಧೀಚಕಾರ ಪರದೇಶ ಜನಾನ್ ಮಹೋಭಿಃ ಸಿಂಧೂಚಕಾರ ತನು ಮುಕ್ತಿ ನದೀಂ ವಚೋಭಿಃ. ಸ್ವಾತಂತ್ರ್ಯ ನದಿ ಆಸೀತ್ ಸಾ ಸಿಂಧೂಚ ತಾಂ ಸಿಂಧೂಚಕಾರ. ಬಂಧೂಚಕಾರ ನಿಖಿಲಾಂ ಜನತಾಂ ಮನೋಭಿಃ ಸ್ವಮನಸ ಏವಂ ಅನ್ಯೇಷಾಂ ಮನೋಭಿಃ ಬಂಧೂಚಕಾರ ನಿಖಿಲಾಂ ಜನತಾಂ ಗಾಂಧಿ ಚಕಾರ ಜಗತೀಂ ನಿಬಿಡಾಂ ಯಶೋಭಿಃ. ಧನ್ಯವಾದಾಃ. ಅಧುನಾ ಅಧ್ಯಕ್ಷ ಬಣಿತಿಃ ವಿದ್ವಾಂಸಃ ಎಚ್ ವಿ ನಾಗರಾಜರಾವ್ ಮಹೋದಯ ಪ್ರಾರ್ಥ್ಯಂತೆ ಅಧ್ಯಕ್ಷ ಬಣಿತಿ ನಿಮಿತ್ತ. ಬದ್ನೀಮೋ ವಯಮಂಜಲಿ ಸಂಪುಟಂ ಅವನಮೃತೇ ಮೂರ್ಧ್ನಿ ದದ್ನಾಸಕ್ತ ಕಲೇವರಂ ಅರ್ಭಕಮೇಕಂ ಪುರಾಣಮುದ್ದಿಶ್ಯ. ಏತಾವತ್ ಪರ್ಯಂತಂ ವಯಂ ಸರ್ವೇ ಅಶ್ರೌಷ್ಮ ವಿವಿಧಾಃ ಕವಿತಾಃ. ತತ್ರ ಏಕಸ್ಮಿನ್ನೇವ ವಿಷಯೆ ಕವಿತಾಃ ಸಮರ್ಪಣೀಯಾಃ ಇತಿ ಕಾರಣಾತ್ ಶ್ರೋತೃಷು ಕಿಂಚಿತ್ ಜಾಮಿತಾಪಿ ತತ್ರ ಉತ್ಪದ್ಯೇತ ನ ಚಿಂತಯಾಮಿ. ಕಿಂತು ಕವೀನಾಂ ಪ್ರತಿಭಾ ವೈಷದ್ಯಾತ್ ಸರ್ವಮಪಿ ವಿಷಯಂ ತೇ ಪ್ರಾಸ್ತುವನ್ ನವೀನಮೇವ. ತತ್ರ ಏಕೈಕಸ್ಯಾಪಿ ಕವೇಹೆ ಏಕೈಕಂ ವೈಶಿಷ್ಟ್ಯಂ ವಯಂ ಅದ್ರಾಕ್ಷ್ಮ. ಪ್ರಥಮತಸ್ತಾವತ್ ಶ್ರೀಹರಿ ಮಹಾಭಾಗಾಃ ಸ್ವಕವಿತಾಃ ಅಶ್ರಾವಯನ್. ತತ್ರ ಮುಖ್ಯತಯ ಅರ್ಥ ಗೌರವಂ ಅಸ್ಮಾಭಿಃ ಅವಲೋಕಿತಂ. ಯದ್ಯಪಿ ಗಾಂಧಿನಃ ಅರ್ಥ ವಿಷಯ ಅಧಿಕ ಆಸಕ್ತಿಃ ನಾಸೀತ್, ಕಿಂತು ಅತ್ರ ಕವಿತಾಯಾಂ ಅರ್ಥಗೌರವಂ ಸಂಪಾದಿತಂ ಇತಿ ಕೃತ್ವಾ ತೇಭ್ಯಃ ಮಮ ನಮಸ್ಕಾರಾನ್ ಸಮರ್ಪಯಾಮಿ. ಏವಂ ಪ್ರಾಧ್ಯಾಪಕಾಃ ಜಿ ಎಸ್ ಆರ್ ಕೃಷ್ಣಮೂರ್ತಿ ಮಹಾಭಾಗಾಃ ಅತ್ರ ತೇಷಾಂ ಸೌಭಾಗ್ಯಂ ದ್ವಿಗುಣಂ ಸ್ವಕವಿತಾನಾಂ ವಾಚನಂ ಸ್ವಶಿಷ್ಯ ಕವಿತಾನಾಂ ಶ್ರವಣಂಚ. ಏತಾದೃಶಂ ಸೌಭಾಗ್ಯಂ ಕಿಯದ್ಭಿಃ ಲಭ್ಯತೆ ಅಸ್ಮಿನ್ ಲೋಕೆ. ತತ್ರ ತೇಷಾಂ ಕವಿತಾಯಾಂ ಪದಲಾಲಿತ್ಯಂ ದಂಡಿನಃ ಪದಲಾಲಿತ್ಯಂ ಇತಿ ವಾಕ್ಯಂ ಭವದ್ಭಿಃ ಸ್ಮಾರಿತಂ ಅತಃ ಭವದ್ಭ್ಯಃ ವಂದನಾಃ ಸಮರ್ಪ್ಯಂತೆ. ಏವಂ ಗುಂಡಮಿ ಗಣಪಯಹೊಳ್ಳಾಃ ನೂತನಮೇವ ಪಂಥಾನಂ ಅಶಿಶ್ರಯನ್. ತತ್ರ ಕವಿತಾಯಾಂ ಆಕರ್ಷಕತ್ವಂ ಕಥಂ ಭವತಿ ಇತಿ ಚೇತ್ ಕದಾಚಿತ್ ಶಬ್ದಾನಾಂ ಅರ್ಥಾನಾಂಚ ಸೌಂದರ್ಯೇಣ ಕದಾಚಿತ್ ಶ್ರವಣ ಸೌಖ್ಯೇನ ಯದಾ ತಾವತ್ ತಾದೃಶಂ ಸಂಗೀತಮಪಿ ತತ್ರ ಯೋಜ್ಯತೆ ತದಾನೀಂ ವಿಶೇಷ ಆಕರ್ಷಣಂ ಭವತಿ ತಾದೃಶಂ ನೂತನಂ ಪಂಥಾನಂ ಭವಂತಃ ದರ್ಶಿತವಂತಃ ಇತಿ ಭವದ್ಭ್ಯಃ ನಮೋ ನಮಃ. ಏವಂ ಉಮಾಕಾಂತ ಭಟ್ಟಾಃ ಅಸ್ಮತ್ ಸುಹೃದ್ವರೆಣ್ಯಾಃ ಅತ್ರ ವಿರಾಜಂತೆ ತೈಸ್ತು ಯತ್ ಪ್ರದರ್ಶಿತಂ ತದ್ ವಾಕ್ಯ ಸಾರಲ್ಯಂ ಇತಿ ಶ್ರುತಮಾತ್ರೇಣ ಶಬ್ದಾನಾಂ ಏನಾರ್ಥ ಪ್ರತ್ಯಯೋ ಭವೇತ್ ಇತಿ ಭವತಾಂ ಕವಿತಾಯಾಃ ವ್ಯಾಖ್ಯಾನಂ ಅನಪೇಕ್ಷಿತಂ ಯದಾ ಶ್ರೂಯತೆ ತದಾನಿಮೇವ ಅರ್ಥಃ ಸ್ಫುರತಿ ಇತಿ ತಾದೃಶ ಪ್ರಸಾದ ಗುಣಗುಂಫಿತ ವಚಸ್ಸಂದರ್ಭ ವಿನ್ಯಸನಾಯ
ಭವದ್ಭ್ಯಃ ನಮಸ್ಕಾರಃ ಸಮರ್ಪಣಂ. ತದನಂತರಂ ಪೂಜ್ಯಾಃ ರಾಮವಿಠಲಾಚಾರ್ಯಾಃ ಭವತಾಂ ವಚಸ್ಸು ವಿಶಿಷ್ಟಃ ಚಮತ್ಕಾರಃ ವರ್ತತೆ ಭೋಃ. ತಾದೃಶ ಚಮತ್ಕಾರ ಸಂಪಾದನಮೇವ ಕವೀನಾಂ ವೈಶಿಷ್ಟ್ಯಂ. ತಾದೃಶಂ ಚಮತ್ಕಾರಂ ವಾಕ್ಯೇ ವಾಕ್ಯೇ ಪದೇ ಪದೇ ದ್ಯೋತಯಿತುಂ ಭವಂತಃ ಸಮರ್ಥಃ ಇತಿ ವಂದನಾಃ ವಾದಸನ್ನಿಧೌ ಸಮರ್ಪ್ಯಂತೆ. ಸೋದರಿ ನಾಗರತ್ನ ಸರ್ವೇಷಾಮಪಿ ಆಕರ್ಷಣಂ ಅಕರೋತ್. ಕಿಮರ್ಥಮಿತಿ ಚೇತ ತತ್ರ ಸಂಸ್ಕೃತ ಭಾಷಾಯಾಂ ನ ಕೇವಲಂ ಪ್ರಸಿದ್ಧೇಷು ಛಂದಸ್ಸು ಕಾವ್ಯಂ ವಿರಚಯಿತುಂ ಶಕ್ಯಂ ಅಪಿತು ಕರ್ನಾಟಾದಿ ಭಾಷಾಸು ಯೇ ಪ್ರಕಾರಾಃ ವರ್ತಂತೆ. ಲಾವಣಿ ಇತಿ ಪ್ರಕಾರಃ ವರ್ತತೆ ತಸ್ಮಿನ್ ಪ್ರಕಾರೇಪಿ ತಾದೃಶಂ ಸೌಂದರ್ಯಂ ತತ್ರ ಭವತ್ಯಾಃ ಕಂಠಸ್ಯ ಮಾಧುರ್ಯಂ ಏಕತ್ರ ಶಬ್ದಾನಾಂ ಲಾಲಿತ್ಯಂ ಅಪರತ್ರ ಇತಿ ಉಭಯಮಪಿ ಅಸ್ಮಾನ್ ಸರ್ವಾನ್ ಅಪಿ ಅತೀವ ಸಂತುಷ್ಟಾನ್ ಅಕಾರ್ಷೀತ್. ತುಭ್ಯಂ ನಮಃ ಶಾರದೆ. ತದನಂತರಂತು ಅಸ್ಮಾಕಂ ಯವೀಯಾನ್ ಸೋದರಃ ಶಂಕರಃ ಅತ್ರ ವರ್ತತೆ. ಏಕೈಕಸ್ಮಿನ್ ಪದೇಪಿ ತಸ್ಯ ವೈಶಿಷ್ಟ್ಯಂ ಕಿಮರ್ ಅಸ್ಮಾಕಂ ನೈವ ಭಾತಿ. ಸ ಸುಖಾದಿ ಇತ್ಯತ್ರ ಸುಖ ಆದಿ ಇತಿ ಸುಖಾದಿ ಇತಿ ತಾದೃಶಾನಾಂ ಶಬ್ದಾನಾಂ ವೈಶಿಷ್ಟ್ಯಂ ವರ್ಣಯಿತುಂ ಸಹ ಶಕ್ತಃ. ಪ್ರಾಯಶಃ ಚಿಂತಯಾಮಿ ಭಾರವೀರಿವ ಚಿತ್ರಕಾವ್ಯಂ ರಚಯಿತುಂ ಶಕ್ತಃ ಏಕಃ ಕರ್ನಾಟಕ ದೇಶೆ ಉತ್ಪನ್ನಃ ಇತಿ ಕರ್ನಾಟಕ ಭೂಮೇಃ ಸೌಭಾಗ್ಯ. ಸಹ ಯಥಾ ಶಬ್ದಚಮತ್ಕಾರಂ ದರ್ಶಯಾಮಾಸ ತಥಾ ಅಹಂ ಏಕಂ ಪದಂ ವದಾಮಿ ಭಾರವೀರಿವ ಸಭಾರವಿರ್ಭವ. ಮಧುಸೂದನ ಅಡಿಗಃ ಆದಿಚುಂಚನಗಿರಿ ಪ್ರದೇಶೆ ತತ್ರ ಭಾಷಣಾರ್ಥಂ ಅಹಂ ಗತಃ ತಸ್ಯ ವಚಾಂಸಿ ಶ್ರುತವಾನ್. ತಸ್ಯ ವಿಶಿಷ್ಟಾ ಶಕ್ತಿರ್ವರ್ತತೆ ಸಂಸ್ಕೃತ ಕಾವ್ಯ ರಚನಾಯಾಂ. ಅದ್ಯ ವಯಂ ಸರ್ವೇಪಿ ಅತ್ರ ದೃಷ್ಟವಂತಃ ಯಥಾ ಕಾಳಿದಾಸಃ ಉಪಮಾ ಲೋಲಃ ಯಥಾ ಚ ಕಾಳಿದಾಸಃ ಅರ್ಥಾಂತರನ್ಯಾಸಂ ಪದ್ಯೇ ಪದ್ಯೇ ವಿನ್ಯಸ್ಯತಿ ತಥಾ ಅಸ್ಯ ಪದ್ಯೇಷು ಅಹಂ ದೃಷ್ಟವಾನ್. ಅಥವಾ ಉಪಮಾ ಅಥವಾ ಅರ್ಥಾಂತರನ್ಯಾಸಃ ಅವಶ್ಯಂ ಸರ್ವಸ್ಮಿನ್ ಪದ್ಯೇ ಅಭೂತ್. ಅತಃ ಕಾಳಿದಾಸಸ್ಯ ಅನುಗ್ರಹಃ ತಸ್ಯ ಶಿರಸಿ ಭೂಯಾನ್ ವರ್ತತೆ. ತಸ್ಮೈ ಆಶೀರ್ವಾದಃ ಇತಿ ಬ್ರವೀಮಿ. ವಯಸಃ ಆಧಿಕ್ಯಾತ್ ಮಮ. ಏವಂ ರಾಘವೇಂದ್ರ ಭಟ್ಟಾಃ ಶೃಂಗೇರಿತಃ ಆಗತಃ ಅತೀವ ವಿಶಿಷ್ಟಾಃ ತೈಃ ಶಬ್ದವ್ಯುತ್ಪತ್ತಯಃ ರೋಟಿ ರೋಟಿಕಾ ಇತ್ಯಾದೀನಾಂ ಯಾಃ ದರ್ಶಿತಾಃ ತಾಃ ನೂನಂ ಅಸ್ಮಾನ್ ಸಮಾಕರ್ಷನ್. ಅತಃ ತಾದೃಶ ವ್ಯುತ್ಪತ್ತಿಃ ತವ ವರ್ಧತಾಂ ಅಭಿವರ್ಧತಾಂ ಇತಿ ಅಹಂ ಬ್ರವೀಮಿ. ಪರಾಗ ಜೋಶಿ ಮಹಾಶಯಃ ದೂರಾತ್ ನಾಗಪುರಾತ್ ಆಗತಃ ತೇಷಾಂ ಅತ್ರ ಆಗಮನೇನ ಅಸ್ಯಾಃ ಕವಿತಾ ಗೋಷ್ಠ್ಯಾಃ ಅಸ್ಯ ಕವಿ ಸಂಗಮಸ್ಯ ರಾಷ್ಟ್ರೀಯತ್ವಂ ಸಾಧಿತಂ. ಅನ್ಯಥಾ ಕೇವಲಂ ಕರ್ನಾಟಕ ಪ್ರಾಂತ ಕವಿಗೋಷ್ಠಿ ಇತಿ ಸ್ಯಾತ್. ತೇಷಾಂ ಆಗಮನೇನ ರಾಷ್ಟ್ರೀಯತ್ವಂ ಸಾಧಿತಂ ತೇಷಾಂ ವಾಚನ ಶೈಲಿ ನೂನಂ ಪ್ರಶಂಸನೀಯ. ಶ್ರಾವಂ ಶ್ರಾವಂ ನ ತೃಪ್ಯಾಮಃ ಪುನಃ ಪುನಃ ಶ್ರೋತವ್ಯಂ ಇತಿ ಭಾವನಾ ಉದ್ಭವತಿ ತಥಾ ಯೇ ಅತ್ರ ಪ್ರಸ್ತಾವಂ ಕಥಂ ಕವಿತಾ ಪ್ರಸ್ತಾವನೀಯ ಇತ್ಯೇವ ಏಕಾ ಕಲಾ ಸಾ ಕಲಾ ಭವತಾ ಸಿದ್ಧೀಕೃತ ಇತಿ ಅಹಂ ವಕ್ತುಮಿಚ್ಛಾಮಿ ವರ್ಧತಾಂ ಸಾ ಕಲಾ. ಏವಂ ಅಸ್ಮಾಕಮಪಿ ತತ್ರ ಪಾಠಃ ವರ್ತತೆ ಕಥಂ ಕಥಂ ಸಂಸ್ಕೃತ ಕವಿತಾನಾಂ ವಾಚನಂ ದೇಶೇ ದೇಶೇ ವಿಭಾಗೇ ವಿಭಾಗೇ ಅನ್ಯಥಾ ಅನ್ಯಥಾ ಭವತಿ ಸಂಸ್ಕೃತಸ್ಯ ವೈಶಿಷ್ಟ್ಯಂ ಕಥಂ ವರ್ತತೆ. ತದನಂತರಂ ಅತ್ರ ಉಪಸ್ಥಿತಾಃ ವಿದ್ವಾಂಸಃ ಏಕೇನೈವ ಪದ್ಯೇನ ಯೇ ಅನ್ಯೈಃ ದಶಭಿಃ ಏಕಾದಶಭಿರ್ವ ಪದ್ಯೈಃ ಯತ್ ಸಾಧಿತಂ ತಾದೃಶಃ ಕರತಾಲಿಕಾಃ ಏಕೇನ ಪದ್ಯೇನ ಸಾಧಿತಃ. ಅತಃ ತೇಷಾಂ ವೈಶಿಷ್ಟ್ಯಂ ಪುನಃ ಕಿಂ ವಕ್ತವ್ಯಂ. ಏವಂ ವರ್ತತೆ
ಏವಂಚ ಅಧ್ಯಕ್ಷಸ್ಯ ಕರ್ಮ ಏತಾವದೇವ, ಅಧ್ಯಕ್ಷ ಸರ್ವಂ ವೀಕ್ಷತೆ ಅಥವಾ ತದ್ವಿಷಯ ಕಂಚಿದ ಅಭಿಪ್ರಾಯಂ ಪ್ರಸ್ತೌತಿ ಇತಿ. ಕಿಂತು ಅತ್ರ ಉಪಸ್ಥಿತಾನಾಂ ಸಭ್ಯಾನಾಂ ಹೃದಯೇ ಕಶ್ಚನ ಸಂಶಯ ಉದ್ಭವೇತ್, ಕಿಮರ್ಥಂ ಏತಾದೃಶಂ ಕೇವಲಂ ವಾಗ್ವ್ಯಾಪಾರ ಕರ್ತಾರಂ ಅಕವಿಂ ಅತ್ರ ಅಧ್ಯಕ್ಷ ಸ್ಥಾನೆ ಸ್ಥಾಪಿತವಂತಃ ಇತಿ. ಸಹ ಸಂಶಯ ಮಾಭೂದಿತಿ ದ್ವಿತ್ರಾಣಿ ಪದ್ಯಾನಿ ಅಹೃದ್ಯಾನ್ಯೇವ ತಾನಿ ಭವೇಯುಃ, ತಾನಿ ಅತ್ರ ಶ್ರಾವಯಾಮಿ. ಕ್ಷಮಯ ಸಹನಯ ಕಿಂಚಿತ್ ಶ್ರೋತವ್ಯಂ. ಅಮೃತಪಾನ ಕರಣಾನಂತರಂ ಭೂರಿ ಭೋಜನ ಕರಣಾನಂತರಂ ಯಥಾ ಉಪಸೇಚನಂ ಕಿಂಚಿತ್ ಸ್ವೀಕ್ರಿಯತೆ ತಥಾ ಕೇವಲಂ ಏತದ್ ಗ್ರಾಹ್ಯಂ ಇತಿ ಗಾಂಧಿ ವಿಷಾದಃ ಇತಿ ಗಾಂಧಿ ವಿಷಾದ ಗೀತಂ ಇತಿ ಅಭಿ ಅಸ್ಯ ಶೀರ್ಷಿಕಾ. ಗಾಂಧಿನ್ಸ್ತವ ಸ್ವಪ್ನ ಆಸೀತ್ ರಾಮರಾಜ್ಯಂ ಭವೇದಿತಿ ಕಿಂತ್ವದ್ಯ ಭಾರತೇ ವರ್ಷೆ ಕಾಮರಾಜ್ಯಂ ವಿಜೃಂಭತೆ ಮಾಭೂತ್ ದೇಶೆ ಪದ್ಯ ಮದ್ಯಪಾನಂ ಇತಿ ತ್ವಂ ಪ್ರತ್ಯಪಾದಯ ಮದ್ಯಪಾನ ಕರಾದೇವ ಜೀವತ್ಯದ್ಯ ಪ್ರಶಾಸನಂ ಗಾವಃ ಪೂಜ್ಯಾಃ ನತಾ ವಧ್ಯಾಃ ಇತ್ಯುಕ್ತಂ ಸರ್ವದಾ ತ್ವಯ ಗೋಮಾಂಸಂ ಪ್ರೇಷ್ಯತೆ ನಿತ್ಯಂ ವಿದೇಶೇಭ್ಯೋ ಅದ್ಯ ಭಾರತೈಃ ಸತ್ಯಂ ಮಾತಾ ಪಿತಾ ದೇವಃ ಇತ್ಯುಕ್ತಂ ಭವತಾ ಸದಾ ಸತ್ಯ ಹತ್ಯಾಂ ಪ್ರಕುರ್ವಾಣಾಃ ನಂದಂತ್ಯಜ್ಯ ಜಯಂತಿ ಚ ಅಹಿಂಸಾ ತತ್ವಮಾಶ್ರಿತ್ಯ ತ್ವಂ ಸ್ವಾತಂತ್ರ್ಯಂ ಅದಾಪಯಃ ಸ್ವತಂತ್ರೇ ಭಾರತೇ ನಿತ್ಯಂ ಹಿಂಸಾಕಾಂಡಂ ಪ್ರವರ್ತತೆ. ಏಕಸ್ಯ ಪದ್ಯಸ್ಯ ಅರ್ಥಃ ಪೂರ್ವಂ ಅತ್ರ ಉಪಸ್ಥಾಪಿತಃ ಅತ್ರ ಪೌನರುಕ್ತ್ಯಂ ಸ್ಯಾತ್ ಕಿಂತು ಮಯಾ ತದಾನೀಂ ನ ಜ್ಞಾತಂ ಅತಃ ಏವಂ ಲಿಖಿತಂ. ತರುಣ್ಯೇಕಾಕಿನೀ ರಾತ್ರೌ ಸ್ವರ್ಣಾಭರಣಭೂಷಿತ ಸ್ವತಂತ್ರೇ ಭಾರತೇ ವರ್ಷೇ ನಿರ್ಭಯಾ ಸಂಚರಿಷ್ಯತಿ ಇತಿ ಸ್ವಪ್ನಸ್ತ್ವಯಾ ದೃಷ್ಟಃ ಕಿಂತ್ವದ್ಯ ತರುಣಿ ದಿವಾ ಸಂಚರಂತಿ ಬಲಾತ್ಕಾರಾತ್ ನೀಯತೆ ಕಾಮಕಾಧಮೈ ಲಬ್ಧಾಧಿಕಾರೋ ಮನುಜಃಪ್ರಭೂತಂ ವಿತ್ತಂ ವಿಚಿಂತಃ ಸ್ವವಶೀಕರೋತಿ ತ್ವಮೇವ ಧೀರೋ ನ ಕದಾಪಿ ಯೋ ಅರ್ಥಂ ಅಪೈಕ್ಷತಃ ಸ್ವಾರ್ಥ ಪರಾಂಗುಕತ್ವಾತ್ ಧನೇನ ದಾಸಾನ್ ವಿದಧಾತಿ ಲೋಕಾನ್ ಬಲೇನ ಭೀತಾನ್ ಕುರುತೆ ತಥಾನ್ಯಾನ್ ನೇತೃವ್ರಜೋ ಭಾರತ ನಾಂ ದೇಶೇ ತ್ವನ್ಮಾರ್ಗ ಗಾಮಿ ನನರೋಸ್ತಿ ಗಾಂಧಿನ್ ನಿರ್ವಾಚನಂ ಭ್ರಷ್ಟತಮಂ ಸಮಸ್ತಂ ನಸತ್ಯಸಂಧಸ್ಯ ಜಯೋಸ್ತಿ ತತ್ರ ತ್ವಯಾಪಿ ಗಾಂಧೇ ಧನ ಮದ್ಯ ದಾನೈಹಿ ಪ್ರಾಪ್ಯೋಸ್ತಿ ನೂನಂ ವ್ಯಯ ಕಥಂಚಿತ್ ಗಾಂಧಿನಾಪಿ ತಥೈವ ನಿರ್ವಾಚನೆ ವಿಜಯ ಅದ್ಯ ಪ್ರಾಪ್ತವ್ಯ ನಾನ್ಯಥ. ಗಾಂಧಿನ್ ಭವಾನ್ ಅನುಸಸಾರ ಸದಾಪ್ಯಹಿಂಸಾ ತ್ವಾಂ ಸಂಜಘಾನ ಗುಲಿಕಾ ಕರುಣಾವಿಹೀನ ಲೋಕೇ ಭವಂತಿ ರಿಪವೋ ಮಲಿನೋಗ್ರಚಿತ್ತಾಃ ನಿತ್ಯಂ ಮುನೇರಪಿ ವನೇ ತಪಸಿ ಸ್ಥಿತಸ್ಯ ಸಂತ್ಯತ್ರ ಭೂರಿ ವಿಭವಾಃ ಧನಿಕಾ ಸಹಸ್ರಂ ಸನ್ಯಾಸಿನೋಪಿ ವಿವಿಧಾಃ ಪ್ರವಿಭಾಂತ್ಯನೇಕೆ ಶೂರಾಶ್ಚ ಧೀರ ಮತಯಶ್ಚ ಭವಂತಿ ಗಾಂಧಿನ್ ಸತ್ಯವ್ರತೋ ಭುವಿ ಭವಾನಿಹ ಏಕಏವ ಸ್ವಾತಂತ್ರ್ಯಲಾಭ ದಿವಸೆ ಮಿಲಿತಾ ಮಹಾಂತೋ ದಿಲ್ಯಾಂ ಗ್ರಹೀತುಮ್ ಅಧಿಕಾರಂ ಉಪಾತ್ತ ಗರ್ಧಾಃ ದೂರೇ ಭವಾನ್ ಕಲಿಕಥಾ ಸವಿಧೆ ಬಭೂವ ಪುರೋಂಛನ್ ನಿಪೀಡಿತ ಜನಾಶ್ರು ನದೀಂ ಮಹಾತ್ಮನ್ ದೇಶಾಭವಂತು ಸುಹೃದೋತ್ರ ಮಿಥ ಸಮಸ್ತಾಃ ಶಾಂತಿಪ್ರಿಯಾಃ ಪರಿಹೃತಾಖಿಲ ಹಿಂಸ್ರಭಾವಾ ಇತ್ಯಾಶಯ ತ್ವಂ ಉಪಾದಿಶಥಾ ಮಹಾತ್ಮನ್ ಕಿಂತ್ವದ್ಯ ಯುದ್ಧ ನಿರತಾಃ ಸಕಲಾಃ ಸಶಸ್ತ್ರಾಃ ಸತ್ಯಂ ನ ಕಸ್ಯಾಪಿ ಮನೋರಮಂ ನುಹು ನುಹು ಪುರುಷಸ್ಯ ಸತ್ಯಂ ನ ಕಸ್ಯಾಪಿ ಮನೋರಮಂ ನುಹು ನ ಕೋಪ್ಯಹಿಂಸಾ ವಿಷಯೇನು ರಾಗಿ ದ್ಯೂತಂಚ ಮಾಂಸಂ ಮದಿರಾಚ ಗಾಂಧಿನ್ ನಿಷೇವ್ಯತೆ ನೇತೃಭಿರದ್ಯ ದೇಶೇ ನಮೋ ನಮಃ. ಕಾರ್ಯಕ್ರಮಸ್ಯ ಅಸ್ಯ ಅಂತಿಮಘಟ್ಟೆ ವಯಂ ಅಧುನಾ ಸ್ಮಃ ಕವೀನಾಂ ಸಭಾಜನಂ ಕುರುವಂತು ಇತಿ ಅಸ್ಮತ್ ಕುಲಪತಿವರ್ಯಾನ್ ಪ್ರಾರ್ಥಯಾಮಿ.
ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯಸ್ಯ ಕುಲಪತಿಚರಾಃ ಪ್ರೊಫೆಸರ್ ಮಲ್ಲೇಪುರಂ ಜಿ ವೆಂಕಟೇಶ್ವರ್ಯಾಃ ಅಪಿ ಕೃಪಯಾ ವೇದಿಕಾಮಾಗತ್ಯ ಕವಿನೇತಾನ್ ಸಭಾಜಯಂತು. ಕುಲಪತಯಃ ಪ್ರೊಫೆಸರ್ ಶ್ರೀನಿವಾಸ ಪರಖೇಡಿವರ್ಯಾಃ ಅಪಿ ಕೃಪಯಾ ವೇದಿಕಾಂ ಆಗಚ್ಛಂತು ಕವೀನ್ ಸಭಾಜಯಂತು ಇತಿ ಪ್ರಾರ್ಥಯೇ. ಕುಲಸಚಿವಃ ಪ್ರೊಫೆಸರ್ ಎಂ ಕೆ ಶ್ರೀಧರವರ್ಯಾಃ ಅಪಿ ಕೃಪಯಾ ಸಂದರ್ಭೇಸ್ಮಿನ್ ಉಪಸ್ಥಿತ ಉಪಸ್ಥಾಯ ಸಭಾಜಯಂತು ಕವಯಃ. ಶಾಂತಿಮಂತ್ರೇಣ ಕಾರ್ಯಕ್ರಮ ಸಮಾಪಯಾಮಃ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿದ್ ದುಃಖ ಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಧನ್ಯವಾದಃ.